ಬಸವಲಿಂಗಾಯ ನಮಃ. ಬಸವವಾಹಿನಿ ಸಮಸ್ತ ವೀಕ್ಷಕರಿಗೂ ವಿದ್ಯಾರ್ಥಿ ಮಿತ್ರ ಕಾರ್ಯಕ್ರಮಕ್ಕೆ ಸ್ವಾಗತ. ವೀಕ್ಷಕರೇ, ನಮ್ಮ ವಿದ್ಯಾರ್ಥಿ ಮಿತ್ರ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳಿಗೆ, ಶಿಕ್ಷಕರಿಗೆ ಹಾಗೂ ಪೋಷಕರಿಗೆ ತುಂಬ ಮಾಹಿತಿಗಳನ್ನು ನೀಡ್ತಾ ಇದ್ದೇವೆ. ಸಾಮಾನ್ಯವಾಗಿ ನೀವು ಕೇಳಿರಬಹುದು, ಪೋಷಕರೆಲ್ಲ ಸೇರಿದಾಗ ಕೆಲವು ಮಾತುಗಳು ಬರುತ್ತವೆ. ಅಂದರೆ ಅವರು ಡಿಸ್ಕಷನ್ ಅಲ್ಲಿ ನಮ್ಮ ಮಗು ಓದುವಾಗ ಉಲ್ಟಾ ಓದ್ತಾನೆ, ಇಲ್ಲ ಬರೆಯುವಾಗ ಉಲ್ಟಾ ಬರೀತಾನೆ, ಇಲ್ಲ ಇನ್ಯಾವುದು ಆ ಮಗುಗೆ ADHD ಇದೆಯಂತೆ, ಇಲ್ಲ ಈ ಮಗು ಡಿಸ್ಲೆಕ್ಸಿಯಾ ಇದೆಯಂತೆ, ಇಲ್ಲ ನಮ್ಮ ಮಗುವಿಗೆ ಟೀಚರು ಹೇಳಿದ್ದಾರೆ ಕೌನ್ಸಿಲಿಂಗ್ ಮಾಡಿಸಿ ಅಂತ. ಸೊ ಈ ಥರದ ಒಂದು ಮಾತುಗಳು ಬರುತ್ತವೆ. ಆದರೆ ಬಹುಶಃ ಸಾಕಷ್ಟು ಜನಕ್ಕೆ ಗೊತ್ತಿಲ್ಲ, ಇದೆಲ್ಲ ಒಂದು ರೋಗ ಅಂದ್ಕೊಂಡಿದ್ದಾರೆ. ರೋಗ ಅಲ್ಲ, ಇದನ್ನು ಕಲಿಕಾ ನ್ಯೂನ್ಯತೆಗಳು ಅಂತೀವಿ, ಲರ್ನಿಂಗ್ ಡಿಸಬಿಲಿಟೀಸ್. ಇದ್ರ ಬಗ್ಗೆ ಇವತ್ತು ಮಾಹಿತಿ ನೀಡೋದಕ್ಕೆ ಅಂತ ನಮ್ಮ ಜೊತೆ ಇದ್ದಾರೆ ಶ್ರೀಮತಿ ಗೌರಿ ಶಿವಕುಮಾರ್. ಶ್ರೀಮತಿ ಗೌರಿ ಶಿವಕುಮಾರ್ ಅವರು MA ಸೋಷಿಯಾಲಜಿ ಕೋರ್ಸ್ ಮಾಡ್ಕೊಂಡಿದ್ದಾರೆ, BEd ಕೋರ್ಸ್ ಮಾಡ್ತಾ ಇದ್ದಾರೆ, ಹಾಗೂ ಡಿಪ್ಲೊಮೋ ಇನ್ ಚೈಲ್ಡ್ ಕೌನ್ಸಿಲಿಂಗ್ ಕೋರ್ಸನ್ನು ಮಾಡಿದ್ದಾರೆ, ಇಂಟರ್ನ್ಶಿಪ್ ಸಹಿತ ಮಾಡಿದ್ದಾರೆ. ಹಾಗೂ ಇವರು ಜ್ಞಾನಜ್ಯೋತಿ ಅನ್ನೋ ಹೈಸ್ಕೂಲ್ನಲ್ಲಿ ಅಧ್ಯಾಪಕಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ನಮಸ್ಕಾರ ಗೌರಿ ಶಿವಕುಮಾರ್ ಅವ್ರಿಗೆ. ವೀಕ್ಷಕರೇ, ನಾವು ಹೇಳಿದಾಗೆ ನಮ್ಮ ಇವತ್ತಿನ ಟಾಪಿಕ್ ಲರ್ನಿಂಗ್ ಡಿಸಬಿಲಿಟೀಸ್. ಸೊ ಈ ಲರ್ನಿಂಗ್ ಡಿಸಬಿಲಿಟೀಸ್ ಅಥವಾ ಕಲಿಕಾ ನ್ಯೂನ್ಯತೆಗಳು ಅಂತಂದರೆ ಬಹುಶಃ ಸುಮಾರು ಜನಕ್ಕೆ ಗೊತ್ತೇ ಇಲ್ಲ, ಅದು ಒಂದು ರೋಗ ಅನ್ನೋ ರೀತಿಯಲ್ಲಿ ಜನ ನೋಡ್ತಾ ಇದ್ದಾರೆ. ಸೊ ನಮ್ಮ ಜೊತೆ ಒಂದು ಎಕ್ಸ್ಪೀರಿಯನ್ಸ್ಡ್ ಟೀಚರ್, ಪೇರೆಂಟ್ ಹಾಗೂ ಕೌನ್ಸಿಲರ್ ಇರೋದ್ರಿಂದ ಅವರಿಂದ ಮಾಹಿತಿಯನ್ನು ಪಡ್ಕೊಳ್ಳೋಣ ಈ ವಿಷಯವಾಗಿ. ಮೊದಲನೇದಾಗಿ ಗೌರಿ ಮೇಡಮ್, ಈ ಲರ್ನಿಂಗ್ ಡಿಸಬಿಲಿಟೀಸ್ ಅಂದರೆ ನೀವು ಹೇಗೆ ಡಿಫೈನ್ ಮಾಡ್ತೀರಾ? ಲರ್ನಿಂಗ್ ಡಿಸಬಿಲಿಟಿ ಅಂತಂದರೆ ಒಂದು ಕಲಿಕೆಯಲ್ಲಿ ಒಂದು ಮಗು ಅನುಭವಿಸುವಂತಹ ಒಂದು ತೊಂದರೆಗೆ ಲರ್ನಿಂಗ್ ಡಿಸಬಿಲಿಟಿ ಅಂತ ಹೇಳ್ತೀರಿ. ಸಾಮಾನ್ಯ ಮಕ್ಕಳು ಕಲಿಯುವಿಕೆಗಿಂತ ಇವರು ಸ್ವಲ್ಪ ಓದಿನಲ್ಲಿ ಹಿಂದಿರ್ತಾರೆ. ಇದಕ್ಕೆ ಅವರು ಬೆಳೆದಿರ್ತಕ್ಕಂಥ ವಾತಾವರಣ ಕಾರಣ ಆಗಿರ್ಬೋದು, ಅಥವಾ ಬೇರೆ ಇನ್ನೇನಾದರೂ ಪ್ರಾಬ್ಲಮ್ ಬೈ ಬರ್ತ್ ಪ್ರಾಬ್ಲಮ್ ಆಗಿರ್ಬೋದು. ಸೊ ಇದು ಒಂದು UKG ತನಕ ಈ ರೀತಿ ಒಂದು ನ್ಯೂನ್ಯತೆಗಳು ಗೋಚರಿಸೋದಿಲ್ಲ. ಯಾವಾಗ ಅವರು ಮೊದಲನೇ ಫಸ್ಟ್ ಸ್ಟ್ಯಾಂಡರ್ಡ್ ಆ ಥರ ರೀಚ್ ಆಗ್ತಾರೆ, ಆ ಟೈಮಲ್ಲಿ ಟೀಚರ್ಸ್ ಆಗಲಿ ಅಥವಾ ಬೇರೆ ಇನ್ನೇ ಕಂಪ್ಲೇಂಟ್ಸ್ ಎಲ್ಲ ಬರೋದಕ್ಕೆ ಶುರು ಆದಾಗ ಸೊ ಆ ರೀತಿ ತೊಂದರೆಗಳು ಕಲಿಯೋದ್ರಲ್ಲಿ, ಓದೋದ್ರಲ್ಲಾಗಲಿ, ಬರೆಯೋದ್ರಲ್ಲಾಗಲಿ, ಮತ್ತು ಪದಗಳನ್ನ ಜೋಡಿಸೋದ್ರಾಗಲಿ, ಕಮ್ಯುನಿಕೇಟ್ ಮಾಡೋದ್ರಲ್ಲಾಗಲಿ, ಸೊ ಈ ರೀತಿ ತೊಂದರೆಗಳು ಕಾಣಿಸೋದಕ್ಕೆ ಈ ಲರ್ನಿಂಗ್ ಡಿಸೇಬಿಲಿಟಿ ಅಂತ ಹೇಳ್ತಾರೆ. ಇದನ್ನು ಲರ್ನಿಂಗ್ ಡಿಸಾರ್ಡರ್ ಅಂತಲೂ ಕರೀತಾರೆ ಅನ್ಸುತ್ತಲ್ವ? ಹೌದು. ಅಂದರೆ ಈ ಡಿಸಾರ್ಡರ್ಗೂ ಡಿಸೀಸ್ಗೂ ಏನು ಡಿಫ್ರೆನ್ಸ್ ಅಂದರೆ ಕೌನ್ಸಿಲಿಂಗಲ್ಲಿ ನೀವು ಯಾವ ರೀತಿ ಡಿಫೈನ್ ಮಾಡ್ತೀರಾ ಹೇಳಿ ನಮಗೆ. DSM-5 ಏನು ಹೇಳ್ತಾರೆ ಅಂತಂದರೆ ಡಿಸಾರ್ಡರ್ ಅಂತಂದರೆ ಕೇವಲ ಕಾಗ್ನಿಷನ್ಗೆ ಸಂಬಂಧಪಟ್ಟಿದ್ದು, ಅಂದರೆ ಮನಸ್ಸಿಗೆ ಅಥವಾ ಒಂದು ಬ್ರೈನ್ ಥಿಂಕಿಂಗಿಗೆ ಸಂಬಂಧಪಟ್ಟಿದ್ದು. ಆದರೆ ಡಿಸೀಸ್ ಆ ಥರ ಅಲ್ಲ, ಡಿಸೀಸು ದೇಹಕ್ಕೆ ಮನಸ್ಸಿಗೆ ಎರಡಕ್ಕೂ ಸಂಬಂಧಪಟ್ಟು ಗೋಚರಿಸುವಂಥದ್ದು. ಸೊ ಈ ಕಾಗ್ನಿಷನ್ಗೆ ಸಂಬಂಧಪಟ್ಟದ್ದು ಸಾಮಾನ್ಯ ಗೋಚರಿಸೋದಿಲ್ಲ. ಸೊ ಎಲ್ಲಿ ತನಕ ಅಂದರೆ ಆ ಮಕ್ಕಳು ಆ ಶಾಲೆಗೆ ಹೋಗಿ ತೊಂದರೆಗಳನ್ನ ಅನುಭವಿಸೋ ತನಕನೂ ಇದು ಗೊತ್ತಾಗೋದಿಲ್ಲ. ಸೊ ಇದನ್ನ ಡಿಸಾರ್ಡರ್ ಅಂತ ನಾವು ಹೇಳ್ತೀವಿ. ಓಕೆ. ಸೊ ವೀಕ್ಷಕರೇ, ನಿಮ್ಮ ಮಗುವಿಗೆ ಕಲಿಕೆಯಲ್ಲಿ ಏನೇ ನ್ಯೂನತೆ ಬಂದರೂ ಅದು ದೊಡ್ಡ ರೋಗ ಅಂತ ನೀವು ಹೆದರ್ಕೊಳ್ಳೋ ಅಗತ್ಯ ಇಲ್ಲ, ಅದು ಕಲಿಕಾ ನ್ಯೂನತೆ, ಅದನ್ನು ಸರಿಪಡಿಸಬಹುದು. ಇದೇ ನಮ್ಮ ಗೌರಿ ಮೇಡಮ್ ಅವರ ಅಭಿಪ್ರಾಯ. ಮೇಡಮ್, ಇನ್ನೊಂದು ಈ ಸ್ಪೆಷಲ್ ಚೈಲ್ಡ್ ಅಂದರೆ ಮೆಂಟಲಿ ರಿಟಾರ್ಡೆಡ್ ಅಂದರೆ ಅಥವಾ ಬುದ್ಧಿಮಾಂದ್ಯ ಮಕ್ಕಳು ಅಂತ ಏನಂತಾರೆ, ಅವ್ರಿಗೂ ಇವ್ರಿಗೂ ಈಗ ಹೆಚ್ಚು ಕಡಿಮೆ ಜನಗಳಿಗೆ ಗೊತ್ತಾಗ್ತಾ ಇಲ್ಲ. ಕೌನ್ಸಿಲಿಂಗ್ ಇಲ್ಲ, ಏನೋ ಒಂದು ಟೆಸ್ಟ್ ಮಾಡೋಕ್ಕೆ ಹೇಳೋದು ಅಂದರೆ ನಮ್ಮ ಮಗು ಏನು ತಲೆ ಸರಿ ಇಲ್ವಾ, ಇಲ್ಲ ಬುದ್ಧಿಮಾ, ಏನೋ ಒಂದು ರೀತಿಯಲ್ಲಿ ನೋಡ್ತಾರೆ. ಸೊ ಆ ಸ್ಪೆಷಲ್ ಚೈಲ್ಡ್ಗೂ ಮತ್ತು ಲರ್ನಿಂಗ್ ಡಿಸಬಿಲಿಟೀಸ್ ಅಂಥ ಮಕ್ಕಳಿಗೆ ಏನು ಡಿಫ್ರೆನ್ಸ್ ಇರುತ್ತೆ ಮೇಡಮ್, ಸ್ವಲ್ಪ ಎಕ್ಸಾಂಪಲ್ ಸಮೇತ ಕೊಡಿ. ಸ್ಪೆಷಲ್ ಚೈಲ್ಡ್ ಆ್ಯಕ್ಚುಲಿ ಇಂಟೆಲೆಕ್ಚುಯಲ್ ಡಿಸಬಿಲಿಟಿ ಅಂತ ಕರೀತಾರೆ, ಅವ್ರನ್ನ ಲರ್ನಿಂಗ್ ಡಿಸಾರ್ಡರ್ ಅಂತಂದ್ಬಿಟ್ಟು ಕರೆಯೋದಿಲ್ಲ. ಸೊ ಅವ್ರನ್ನ ಮುಂಚೆ ಮೆಂಟಲಿ ರಿಟಾರ್ಡೆಡ್ ಅಂತಂದ್ಬಿಟ್ಟು ಕರೀತಾ ಇದ್ರು ಸ್ಪೆಷಲ್ ಚೈಲ್ಡ್ನ. ಇವಾಗ ಆ ಕಾನ್ಸೆಪ್ಟ್ನ ಚೇಂಜ್ ಮಾಡಿಕೊಂಡು ಸ್ಪೆಷಲಿ ಡಿಸೇಬಲ್ಡ್ ಚಿಲ್ಡ್ರನ್ ಅಂತಂದ್ಬಿಟ್ಟು ಕರಿತೀರ ಅಷ್ಟೇ. ಸೊ ಅವ್ರಿಗೇನಂತಂದರೆ ಬ್ರೈನ್ ಥಿಂಕಿಂಗ್ ಕಂಪ್ಲೀಟಾಗಿ ನಿಲ್ಲಾಗಿರುತ್ತೆ. ಸೊ ಆ ಒಂದು ಥಿಂಕಿಂಗ್ ಪವರು, ಸಾಮಾನ್ಯ ನಾವು ಒಂದು ಇನ್ಫಾರ್ಮೇಷನ್ ತೊಗೋಬೇಕಂದ್ರೆ ಯಾರು ಏನು ಹೇಳ್ತೀರಿ ಅದನ್ನು ತೊಗೊಳ್ತೀರಿ, ಮತ್ತು ನಮ್ಮ ಮನಸ್ಸಿನಲ್ಲೇ ಅದನ್ನು ಪ್ರೋಸೆಸ್ ಮಾಡ್ಕೊಳ್ತೀರಿ, ಮತ್ತು ಏನು ಕೇಳಿರ್ತಾರೆ ಅದನ್ನು ಎಕ್ಸ್ಪ್ರೆಸ್ ಮಾಡ್ತೀರಿ. ಸೊ ಇದು ಸಾಮಾನ್ಯವಾದ ಮಕ್ಕಳಲ್ಲಿ ಅಥವಾ ಕಾಣಿಸೋ ಇದು, ಆದರೆ ಸ್ಪೆಷಲ್ ಮಕ್ಕಳಲ್ಲಿ ಈ ರೀತಿ ಯಾವುದೋ ಒಂದು ಇದನ್ನು ಕಾಣಿಸಿರೋದಿಲ್ಲ. ಅಂದ್ರೆ ಅವ್ರಿಗೆ ಬ್ರೈನ್ ಮಿದುಳಿನಲ್ಲೇ ತೊಂದರೆ ಇರುತ್ತೆ. ಮಿದುಳಿನಲ್ಲೇ ತೊಂದರೆ ಇರುತ್ತೆ. ಅಂದ್ರೆ ಆ ತರದ ತೊಂದರೆಗಳಿಗೂ ಈ ಕಲಿಕಾ ನ್ಯೂನತೆಗಳಿಗೂ ಸಂಬಂಧ ಇಲ್ಲ, ಒಂದಕ್ಕೊಂದು ಸಂಬಂಧನೇ ಬರೋದಿಲ್ಲ. ಖಂಡಿತ ಒಂದು ಒಳ್ಳೆ ವಿಷಯವನ್ನ ಹೇಳಿದ್ರಿ ಮೇಡಮ್. ಇವಾಗ ಕಲಿಕಾ ನ್ಯೂನತೆ ಅನ್ನೋದು ಕಲಿವಿಕೆ ಹಂತದಲ್ಲಿ ಮಾತ್ರ ಗೊತ್ತಾಗತ್ತಾ, ಇಲ್ಲ ಬೈ ಬರ್ತೇ ಬರತ್ತಾ? ಅಂದ್ರೆ ಬಂದ್ರೆ ಹೇಗೆ ಗುರುತಿಸೋದು, ಯಾರು ಗುರುತಿಸ್ಬೇಕು, ನಮ್ಮ ಮಾಹಿತಿ ಕೊಡಿ.
ಈ ಕಲಿಕಾ ನ್ಯೂನ್ಯತೆ ಸಮಯ ಇದಕ್ಕೆ ಸುಮಾರು ಕಾರಣಗಳನ್ನ ಹೇಳ್ಬೋದು. ಒಂದು ಬೈ ಬರ್ತ್ ಇರ್ಬೋದು, ಪ್ರೀ ನ್ಯಾಟ್ರಲ್ ಇದು ಡಿಫಿಷಿಯನ್ಸಿ ಅಂತ ಹೇಳ್ತೀರಿ, ಇನ್ನೊಂದು ಹಾರ್ಮೋನಲ್ ಡಿಫಿಷಿಯನ್ಸಿ, ಕ್ಯಾಲ್ಶಿಯಂ ಡಿಫಿಷಿಯನ್ಸಿ ಇರ್ಬೋದು, ಅಥವಾ ಏನಾದರೂ ಸಣ್ಣ ವಯಸ್ಸಿನಲ್ಲಿ ಮಗು ಏನಾದರೂ ಪೆಟ್ ಮಾಡಿಕೊಂಡು ಆ ಒಂದು ಟೈಮಲ್ಲಿ ಬ್ರೈನ್ಗೆ ಸಂಬಂಧಪಟ್ಟಂತಹ ಏನಾದರೂ ಪ್ರಾಬ್ಲಮ್ ಆಗಿದ್ರೆ ಮುಂದೆ ಅದು ಗೋಚರಿಸುತ್ತೆ. ಆ ಕ್ಷಣಕ್ಕೆ ಗೋಚರಿಸಿದ್ರು ಮುಂದೆ ಕಲಿಕಾ ಹಂತದಲ್ಲಿ ಈ ರೀತಿ ಪ್ರಾಬ್ಲಮ್ ಶುರು ಆಗ್ತಾ ಹೋಗುತ್ತೆ. ಸೊ ಅಂದರೆ ಇವಾಗ ಒಂದು ಹುಟ್ಟಿದ ಮಗುವಿಗೇನೆ ಈ ಥರ ಒಂದು ನ್ಯೂನತೆ, ಕಲಿಕೆಗೆ ಸಂಬಂಧಪಟ್ಟ ನ್ಯೂನತೆ ಆಲ್ರೆಡಿ ಇದೆ ಅನ್ನೋದಾದರೆ ಯಾವ ರೀತಿ ಇರುತ್ತೆ, ಅದರ ಲಕ್ಷಣಗಳು ಸಿಂಪ್ಟಮ್ಸ್ನ ನಮ್ಗೆ ಹೇಳಿ. ಕೆಲವು ಮಕ್ಕಳು ತುಂಬ ಆಕ್ಟಿವ್ ಆಗಿ ಗೋಚರಿಸ್ತಾರೆ, ಇಲ್ಲಾಂತಂದ್ರೆ ಯಾವುದೇ ರೀತಿ ಒಂದು ಆಕ್ಟಿವಿಟೀಸು ತೋರಿಸೋದಿಲ್ಲ, ಅವ್ರು ಆಮೇಲೆ ಮಾತಾಡೋದು ಇಂಟ್ರೆಸ್ಟ್ ತೋರಿಸೋದಿಲ್ಲ, ಆಟದಲ್ಲಾಗಲಿ ಯಾವಾಗಲೂ ತಮ್ಮನ್ನು ತಾವು ಐಸೋಲೇಟ್ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನಿಸ್ತಾರೆ, ಯಾವುದೇ ಆಕ್ಟಿವಿಟೀಸ್ ಅಲ್ಲಿ ಬೆರೆಯೋದಿಲ್ಲ. ಸೊ ಯಾರೇ ಬಂದ್ರೂ ಸಾಮಾನ್ಯ ನಾವು ಸ್ಮೈಲ್ ಮಾಡ್ತೀವಿ, ಆ ಒಂದು ರೀತಿ ಒಂದು ಸಿಂಪ್ಟಮ್ಸ್ ಆ ಮಕ್ಕಳಲ್ಲಿ ಕಾಣಿಸೋದಿಲ್ಲ. ಸೊ ಇದು ಸಣ್ಣ ವಯಸ್ಸಲ್ಲಿ ಈಸಿಲಿ ಗುರುತಿಸುವಂತಹ ಒಂದು ಇದು. ಓಕೆ, ಇವಾಗ ನಾವು ಕಲಿಕಾ ನ್ಯೂನತೆ ಶುರುವಾಗೋದು ನೀವು ಹೇಳಿದಾಗೆ ಸ್ಕೂಲಿಗೆ ಹೋದ್ಮೇಲೆ ಅಂತೀರ, ಅಂದ್ರೆ ಹೆಚ್ಚು ಕಡಿಮೆ ಒಂದು 2.5 ವರ್ಷದ ನಂತರ, 3 ವರ್ಷ ಅನ್ಕೋಬಹುದು. ಆ 3-5 ವರ್ಷ ಪ್ರೀ ಸ್ಕೂಲ್ ಅಂತೀವಿ, ಆ ಏಜ್ ಅಲ್ಲಿ ಯಾವ್ಯಾವ ರೀತಿಯ ಒಂದು ಸಮಸ್ಯೆಗಳು ಬರಬಹುದು ಮೇಡಮ್, ಕಾಮನ್ ಆಗಿ ಕಾಣುವಂತದ್ದು? ಒಂದು ಪೆನ್ಸಿಲ್ ನ ಮತ್ತೆ ಅಥವಾ ಒಂದು ಚಾಕ್ ಪೀಸ್ ನ ಹಿಡಿಯೋದಕ್ಕೆ ತುಂಬಾ ಕಷ್ಟ ಪಡ್ತಾ ಇರ್ತಾರೆ ಮಕ್ಕಳು, ಮತ್ತೆ ಅವ್ರಿಗೆ ಈ ಸೆನ್ಸ್ ಸರಿಯಾಗಿ ವರ್ಕ್ ಆಗೋದಿಲ್ಲ, ಅಂದ್ರೆ ಟಾಯ್ಲೆಟ್ ಇದು ಮಾಡ್ಕೊಳ್ಳೋದು, ಹೇಳಿ ಹೋಗುವಂಥದ್ದು, ಸೊ ಆ ರೀತಿ ಪೊಲೈಟ್ನೆಸ್ ಏನು ಆ ಮಕ್ಕಳಲ್ಲಿ ಕಾಣಿಸಿಗೋದಿಲ್ಲ. ಇನ್ನೊಂದು ಕೂತ್ ಕಡೆ ಕೂತ್ಕೊಳ್ಳೋದಿಲ್ಲ ಮಕ್ಕಳು, ಇಡೀ ಕ್ಲಾಸ್ ರೂಮ್ ಎಲ್ಲ ಓಡಾಡ್ತಿರ್ತಾರೆ, ತಾವು ಡಿಸ್ಟ್ರಾಕ್ಟ್ ಆಗೋದಲ್ಲದೆ ಬೇರೆಯವ್ರನ್ನೂ ಕೂಡ ಡಿಸ್ಟ್ರಾಕ್ಟ್ ಮಾಡ್ತಾ ಇರ್ತಾರೆ, ಹೊಡೆಯೋದು, ಗಿಲ್ಲೋದು, ಕಚ್ಚೋದು. ಸೊ ಈ ರೀತಿ ಸಮಸ್ಯೆಗಳನ್ನೆಲ್ಲ ನಾವು ನೋಡ್ಬೋದು ಮಕ್ಕಳಲ್ಲಿ ನೋಡ್ಬೋದು. ಅಂದ್ರೆ ಈ ಲರ್ನಿಂಗ್ ಡಿಸಾರ್ಡರ್ ಅಂದ್ರೆ ಎಷ್ಟು ರೀತಿಯ ಸಮಸ್ಯೆಗಳಿರುತ್ತೆ ಜನರಲ್ ಆಗಿ? ಒಂದು 3 ವರ್ಷದ ಮಗುವಿಂದ ಒಂದು 16 ವರ್ಷದ ಮಕ್ಕಳು ತಗೊಂಡ್ರೆ ಒಂದು ಅಪ್ ಟು SSLC ಬರೋವರೆಗೂ ಯಾವ ರೀತಿ ಒಂದು ಸಮಸ್ಯೆಗಳನ್ನ ಕಾಣ್ತೀವಿ, ಎಷ್ಟು ವಿಧದಲ್ಲಿ ಕಾಣ್ತೀವಿ ಮೇಡಮ್? ಮಕ್ಕಳಲ್ಲಿ ಓದುವ ಸಮಸ್ಯೆ ಇರ್ಬೋದು, ಪದಗಳನ್ನ ಜೋಡಿಸೋದ್ರಲ್ಲಿ ತುಂಬಾ ಕಷ್ಟ ಪಡ್ತಾ ಇರ್ತಾರೆ, ಆಲ್ಫಾಬೆಟ್ಸ್ ನ ಐಡೆಂಟಿಫೈ ಮಾಡೋದ್ರಲ್ಲಿ ತುಂಬಾ ಕಷ್ಟ ಪಡ್ತಾ ಇರ್ತಾರೆ. ಇದನ್ನ ರೀಡಿಂಗಲ್ಲಾಗಲಿ ರೈಟಿಂಗಲ್ಲಾಗಲಿ ತುಂಬಾನೇ ಸಮಸ್ಯೆಗಳನ್ನ ಎದುರಿಸ್ತಾ ಇರ್ತಾರೆ. ಸೊ ಇದರಿಂದ ಅವರು ಕ್ಲಾಸ್ ರೂಮ್ ಅಲ್ಲೂ ಅವಮಾನ, ಹೆಚ್ಚಿನ ಅವಮಾನಕ್ಕೆ ಒಳಗಾಗ್ತಾ ಇರ್ತಾರೆ, ಎಲ್ಲ ಫೆಲೋ ಫ್ರೆಂಡ್ಸೇ ಅವ್ರನ್ನ ಟೀಸ್ ಮಾಡೋ ಹಂತಕ್ಕೆ ಹೋಗಿರ್ತಾರೆ, ಮತ್ತೆ ಹ್ಯಾಂಡ್ ರೈಟಿಂಗ್ ಒಂಥರ ಗೋಜಲ್ ಗೋಜಲಾಗಿರುತ್ತೆ, ಏನೂ ಅರ್ಥ ಆಗೋದಿಲ್ಲ ಅವ್ರು ಓದೋದು. ಸೊ ಅವ್ರು ಬರ್ದಿರೋದು ಅವ್ರಿಗೆ ಓದಲಿಕ್ಕೆ ಕಷ್ಟ ಆಗುತ್ತೆ. ಸೊ ಈ ರೀತಿಯಾದಂಥ ಸಮಸ್ಯೆಗಳು ಸಾಮಾನ್ಯ ಶಾಲೆ ಹಂತದಲ್ಲಿ ನಮಗೆ ಕಾಣಿಸಿರುತ್ತೆ. ಸೊ ಈ ಇದರಲ್ಲಿ ಓದೋದ್ರಲ್ಲಿ ಮತ್ತೆ ಬರೆಯೋದ್ರಲ್ಲಿ ತುಂಬಾ ಕಷ್ಟವನ್ನ ಅನುಭವಿಸ್ತಾ ಇರ್ತಾರೆ ಅಂತಂದ್ರೆ ಇದನ್ನ ಡಿಸ್ಲೆಕ್ಸಿಯಾ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಸೊ ನಾವು ಎಲ್ಲಿ ತನಕ ಈ ಪ್ರಾಬ್ಲಮ್ನ ಡಿಸ್ಲೆಕ್ಸಿಯಾ ಅಂತ ಏಕದಮ್ ಒಂದು ದಿನದಲ್ಲಿ 2 ದಿನದಲ್ಲಿ ಅವ್ರು ಕಲಿದೇ ಇದ್ರೆ ನಾವು ಈ ಮಗು ಡಿಸ್ಲೆಕ್ಸಿಯಾ ಅಂತಂದ್ಬಿಟ್ಟು ನಾವು ಖಂಡಿತ ಕರೆಯುವಂಗಿಲ್ಲ. ಪೋಷಕರೇ ನೋಡಿ, ಇದು ಗಮನಿಸಬೇಕಾದ ವಿಚಾರ, ಒಂದೆರಡು ದಿನದಲ್ಲಿ ನೀವು ಯಾವ ಮಗುವಿನ ಕಲಿಕಾ ನ್ಯೂನ್ಯತೆ ಬಗ್ಗೆನೂ ಡಿಸಿಷನ್ ತಗೊಳಕ್ ಆಗಲ್ಲ, ನೀವು ಕೌನ್ಸಿಲರ್ ಹತ್ರನೇ ಹೋದ್ರು ಅವರು ಇಟ್ ಟೇಕ್ಸ್ ಟೈಮ್, ಒಂದು 2-3 ಸಿಟಿಂಗ್ ಆದ್ರೂ ಹೇಳಿ 6 ತಿಂಗಳಿನವರೆಗೂ ಮಗು ಇದೇ ತರ ಸಮಸ್ಯೆನ ಮುಂದುವರಿಸ್ಕೊಂಡು ಹೋಗ್ತಿದ್ರೆ, ಎಲ್ಲಿ ಕಲಿಯುವುದಕ್ಕೆ ತುಂಬಾ ಸಮಸ್ಯೆ ಪಡ್ತಾ ಇತ್ತೋ ಅವಾಗ ಮಾತ್ರ ನಾವು ಡಿಸ್ಲೆಕ್ಸಿಯಾ ಅಂತ ಹೇಳ್ಬೋದೇ ಹೊರತು, 1 ತಿಂಗಳಲ್ಲಿ 2 ತಿಂಗಳಲ್ಲಿ ನಾವು 6 ತಿಂಗಳ ತನಕ ನಾವು ಟೈಮ್ ಗ್ಯಾಪ್ ಇಟ್ಕೊಂಡಿರ್ತೀವಿ, ಸ್ಪೇಸ್ ಇಟ್ಕೊಂಡಿರ್ತೀವಿ. ಸೊ ನಾವು ಸಾಮಾನ್ಯ ಬರೋ ಅಂತ ಪೇರೆಂಟ್ಸ್ ಅಲ್ಲಿ ಕೇಳ್ತೀವಿ, ಯಾವಾಗಿಂದ ಈ ಪ್ರಾಬ್ಲಮ್ ಶುರು ಆಯ್ತು ಅಂತ ಅಂದ್ಬಿಟ್ಟು ಅಂತ. ಸೊ ಮಗುವಿನ ಏಜ್ ಕನ್ಸಿಡರ್ ಆಗುತ್ತೆ ಇದರಲ್ಲಿ. ಸೊ ಇದೆಲ್ಲಾನು ನೋಡಿ ತಗೋಬೋದು ಮತ್ತು ಏಕದಮ್ ಯಾವುದೇ ಮಗುನ ನಾವು ಲೇಬಲ್ ಮಾಡೋ ತರ ಇಲ್ಲ. ಓಕೆ, ಅದರ್ ದನ್ ಡಿಸ್ಲೆಕ್ಸಿಯಾ ಬೇಕಾದಷ್ಟು ಹೇಳ್ತಾರೆ ಮೇಡಮ್, ಡಿಸ್ಗ್ರಾಫಿಯಾ, ADHD, ಡಿಸ್ಕ್ಯಾಲ್ಕುಲಿಯಾ. ಸೊ ಇದು ಈ ತರದ ಒಂದು ಸಮಸ್ಯೆಗಳನ್ನ ಸ್ವಲ್ಪ ನಮ್ಮ ಪೋಷಕರಿಗೆ ಮಾಹಿತಿ ನೀಡಿ. ಡಿಸ್ಗ್ರಾಫಿಯಾ ಅಂತಂದ್ರೆ ಬರೆಯುವುದಲ್ಲಿ, ಗ್ರಾಫ್ ಅಂದ್ರೆ ಬರೆಯುವಂತ, ರೆಪ್ರೆಸೆಂಟೇಷನ್ ಮಾಡುವಂತ. ಸೊ ಈ ಡಿಸ್ಗ್ರಾಫಿಯಾ ಅಂತಂದ್ರೆ, ಸೊ ಬರೆಯುವುದರಲ್ಲಿ ತೊಂದರೆಯನ್ನ ಅನುಭವಿಸುತ್ತೆ ಮಕ್ಕಳು ಅಂತ ಅಂದ್ಬಿಟ್ಟು. ಸಪೋಸ್ ಗಾಡ್ ಅಂತ ಬರೆಯೋ ಇದ್ರಲ್ಲಿ ಗಾಡ್ ಸ್ಪೆಲ್ GOD ಗಾಡ್ ಅಂತ ಸಾಮಾನ್ಯ ನಾವು ಬರೀತೀರಿ. ಸೊ ಈ ಮಕ್ಕಳಲ್ಲಿ ಏನಾಗುತ್ತೆ, ಅದನ್ನ ಉಲ್ಟಾ ಓದ್ತಾರೆ, ಅವ್ರ ಮನಸ್ಸಿನಲ್ಲಿ ಸುಮಾರು ಯೋಚನೆಗಳು, ಆಲ್ಫಾಬೆಟ್ಸ್ ಏನಿರುತ್ತೆ, ನಾವು ABCD A to Z ಅಥವಾ R to L ಏನು ಬರೀತೀರಿ, ಅದೆಲ್ಲಾನು ಉಲ್ಟಾ ಹೋಗಿರುತ್ತೆ ಅವರ ಒಂದು ಮನಸ್ಸಲ್ಲಿ. ಸೊ ಗಾಡ್ ಅಂತ ಬರೆಯೋ ಪ್ಲೇಸಲ್ಲಿ ಅದನ್ನು ಉಲ್ಟಾ ಮಾಡಿ DOG ಅಂತ ಬರೆದಿರ್ತಾರೆ, ರೈಸ್ ಅನ್ನೋ ಪ್ಲೇಸಲ್ಲಿ RICE ಅಂತ ಬರೆಯೋ ಪ್ಲೇಸಲ್ಲಿ ECIR ಅಂತ ಅಂದ್ಬಿಟ್ಟು ನೋಡ್ಬೋದು. ಈ ಚಿತ್ರದಲ್ಲಿ ನಿಮಗೆ ಕಾಣಿಸ್ತಾ ಇದ್ದೀನಿ ಯಾವ ಥರ ಒಂದು
ರೈಸ್ ಅನ್ನೋದು ವರ್ಡನ್ನ ಬರೀತಾರೆ ಈ ಮಕ್ಕಳು ಅಂತಂದ್ಬಿಟ್ಟು. ಯಾಕಂದ್ರೆ ಆ ಮಕ್ಕಳಲ್ಲಿ ಮಿರರ್ ರೈಟಿಂಗ್ಗೆ ಅವ್ರ ಮನಸ್ಸಲ್ಲಿ ಇರತ್ತೆ. ಬೀನ ಉಲ್ಟಾ ಬರೆಯೋದು. ಮಿರರ್ ರೈಟಿಂಗ್ ಅಂದ್ರೆ ಹೇಗೆ ಡಿಫೈನ್ ಮಾಡ್ತೀರಾ ಮೇಡಮ್? ಬೀನ ಉಲ್ಟಾ ಬರೆಯೋದು. ಓಕೆ ಓಕೆ. ಇಮೇಜ್ ತರ, ಪ್ರತಿಬಿಂಬ ತರ. ರೈಟಿಂಗ್ ತರ. ಓಕೆ, ಪ್ರತಿಬಿಂಬ ಹೇಗಿರುತ್ತೋ ಸೊ ಆ ರೀತಿ ಬೀನ ಉಲ್ಟಾ ಬರೆಯೋದು. ಎಂಗೂ ಎನ್ಗೂ ಕನ್ಫ್ಯೂಸ್ ಆಗೋದು. ಪಿ ಬರೆಯೋದನ್ನ ಪಿ ಉಲ್ಟಾ ಬರೆಯೋವಂಥದ್ದು. ಸೊ ಈ ರೀತಿಯಾದಂಥ ಒಂದು ಇದನ್ನ ನಾವು ನೋಡ್ಬೋದು ಈ ಥರ ಮಕ್ಕಳಲ್ಲಿ. ಈ ಪಿಕ್ಚರಲ್ಲಿ ನೀವು ನೋಡ್ತಾ ಇದ್ದೀರಾ, ಮಕ್ಕಳು ರೈಸ್ ಅಂತ ಅಂದ್ಬಿಟ್ಟು ಟೀಚರ್ ಹೇಳ್ತಾ ಇರ್ತಾರೆ. ಸೊ ಆರ್ ಐ ಸಿ ಇ ಬರೆಯೋ ಬದಲು ಅದನ್ನೇ ಉಲ್ಟಾ ಬರೆದಿರ್ತಾರೆ. ಮಕ್ಕಳ ಮನಸ್ಸಿನ ಪ್ರಕಾರ ಅದು ಕರೆಕ್ಟ್. ಓಕೆ, ಆರ್ ಐ ಸಿ ಇ ಇವ್ರು ಬರೆದಿರೋದು ಕರೆಕ್ಟ್. ಅವ್ರು ಓದಿ ಅಂತ ಹೇಳಿದಾಗ ಮಕ್ಕಳು ರೈಸ್ ಅಂತಲೇ ಓದಿರ್ತಾರೆ. ಸೊ ಓಕೆ, ಅಂದ್ರೆ ಪೋಷಕರೇ ಇಲ್ಲಿ ಮಕ್ಕಳು, ನಿಮ್ಮ ಮಕ್ಕಳು ರೀಡಿಂಗ್ ಅಲ್ಲಿ ಚೆನ್ನಾಗಿದ್ದು, ಚೆನ್ನಾಗೇ ಓದ್ತಾ ಇದ್ರು, ಕರೆಕ್ಟಾಗೇ ಓದ್ತಾ ಇದ್ರು, ಬರೆಯುವಾಗ ಸಾಕಷ್ಟು ತರ ಒಂದು ನ್ಯೂನತೆಗಳನ್ನ ಮಾಡ್ತಾರೆ. ಸೊ ಅದ್ರ ಬಗ್ಗೆ ಈ ಡಿಸ್ಲೆಕ್ಸಿಯಾದಲ್ಲಿ ಮಾಹಿತಿಯನ್ನ ನೋಡಬಹುದು ಅನ್ನೋದು ಮೇಡಮ್ ಅವರ ಅಭಿಪ್ರಾಯ. ಇವಾಗ ರೈಸ್ ಅಂತ ಅಂದ್ಬಿಟ್ಟು ಟೀಚರ್ ಏನೋ ಡಿಕ್ಟೇಷನ್ ಅಂತ ಅಂದ್ಬಿಟ್ಟು ಕೊಟ್ಟಿರ್ತಾರೆ. ರೈಸ್ ಅನ್ನೋ ಕಡೆ ಈ ಸಾಮಾನ್ಯ ಮಕ್ಕಳು ಆರ್ ಐ ಸಿ ಇ ಅಂತ ಅಂದ್ಬಿಟ್ಟೆ ಬರ್ದಿರ್ತಾರೆ. ಆದ್ರೆ ಈ ರೀತಿ ಸಮಸ್ಯೆ ಇರೋ ಮಕ್ಕಳು ಅದನ್ನ ಉಲ್ಟಾ ಬರ್ದಿರ್ತಾರೆ. ರೈಸ್ ಉಲ್ಟಾನ ಈ ಸಿ ಐ ಆರ್ ಅಂತ ಅಂದ್ಬಿಟ್ಟು ಬರ್ದಿರ್ಬೋದು. ಸೊ ಅವ್ರ ಪ್ರಕಾರ ಅವ್ರು ಬರ್ದಿರೋದು ಅದು ಸರಿ ಅಂತಾನೆ ಅವರು ಹೇಳ್ತಾರೆ. ಸೊ ಓದೋವಾಗ್ಲೂ ಅವ್ರಿಗೆ ಯಾವುದೇ ರೀತಿ ಅದನ್ನ ಓದಿ ಅಂತಂದ್ರೂ ಅವ್ರು ರೈಸ್ ಅಂತಾನೆ ಹೇಳ್ತಾರೆ. ಅವ್ರ ಪ್ರಕಾರ ಅದು ಸರಿಯಾಗೇ ಇರುತ್ತೆ. ಸೊ ಈ ರೀತಿ ಒಂದು ಪ್ರಾಬ್ಲಮ್ ಆಗುತ್ತೆ. ಒಂದು ಇನ್ನೊಂದು ಪಂಕ್ಚುಯೇಷನ್, ಎಲ್ಲೂ ಮಧ್ಯ ಗ್ಯಾಪ್ ಕೊಡೋದೇ ಇಲ್ಲ, ವರ್ಡ್ ಟು ವರ್ಡ್ ಗ್ಯಾಪ್ ಕೊಡೋ ಅಂಥದ್ದು. ಸೊ ಅಲ್ಲಿ ಕಾಮ ಹಾಕೋದು ಅಥವಾ ಫುಲ್ ಸ್ಟಾಪ್ ಇಡೋದು ಅದು ಏನೂ ಮಾಡೋಕ್ಕೆ ಹೋಗೋದಿಲ್ಲ, ಸೀದಾ ಒಂದೇ ರೀತಿಯಾಗಿ ಬರ್ಕೊಂಡು ಹೋಗ್ತಾರೆ. ಸೊ ಈ ರೀತಿ ಸಮಸ್ಯೆ ಎಲ್ಲನೂ ಹೇಳೋದಕ್ಕೆ ಡಿಸ್ಗ್ರಾಫಿಯಾ ಅಂತಂದ್ಬಿಟ್ಟು ಗುರುತಿಸಲಾಗುತ್ತೆ. ಸೊ ಇದು ಒಂದೆರಡು ತಿಂಗಳಲ್ಲಿ ಅವರು ಸಮಸ್ಯೆನ ಪರಿಹರಿಸ್ಕೊಂಡ್ರೆ, ಟೀಚರ್ ಮುಖಾಂತರ ಪರಿಹರಿಸ್ಕೊಂಡ್ರೆ ಇದು ಸಮಸ್ಯೆನೇ ಆಗೋದಿಲ್ಲ. ಸೊ ಇದು ಆರು ತಿಂಗಳ ನಂತರವೂ ಮುಂದುವರೆದ್ರೆ ಮಾತ್ರ ನಮ್ಮಲ್ಲಿಗೆ ಬರಬೇಕಾಗುತ್ತೆ. ಇದೇ ರೀತಿ ಇನ್ನೂ ಕೆಲವು ಸಮಸ್ಯೆಗಳ ಬಗ್ಗೆ ನಮಗೆ ಮಾಹಿತಿ ಕೊಡಿ ಮೇಡಮ್. ಸೊ ಈ ರೀತಿ ಡಿಸ್ಗ್ರಾಫಿಯ ಬಗ್ಗೆ ಹೇಳಿದೆ. ಹೇಗೆ ಹ್ಯಾಂಡ್ ರೈಟಿಂಗ್ ಇಂದ ಗುರುತಿಸ್ಬೋದು ಮಕ್ಕಳ ಒಂದು ಕಲಿಕಾ ನ್ಯೂನ್ಯತೆ, ಮತ್ತು ಮಾನಸಿಕ ಪರಿಸ್ಥಿತಿ ಹೇಗಿರುತ್ತೆ ಹ್ಯಾಂಡ್ ರೈಟಿಂಗ್ ನೋಡಿ ನಾವು ಅನಲೈಸ್ ಮಾಡ್ಕೋಬೋದು. ಮಕ್ಕಳು ತುಂಬ ಕೋಪಿಷ್ಟ ಹೇಗೆ, ಅವ್ರ ಬಿಹೇವಿಯರ್ ಹೇಗಿರುತ್ತೆ. ಸೊ ಈ ರೀತಿಯೆಲ್ಲ ನಾವು ಹ್ಯಾಂಡ್ ರೈಟಿಂಗ್ ನೋಡಿ ಕಲ್ತ್ಕೋಬೋದು. ಸೊ ಇನ್ನೂ ಒಂದು ಸಮಸ್ಯೆ, ಸಾಮಾನ್ಯವಾಗಿ ಜನ ಎಲ್ಲ ಕೇಳ್ತಾರೆ ಯಾವ ಸಬ್ಜೆಕ್ಟ್ ನಿಮಗೆ ತುಂಬ ಕಷ್ಟ ಅಂತಂದರೆ, ಸಾಮಾನ್ಯ ಎಲ್ಲ ಮಕ್ಕಳು ಹೇಳೋದು ಮ್ಯಾಥಮೆಟಿಕ್ಸ್ ಅಂತಂದ್ಬಿಟ್ಟು, ಮ್ಯಾಥ್ಸ್ ಭಯ ಇದೆ ಅಂತಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಸೊ ಯಾಕೆ ಮ್ಯಾಥ್ಸ್ ಭಯ ಆಗುತ್ತೆ, ಏನಾಗುತ್ತೆ? ಸೊ ಈ ಒಂದು ಪ್ರಾರಂಭಿಕ ಹಂತದಲ್ಲೇ ಈ ಮ್ಯಾಥಮೆಟಿಕ್ಸ್ ಬಗ್ಗೆ ಇರುವಂತಹ ಅವರ ಒಂದು ಕನ್ಫ್ಯೂಷನ್ ಏನಿದೆ ಅದನ್ನು ಕ್ಲಾರಿಫೈ ಮಾಡಿಬಿಟ್ರೆ ಮುಂದೆ ಮ್ಯಾಥ್ಸ್ ಭಯ ಅನ್ನೋದೇ ಬರೋದಿಲ್ಲ. ಎಲ್ಲಿ ಸಮಸ್ಯೆ ಅನುಭವಿಸ್ತಾ ಇರ್ತಾರೆ ಅಂತಂದರೆ, ಒಂದನೇ ಕ್ಲಾಸಿಗೆ ಬಂದಮೇಲೆ ಸೊ ಈ ಟೇಬಲ್ಸ್ ಕಲಿಯೋದ್ರಲ್ಲಿ ಇರಲಿ, ಫಾರ್ಮುಲಾಸ್ನ ಒಂದು ರಿಮೆಂಬರ್ ಮಾಡ್ಕೊಳ್ಳೋ ಥರ ಇರಲಿ, ಸೊ ಈ ರೀತಿ ಮ್ಯಾಥ್ಸ್ ಪ್ರಾಬ್ಲಮ್ ಅವ್ರಿಗೆ ಸ್ಟಾರ್ಟ್ ಆಗುತ್ತೆ. ಸೊ ಈ ಪ್ರಾಬ್ಲಮ್ ಅವ್ರಿಗೆ ಏನಾಗುತ್ತೆ, ಈ ಟೇಬಲ್ಸ್ ಹೇಳೋದು ಉಲ್ಟಾ ಬರೆಯುವಂಥದ್ದು, ಟೇಬಲ್ಸು 7 3 21 ಬರೆಯೋ ಕಡೆ 12 ಅಂತ ಬರೆದಿರ್ತಾರೆ. ಸೊ ಅವ್ರಿಗೆ ಗೊತ್ತಿರತ್ತೆ ಅದು 21 ಅಂತಂದ್ಬಿಟ್ಟು, ಸೊ ಬರೆಯೋದ್ರಲ್ಲಿ ಮಿಸ್ಟೇಕ್ಸ್ ಮಾಡಿರ್ತಾರೆ. ಸೊ ಇದನ್ನ ನಾವು ಡಿಸ್ಕ್ಯಾಲ್ಕುಲಿಯಾ ಅಂತಂದ್ಬಿಟ್ಟು ಹೇಳ್ತೀವಿ. ನಂಬರ್ಸ್ನ ಉಲ್ಟಾ ಬರೀತಾರೆ, 9 ಪಿ ಅಂತ ಬರೆದಿರ್ತಾರೆ, 7 ಉಲ್ಟಾ ಬರೆದಿರ್ತಾರೆ. ಸೊ ಇದು ಡಿಸ್ಕ್ಯಾಲ್ಕುಲಿಯಾ ಅಂತಂದ್ಬಿಟ್ಟು ಹೇಳ್ತೀರಿ. ಈ ರೀತಿ ಸಮಸ್ಯೆಗಳು ಸುಮಾರು ಜನ ಮಕ್ಕಳಲ್ಲಿ ಕಾಣಿಸುತ್ತೆ. ಇದು ಡಿಸ್ಕ್ಯಾಲ್ಕುಲಿಯಾ ಬಗ್ಗೆ ನಾವು ಹೇಳಿದಿದ್ದು, ಟೇಬಲ್ಸ್ ಬರೆಯೋದ್ರಲ್ಲಿ ಕಷ್ಟಪಡ್ತಾರೆ, ಮತ್ತು ಯಾವುದೇ ಒಂದು ಸಮಸ್ಯೆ ಕೊಟ್ಟರು ಒಂದು ಟೆಸ್ಟ್ ಟೈಮಲ್ಲೂ ಅಷ್ಟೇ ಅವ್ರಿಗೆ ಗೊತ್ತಿದ್ರೂ ಆನ್ಸರ್ಸು ಆನ್ಸರ್ ಮಾಡೋದಕ್ಕೆ ತುಂಬ ಹೆಚ್ಚಿನ ಒಂದು ಸಮಯವನ್ನು ತಗೊಳ್ತಾರೆ. ಮಿಸ್ ಟೈಮ್ ಕೊಡಲಿಲ್ಲ, ಬೆಲ್ಲಾಗೋಯ್ತು, ನಾನು ಬರೆಯೋಕ್ಕಾಗಲಿಲ್ಲ ಅಂತ. ಸೊ ಈ ರೀತಿ ಮ್ಯಾಥ್ಸಲ್ಲಿ ಮಾತ್ರ ರಿಲೇಟೆಡ್ ಪ್ರಾಬ್ಲಮ್ ಆಗಿರುತ್ತೆ. ಇನ್ನೊಂದು ಲ್ಯಾಂಗ್ವೇಜ್ ಅಫೇಸಿಯಾ ಅಂತ ಅಂದ್ಬಿಟ್ಟು ಅಂತ ಕರಿತೀವಿ ಅದನ್ನು. ಸೊ ಅದು ಲ್ಯಾಂಗ್ವೇಜ್ ಡಿಫಿಕಲ್ಟಿ ಅಂತಂದ್ಬಿಟ್ಟು, ಇಂಗ್ಲೀಷ್ ತುಂಬ ಚೆನ್ನಾಗಿ ಓದ್ತಾನೆ, ಬೇರೆ ಎಲ್ಲ ಚೆನ್ನಾಗಿ ಮಾಡ್ತಾನೆ, ಆದರೆ ಕನ್ನಡ ತುಂಬ ಕಷ್ಟ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಕನ್ನಡ ಅಥವಾ ಸಂಸ್ಕೃತ ಆಗಲಿ, ಬೇರೆ ಅದೆಲ್ಲ ಹೊಸ ಭಾಷೆ ಅವ್ರಿಗೆ. 5ನೇ ಕ್ಲಾಸ್ ಆದಮೇಲೆ ಕಲಿಸೋ ಅಂತ ಕೆಲವು ಲ್ಯಾಂಗ್ವೇಜಸ್ ಇರುತ್ತೆ, ಈ ಸಂಸ್ಕೃತ ಆಗಲಿ, ಇನ್ನೂ ಕೆಲವು ಇಂಟ್ರೊಡ್ಯೂಸ್ ಹಿಂದಿ ಇರುತ್ತೆ, ಹಿಂದಿ ಇರುತ್ತೆ. ಸೊ ಅದನ್ನ ಕಲಿಯೋದಕ್ಕೆ ತುಂಬ ಕಷ್ಟ ಪಡ್ತಾ ಇರ್ತಾರೆ. ಅವ್ರಿಗೆ ಏನಾದ್ರೂ ಕನ್ನಡ 10ನೇ ಕ್ಲಾಸ್ ಆದರೂ ಕೆಲವು ಮಕ್ಕಳಿಗೆ ಬೇಸಿಕ್ ಬರೋದಿಲ್ಲ. ಅದು ಈ ನಡುವೆ ಇಂಗ್ಲಿಷ್ ಮೀಡಿಯಂ ಮಕ್ಕಳಿಗೆ ಏನಾಗಿದೆ ಅಂದ್ರೆ, ಎಸ್ಪೆಷಲಿ ಬ್ಯಾಂಗ್ಳೂರ್ನಲ್ಲಿ ಕನ್ನಡ ಮನೆಯಲ್ಲಿ ಮಾತಾಡಿದ್ರು ಆ ಮಕ್ಕಳಿಗೆ ಕನ್ನಡ ಬರೆಯಕ್ಕೆ ಓದಕ್ಕೆ ಖಂಡಿತ ಬರೋದಿಲ್ಲ. ಸೊ ಈ ನಿಟ್ಟಲ್ಲೂ ನಾವು ತುಂಬಾ ಪ್ರಯತ್ನ ಪಡಬೇಕಾಗಿದೆ. ಅವ್ರಿಗೆ ಐಡೆಂಟಿಫಿಕೇಶನ್ ಬರೋದಿಲ್ಲ. ಸೊ ಈ ರೀತಿ ಸಮಸ್ಯೆಗಳಿಗೆ ನಮ್ಮಲ್ಲಿ ಅಫೇಸಿಯಾ ಅಂತ ಅಂದ್ಬಿಟ್ಟು ಕರಿತೀವಿ.
ಡಿಫಿಕಲ್ಟಿ ಇನ್ ಲ್ಯಾಂಗ್ವೇಜಸ್ ಅಂತಂದ್ರೆ. ಇನ್ನೊಂದು ಸಮಸ್ಯೆ ಅಂತಂದರೆ ಡಿಸ್ಥೈಮಿಯಾ ಅಂತಂದ್ಬಿಟ್ಟು ಯಾವುದೇ ರೀತಿ ಚಟುವಟಿಕೆಯಲ್ಲೂ ಮಗು ಆಸಕ್ತಿಯನ್ನು ತೋರಿಸೋದಿಲ್ಲ, ಮಂಕಾಗಿ ಕೂತಿದೆ. ಸೊ ಎಷ್ಟೋ ಸತಿ ಏನು ಮಾಡ್ತಾರೆ, ಎಷ್ಟು ಒಂದು ಮೂಢನಂಬಿಕೆಗಳು ಜನರಲ್ಲಿರುತ್ತೆ ಅಂದರೆ ಮಗು ಯಾಕೋ ಆಸಕ್ತಿ ತೋರಿಸ್ತಾ ಇಲ್ಲ, ದೇವಸ್ಥಾನಕ್ಕೆ ಹೋಗಿ ತಾಯಿ ತಾ ಕಟ್ಟಿಸ್ಕೊಂಡ್ಬರ್ತೀನಿ, ಓದಲ್ಲ ಆಸಕ್ತಿ ತೋರಿಸಲ್ಲ, ಫ್ರೆಂಡ್ಸ್ ಗ್ರೂಪಲ್ಲಿ ಮಿಂಗಲ್ ಆಗೋದಿಲ್ಲ. ಸೊ ಯಾವ ಒಂದು ಇದರಲ್ಲೂ ಲೋನ್ಲಿನೆಸ್ ಒಂಟಿಯಾಗಿರೋದಕ್ಕೆ ಈ ಥರ ಮಕ್ಕಳು ಬಯಸ್ತಾರೆ. ಸೊ ಇದನ್ನು ಡಿಸ್ಥೈಮಿಯಾ ಅಂತ ಕರಿತೀರಿ. ಇದನ್ನು ಪ್ರಾರಂಭಿಕ ಹಂತದಲ್ಲೇ ಗುರುತಿಸ್ಬಿಟ್ಟು ಕೌನ್ಸಿಲರ್ ಅಥವಾ ಸೈಕಿಯಾಟ್ರಿಸ್ಟ್ ಹತ್ರ ತಗೊಂಡ್ರೆ ಇದು ಖಂಡಿತ ಗುಣಪಡಿಸುವಂಥ ಕಾಯಿಲೆ. ಸೊ ಇದು ಮುಂದುವರೆದ್ರೆ ಬೈ ಚಾನ್ಸ್ ಏನಾಗುತ್ತೆ, ಮಗು ಡಿಪ್ರೆಷನ್ ಒಳಗಾಗೋ ಸಾಧ್ಯತೆ ಇದೆ. ಖಂಡಿತ ಮೇಡಮ್. ಈಗ ನಾನು ಕೆಲವು ಪೇರೆಂಟ್ಸ್ದು ಕೇಳಿದ್ದೀನಿ ಒಪಿನಿಯನ್ನು, ನಿಮ್ಮ ಅಭಿಪ್ರಾಯ ತಿಳಿಸಿ. ಏನಂದರೆ ಕೆಲವು ಪೇರೆಂಟ್ಸ್ ಹೇಳ್ತಾರೆ, ನಮ್ಮ ಮಗ ಏನಕ್ಕೂ ಹೋಗಲ್ಲ ಅಂದರೆ ಅವನು ಎಂಜಾಯ್ ಮಾಡ್ತಾ ಇದ್ದಾನೆ, ಯಾವ ಜೊತೆಗೂ ಸೇರಲ್ಲ, ಯಾವ ಕಾಂಪಿಟೇಷನಲ್ಲೂ ಹೋಗಲ್ಲ, ಇಂಟ್ರೆಸ್ಟ್ ಇಲ್ಲ, ಇಂಟ್ರೆಸ್ಟ್ ಇಲ್ಲ ಅವನಿಗೆ, ಮಕ್ಕಳು ಮಕ್ಕಳಾಗಿರಲಿ ಬಿಡಿ, ತೊಂದರೆ ಏನು, ಆಡಬೇಕು, ಕುಣಿಬೇಕು, ಬಟ್ ಅದರಲ್ಲೂ ಆ ಮಕ್ಕಳು ಇಂಟ್ರೆಸ್ಟ್ ತೋರಿಸಲ್ಲ. ಬಟ್ ಪೇರೆಂಟ್ಸ್ಗೆ ಇದು ಗೊತ್ತಾಗೋದಿಲ್ಲ, ಅವರು ಮಗು ಏನೋ ಒಬ್ಬನೇ ಎಂಜಾಯ್ ಮಾಡ್ತಾ ಇದ್ದಾನೆ ಅಂತ ಒಂದು ತಪ್ಪು ಕಲ್ಪನೆಯಲ್ಲಿ ಇರೋ ಚಾನ್ಸಸ್ ಇರುತ್ತೆ. ಸೊ ಅಂಥ ಪೇರೆಂಟ್ಸ್ಗೆ ತಾವೇನು ಸಜೆಷನ್ ಕೊಡ್ತೀರಾ? ಒಬ್ಬನೇ ಎಂಜಾಯ್ ಮಾಡ್ತಾ ಇದ್ದಾನೆ ಅಂದರೆ ಯಾವ ರೀತಿ ಎಂಜಾಯ್ ಮಾಡ್ತಾ ಇದ್ದಾನೆ ಅನ್ನೋದು ತಿಳ್ಕೊಳ್ಳೋಕೆ ತುಂಬ ಇಂಪಾರ್ಟೆಂಟು. ಈಗಿನ ಕಾಲದಲ್ಲೆಲ್ಲ ತುಂಬ ಅಡಿಕ್ಷನ್ಸ್ ಅವ್ರಿಗೆ ಬಂದ್ಬಿಟ್ಟಿದೆ, ಮೊಬೈಲ್ ಕೈನಲ್ಲಿದ್ದರೆ ಅವ್ರಿಗೆ ಯಾರೂ ಬೇಡ, ಯಾವ ಆ್ಯಕ್ಟಿವಿಟೀಸು ಬೇಡ, ಅವರು ಎಲ್ಲೇ ಇದ್ರೂ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾರೆ, ಪಬ್ಜಿ ಆಗಲಿ ಅಥವಾ ಬೇರೆ ಇದಾಗಲಿ. ನನ್ನ ತರಗತಿನಲ್ಲಿ ನಾನು ಸುಮಾರು ಜನ 10th class ಮಕ್ಕಳನ್ನ ನೋಡಿದ್ದೀನಿ, ಅವ್ರು ಏನು ಮಾಡ್ತಾ ಇರ್ತಾರೆ, ಕ್ಲಾಸ್ ರೂಮಲ್ಲಿ ಕೂತಿರ್ತಾರೆ, ಫಿಂಗರ್ಸ್ನ ಮೂವ್ ಮಾಡ್ತಾ ಇರ್ತಾರೆ, ಅವ್ರಿಗೆ ಗೊತ್ತಿಲ್ಲದೇ ಇದು ಮಾಡ್ತಾಯಿದ್ರು. ನಾನು ಏನಕ್ಕೆ ಆ ಥರ ಮಾಡ್ತಾಯಿದ್ಯಾ ಅಂದರೆ ಪಕ್ಕದವನು ಹೇಳ್ದ, ಇಲ್ಲ ಮಿಸ್ ಅವನು ಮನಸ್ಸಲ್ಲೇ ಪಬ್ಜಿ ಆಡ್ತಾ ಇದ್ದಾನೆ. ಓಕೆ, ಈ ಥರದ ಡಿಸಾರ್ಡರ್ಗೆ ಏನಂತೀರಾ ಮೇಡಮ್? ಇದು ಒಂದು ಕಲಿಕಾ ನ್ಯೂನ್ಯತೆನಾ? ಇದು ಕಲಿಕಾ ನ್ಯೂನ್ಯತೆ ಅನ್ನೋದಕ್ಕಿಂತ ಅಡಿಕ್ಷನ್ ಅಂತ ಹೇಳ್ಬೋದು. ಮೊಬೈಲ್ ಅಡಿಕ್ಷನ್ ಆಗಿರ್ತಾರೆ, ಅದರಿಂದ ಅವರು ಆಚೆ ಬರೋದಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಅದರಿಂದ ಎಲ್ಲಾ ರೀತಿ ಇಂಟ್ರೆಸ್ಟನ್ನು ಕಲ್ಕೊಂಡ್ಬಿಡ್ತಾರೆ. ಓಕೆ ವೀಕ್ಷಕರೇ, ಇಲ್ಲಿ ನಿಮ್ಮ ಮಗು ಒಂದೇ ಇರುತ್ತೆ ಅಂದ್ರೆ ಯಾವುದಕ್ಕೂ ಮುನ್ನುಗ್ತಾ ಇಲ್ಲ, ಯಾವ ಒಂದು ಕಾಂಪಿಟೇಷನ್ಗಾಗ್ಲಿ, ಯಾವ ಒಂದು ಕಾರ್ಯಕ್ರಮದಲ್ಲಾಗ್ಲಿ ಜನರ ಜೊತೆ ಸೇರ್ತಾ ಇಲ್ಲ ಅಂದ್ರೆ ಖಂಡಿತ ನೀವು ಕೌನ್ಸಿಲರ್ ಹತ್ರ ಹೋಗ್ಬೇಕು, ಇದನ್ನು ದಯವಿಟ್ಟು ಗಮನದಲ್ಲಿಡಿ. ನೆಕ್ಸ್ಟ್ ಇನ್ನೊಂದು ತುಂಬಾ ಇಂಪಾರ್ಟೆಂಟ್ ಟಾಪಿಕ್, ಎಲ್ಲರಿಗೂ ತಿಳಿಸ್ಲೇಬೇಕಾಗಿರುವಂತ ಒಂದು ಸಮಸ್ಯೆ ಅಂದ್ರೆ ಈ ADHD ಸಮಸ್ಯೆ. ಈ ADHD ನಲ್ಲಿ ಅಟೆನ್ಷನ್ ಡೆಫಿಸಿಟ್ ಹೈಪರ್ ಆಕ್ಟಿವಿಟಿ ಡಿಸಾರ್ಡರ್ ಅಂತ, ಒಂದು ಯಾವುದೇ ರೀತಿ ಚಟುವಟಿಕೆಯಲ್ಲೂ ಈ ಮಗು ಭಾಗವಹಿಸೋದಿಲ್ಲ, ಇನ್ನೊಂದು ಇದ್ರಲ್ಲಿ ತುಂಬಾ ಹೈಪರ್ ಆಗಿರತ್ತೆ, ನಿಂತಲ್ಲಿ ನಿಲ್ಲಲ್ಲ, ಅದು ಎಲ್ಲರಿಗೂ ತೊಂದರೆ ಮಾಡಿಕೊಂಡು ಬಂದಿರುತ್ತೆ. ಸೊ ಇಂಥ ಮಕ್ಕಳನ್ನ ನಾವು ADHD ಅಂತ ಅಂದ್ಬಿಟ್ಟು ಗುರುತಿಸ್ತೀವಿ. ಸೊ ಇದರಲ್ಲಿ ಒಂದು ಅಟೆನ್ಷನ್ ಡೆಫಿಸಿಟ್ ಇದೆ, ಇಂಪಲ್ಸಿವ್ ಮತ್ತು ಇನ್ಅಟೆಂಟಿವ್ ಅಂತ ಅಂದ್ಬಿಟ್ಟು ಎರಡು ಭಾಗಗಳಾಗಿ ಮಾಡ್ತೀವಿ. ಇನ್ಅಟೆಂಟಿವ್ ಮಕ್ಕಳು ಹೈಪರ್ ಆಗಿರೋದಿಲ್ಲ, ಯಾವುದೇ ಓದಿನಲ್ಲಿ ಇಂಟ್ರೆಸ್ಟ್ ತೋರಿಸೋದಿಲ್ಲ, ಯಾರ ಜೊತೆನೂ ಬೆರೆಯೋದಿಲ್ಲ, ತಮ್ಮನ್ನ ತಾವು ಲೋನ್ಲಿನೆಸ್ ಆಗಿ ಗುರುತಿಸ್ಕೊಳ್ತಾರೆ. ಸೊ ಅದನ್ನು ಇನ್ಅಟೆಂಟಿವ್ ಅಂತ ಹೇಳ್ಬೋದು. ಅವ್ರಿಗೆ ಅರ್ಥ ಆಗೋದಿಲ್ಲ ಏನು ಹೇಳಿದ್ರು, ಟೀಚರ್ಸ್ ಹೇಳ್ತಾ ಇರ್ತಾರೆ, ಪೇರೆಂಟ್ಸ್ ಹೇಳ್ತಾ ಇರ್ತಾರೆ, ನೀವು ಸುಮಾರು ಸತಿ ಅವರು ಪಾಠ ಮಾಡಿದ್ರು ಅವ್ರಿಗೆ ಅರ್ಥ ಆಗೋದಿಲ್ಲ ಕಾನ್ಸೆಪ್ಟ್. ಆ ಪ್ರೊಸೆಸಿಂಗ್ ಇಂಟೇಕ್ ಏನಿರುತ್ತೆ ಅದು ಎಕ್ಸ್ಪ್ರೆಸ್ ಮಾಡೋದಕ್ಕೆ ಅವ್ರಿಗೆ ಬರೋದಿಲ್ಲ, ಅಂಥ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ. ಸೊ ಅಂಥವ್ರಿಗೆ ಇನ್ಅಟೆಂಟಿವ್ ಅಂತ ಹೇಳ್ತೀವಿ. ಇದು ಒಂದು ಥರ ADHDಗೆ ಸೇರಿರ್ತಕ್ಕಂಥದ್ದು. ಇನ್ನೊಂದು ಹೈಪರ್ ಆಕ್ಟಿವ್ ಆಗಿರ್ತಾರೆ, ಸೊ ಇಂಪಲ್ಸಿವ್ ನೇಚರ್ ಆಗಿರ್ತಾರೆ. ಸೊ ಈ ಮಕ್ಕಳೇನಾಗುತ್ತೆ, ತಾವು ಓದೋದೂ ಇಲ್ಲ, ಬೇರೆಯವ್ರನ್ನೂ ಓದೋದಕ್ಕೆ ಬಿಡೋದಿಲ್ಲ. ಇನ್ನೊಂದು ಗ್ರೂಪ್ ಆಕ್ಟಿವಿಟೀಸ್ ಅಲ್ಲಿ ಇನ್ವಾಲ್ವ್ ಆಗಿದ್ರು ಅದರಿಂದ ಏನೋ ಒಂದು ಡ್ಯಾಮೇಜ್ ಮಾಡಿ ಅವ್ರು ಆಚೆ ಬಂದ್ಬಿಟ್ಟು. ನೀವು ಯಾವ್ದಾದ್ರು ಎಕ್ಸಾಂಪಲ್ ಇದೆಯಾ ಮೇಡಮ್, ಯಾವ್ದಾದ್ರು ಅಂದ್ರೆ ಮಗು ಏನಾದ್ರೂ ಈ ತರ ಮಾಡಿರೋ ಅಂತ ಒಂದು ಉದಾಹರಣೆ ಇದೆಯಾ? ADHD ಮಕ್ಕಳು ಸಾಮಾನ್ಯ ನಾವು ಸ್ಕೂಲಲ್ಲಿ ನೋಡ್ಬೋದು, ಟೀಚರ್ಸ್ ಹೇಳ್ತಾ ಇರ್ತಾರೆ ಅಥವಾ ಪೇರೆಂಟ್ಸೇ ಹೇಳ್ತಾ ಇರ್ತಾರೆ, ಹೇಳಿದ ಮಾತು ಕೇಳೋದಿಲ್ಲ, ತಂದೆ ಆಗಿರುತ್ತೆ, ಆರ್ಗ್ಯುಮೆಂಟೇಟಿವ್ ನೇಚರ್ ಇರುತ್ತೆ ಅವ್ರಿಗೆ ತುಂಬ. ಸೊ ಒಂದು ಓದಿನಲ್ಲಿ ಇಂಟ್ರೆಸ್ಟ್ ಇರೋದಿಲ್ಲ, ಆರ್ಗ್ಯುಮೆಂಟ್ಸ್ ಮಾಡ್ತಾ ಇರ್ತಾರೆ, ಯಾವುದೇ ಒಂದು ರೀತಿ ಹ್ಯಾಂಡ್ ರೈಟಿಂಗು ಅಷ್ಟೇ ಅವರು ತುಂಬ ಕೆಟ್ಟದಾಗಿ ಬರೀತಾ ಇರ್ತಾರೆ, ಯಾರಿಗೂ ಏನೂ ಅರ್ಥ ಆಗದೇ ಇರೋವಂಥದ್ದು. ಸೊ ಇದೆಲ್ಲ ನಾನು ನಿಮಗೆ ಗುರುತಿಸೋದು ಹೇಗೆ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದೀನಿ. ಇನ್ನೊಂದು ಪೂರ್ ಮೆಮೊರಿ ಇರುತ್ತೆ, ಈ ಕ್ಷಣ ಕೇಳ್ತಾರೆ ನೆಕ್ಸ್ಟ್ ಕ್ಷಣ ಮರ್ತೋಗ್ಬಿಡ್ತಾರೆ, ಆದರೆ ಇದು ಇನ್ಅಟೆಂಟಿವ್ ಅಲ್ಲಿ. ಆದರೆ ಇಂಪಲ್ಸಿವ್ ಅಲ್ಲಿ ಏನಾಗಿರುತ್ತೆ, ಎಲ್ಲ ರೀತಿನಲ್ಲೂ
ಕ್ಲಾಸ್ ರೂಮ್ ಅಲ್ಲಿ ಆಟ ಆಡ್ಕೊಂಡೇ ಬೆಳೀತಾ ಇರ್ತಾರೆ ಅಂತ ಮಕ್ಕಳು ತುಂಬಾ ಹೈಪರ್ ಆಗಿದ್ರು ತುಂಬಾ ಓದಿನಲ್ಲಿ ಮುಂದೆ ಇರ್ತಾರೆ. ಅವ್ರಿಗೆ ಏನಂದ್ರೆ ಕ್ಲಾಸ್ ರೂಮ್ ಅಲ್ಲಿ ಏನ್ ಕೇಳಿಸ್ಕೊಂಡಿರ್ತಾರೆ ಅದನ್ನ ಎಕ್ಸಾಮ್ ಅಲ್ಲಿ ರೆಪ್ರೆಸೆಂಟ್ ಮಾಡಿದ್ರು ಅವ್ರು ತುಂಬಾ ಮುಂದುವರೆದಿರ್ತಾರೆ. ಸೊ ಅವ್ರನ್ನ ಇಂಪಲ್ಸಿವ್ ಅಂತ ಅಂದ್ಬಿಟ್ಟು ಕರಿತೀವಿ. ಇನ್ಅಟೆಂಟಿವ್ ಅಲ್ಲಿ ಯಾವುದೇ ರೀತಿ ಒಂದು ಈ ರೀತಿ ಆಕ್ಟಿವಿಟಿ ಹೈಪರ್ ಆಕ್ಟಿವಿಟಿ ತೋರಿಸೋದಿಲ್ಲ. ಮೇಡಮ್ ಒಂದು ಕ್ವಶನ್, ಒಬ್ರು ಪೋಷಕರು ನಮ್ಮಲ್ಲಿ ಕೇಳಿದ್ರು ಒಂದು ಕ್ವಶನ್, ಏನಂದ್ರೆ ಅವ್ರ ಮಗ ತುಂಬಾ ಹೈಪರ್ ಅಂತೆ, ಹೈಪರ್ ಆಕ್ಟಿವ್, ಆದರೆ ಓದಲ್ಲಿ ಅವನು ಹಿಂದಿದ್ದಾನೆ, ಮತ್ತೆ ಅವ್ರಿಗೆ ಇನ್ನೊಂದೇನೋ ಆದ್ಮೇಲೆ ಯಾವಾಗಲೂ ಕಂಪ್ಲೇಂಟ್ಸ್ ಬರ್ತಾ ಇರುತ್ತೆ, ಇದಕ್ಕೆ ನೀವು ಯಾವ ಥರ ರೆಕ್ಟಿಫೈ, ಯಾವ ಥರ ಐಡೆಂಟಿಫೈ ಮಾಡ್ತೀರಾ ಮತ್ತು ಹೇಗೆ ರೆಕ್ಟಿಫೈ ಮಾಡ್ಕೊಳ್ಳೋದು ಇಲ್ಲಿ? ಮೊದಲು ಆ ರೀತಿ ಮಕ್ಕಳನ್ನ ಸೆಂಟರ್ಗೆ ಕರ್ಕೊಂಡು ಬರಬೇಕಾಗುತ್ತೆ. ಸೆಂಟರ್ ಕರ್ಕೊಂಡು ಬಂದಾಗ ನಮ್ಮದೇ ಆದಂತಹ ಕೆಲವು ಟೆಸ್ಟ್ಗಳನ್ನ ನಾವು ಮಾಡ್ತೀರಿ, ಐ ಕ್ಯೂ ಟೆಸ್ಟ್ ಮಾಡ್ತೀರಿ, ಮತ್ತು ಮಕ್ಕಳಿಗೆ ಕೆಲವು ಬ್ಲಾಕ್ಸ್, ಚಿಕ್ಕ ಮಕ್ಕಳಾಗಿದ್ದರೆ ಅವ್ರಿಗೆ ಕೆಲವು ರೀತಿ ಬ್ಲಾಕ್ಸ್ ಇರುತ್ತೆ ನಮ್ಮಲ್ಲಿ, ಆ ಬ್ಲಾಕ್ಸನ್ನ ಜೋಡಿಸೋ ರೀತಿ, ಯಾವ ರೀತಿ ಜೋಡಿಸ್ತಾರೆ, ಈ ನೀವು ಹೇಳಿದ್ರೆ ಓದಲ್ಲಿ ಹಿಂದಿದ್ದಾನೆ ಅಂತಂದು, ಸೊ ಅವ್ರಿಗೆ ಒಂದು ಆ ಸೀರೀಸ್ನ ಜೋಡಿಸೋದಕ್ಕೆ ಬರೋದಿಲ್ಲ. ಸೊ ಆ ರೀತಿ ಒಂದು ಟೆಸ್ಟ್ಗಳನ್ನ ಮಾಡ್ತೀರಿ, ಐ ಕ್ಯೂ ಟೆಸ್ಟ್ ಮಾಡ್ತೀರಿ, ಮಕ್ಕಳನ್ನೇ ಸಪ್ರೇಟಾಗಿ ಮಾತಾಡಿಸ್ತೀರಿ, ಪೇರೆಂಟ್ಸ್ನ ಇಂಟರ್ವ್ಯೂ ಮಾಡಬೇಕಾಗುತ್ತೆ ಯಾಕೆ ಆ ರೀತಿ ಅಂತಂದ್ಬಿಟ್ಟು. ಸೊ ಈ ರೀತಿ ಟೆಸ್ಟ್ಗಳನ್ನೆಲ್ಲ ನಾವು ಸೆಂಟರ್ನಲ್ಲೇ ಮಾಡಬೇಕಾಗುತ್ತೆ. ಖಂಡಿತ. ಇವಾಗ ಬೇರೆ ವಿಧದ ಒಂದು ಸಮಸ್ಯೆಗಳ ಬಗ್ಗೆನೂ ಇನ್ಫಾರ್ಮೇಶನ್ ಕೊಡಿ ಮೇಡಮ್ ಸ್ವಲ್ಪ, ಅಂದರೆ ಸಾಮಾನ್ಯವಾಗಿ ಕಾಮನ್ನಾಗಿ ಕಂಡು ಬರೋದು ಅಂಥ ಸಮಸ್ಯೆಗಳ ಬಗ್ಗೆ ಇನ್ಫಾರ್ಮೇಶನ್ ಕೊಡಿ. ಸಾಮಾನ್ಯವಾಗಿ ಮಕ್ಕಳಲ್ಲಿ ಒಂದೊಂದ್ಸತಿ ಮೂರೂ ಕಂಬೈನ್ಡ್ ಆಗಿರುತ್ತೆ, ಒಂದು ಡಿಸ್ಗ್ರಾಫಿ ಆಗಲಿ, ಡಿಸ್ಲೆಕ್ಸಿ ಆಗಲಿ, ಅದ್ರ ಜೊತೆಗೆ ಈ ADHD ಸಮಸ್ಯೆನೂ ಜೊತೆಗೆ ಸೇರಿ ಕಂಬೈನ್ಡ್ ಆಗಿನೂ ಕೆಲವು ಮಕ್ಕಳು ನಮಗೆ ಕಾಣಿಸ್ತಾರೆ. ಸೊ ಈ ಇದರಲ್ಲಿ ಏನಾಗುತ್ತೆ, ನಾವು ಆ ಮಕ್ಕಳನ್ನ ಇಂಡಿವಿಜುವಲ್ ಆಗಿ ಕರೆದು ಅವ್ರಿಗೆ 1-to-1 ಕೋಚಿಂಗ್ ಥರ ಕೊಟ್ಟು ಅವ್ರಿಗೆ ತಯಾರು ಮಾಡಬೇಕಾಗತ್ತೆ ಯಾವ ರೀತಿ ಅವ್ರನ್ನ ಸರಿ ಮಾಡ್ಬೋದು. ಸೊ ಸ್ಕೂಲಲ್ಲೂ ಅಷ್ಟೇ, ಅವ್ರಿಗೆ ಒಬ್ಬರು ಎಕ್ಸ್ಟ್ರಾ ಟೀಚರ್ ಬೇಕಾಗುತ್ತೆ, ಎಸ್ಪೆಷಲಿ ADHD ಮಕ್ಕಳಿಗೆ ಅವ್ರನ್ನ ಟ್ರೈನ್ ಅಪ್ ಮಾಡೋದಕ್ಕೆ ಈ ಶ್ಯಾಡೋ ಟೀಚರ್ಸ್ ಅಂತಂದ್ಬಿಟ್ಟು ನಾವು ಕರಿತೀವಿ. ಸೊ ಕೆಲವು ಸ್ಕೂಲ್ಸಲ್ಲಿ ಆ ಪ್ರಾವಿಷನ್ಸ್ ಇದೆ, ಶ್ಯಾಡೋ ಟೀಚರ್ನ ಅಪಾಯಿಂಟ್ ಮಾಡೋ ಪ್ರಾವಿಷನ್ಸ್ ಇದೆ. ಅಂಥ ಮಕ್ಕಳಿಗೋಸ್ಕರನೇ ಆ ಮಕ್ಕಳ ಪಕ್ಕದಲ್ಲಿ ಕೂತ್ಕೊಳ್ಳೋ ಅಂಥ ಅವಕಾಶ ಅವ್ರಿಗಿರುತ್ತೆ. ಸೊ ಅವರು ಎಲ್ಲ ಹೆಲ್ಪ್ ಮಾಡ್ತಾ ಇರ್ತಾರೆ, ಈ ಮಗುನ ಕಂಟ್ರೋಲ್ ಮಾಡೋದಿಲ್ಲ, ಆ ಶ್ಯಾಡೋ ಟೀಚರ್ ಮಾಡ್ತಾರೆ. ಓಕೆ ಮೇಡಮ್, ಇವಾಗ ನಾವು ಅಬ್ಸರ್ವ್ ಮಾಡಿದಂಗೆ ಸುಮಾರು ರೀತಿಯ ಸಮಸ್ಯೆಗಳನ್ನು, ಕಲಿಕಾ ನ್ಯೂನತೆಗಳನ್ನು ಹೇಳಿದ್ರಿ, ಕಲಿಕೆಯಲ್ಲಿ ಕಂಡು ಬರುವಂಥ ಒಂದು ಸಮಸ್ಯೆಗಳು. ಈಗ ನಾವು ಜನರಲ್ಲಾಗಿ ತಗೊಂಡ್ರೆ ಈ ಫಾರಿನ್ನಲ್ಲಿ ಅಂದರೆ ಹೊರದೇಶಗಳಲ್ಲಿ ಕಂಡು ಬರುವಂಥ ಮಕ್ಕಳ ಸಮಸ್ಯೆಗಳಿಗೂ ಇಂಡಿಯಾದಲ್ಲಿ ಕಾಮನ್ನಾಗಿ ಜಾಸ್ತಿ ಕಂಡು ಬರೋದು ಯಾವ್ಯಾವುದು, ಅದು ಏನಕ್ಕೆ ಇರ್ಬೋದು, ಒಂದು ಐಡಿಯಾ ಕೊಡ್ತೀರಾ? ಫಾರಿನಲ್ಲಿ ಸಾಮಾನ್ಯ ಈ ADHD ಸಮಸ್ಯೆಗಳು ಸಾಮಾನ್ಯ ಫಾರಿನಲ್ಲೇ ಜಾಸ್ತಿ ಬರೋದು. ನಮ್ಮ ಇಂಡಿಯಾನಲ್ಲಿ ಈ ADHD ಹೇಳಿದ್ರೆ ತುಂಬ ಆಶ್ಚರ್ಯ ಆಗ್ಬೋದು, ಹುಡುಗಿರ್ಗಿಂತ ಹುಡುಗರಲ್ಲಿ ಈ ADHD ಸಮಸ್ಯೆಗಳು ಜಾಸ್ತಿ ಬರುತ್ತೆ. ಈ ಹೈಪರ್ ಆಕ್ಟಿವಿಟಿ ಮುಂದೆ ಏನಾಗುತ್ತೆ, ಈ ಸಮಸ್ಯೆಗಳು ಮುಂದುವರೆದ್ರೆ ಅವರು ಸಮಾಜಕ್ಕೆ ಘಾತಕ ಆಗುವಂಥ ಒಂದು ಇದನ್ನು ಮಾಡೋವಂಥ ಚಾನ್ಸಸ್ ಕೂಡ ಜಾಸ್ತಿ. ನಾವು ಕೇಳಿದ ಹಾಗೆ ಇವಾಗ ಸುಮಾರು ಜನ ಪ್ರಸಿದ್ಧ ವ್ಯಕ್ತಿಗಳು ಒಂದು ಏಜಲ್ಲಿ, ಅವರು ಚಿಕ್ಕ ವಯಸ್ಸಲ್ಲಿ ಯಾವುದೋ ಒಂದು ಘಟ್ಟದಲ್ಲಿ ಈ ರೀತಿಯ ಸಮಸ್ಯೆಗಳಿಂದ ಬಳಲಿದ್ದಾರೆ ಅನ್ನೋ ಮಾತುಗಳನ್ನು ಕೇಳಿದ್ದೀವಿ. ಅದು ಎಷ್ಟು ಮಟ್ಟಿಗೆ ನಿಜ ಅಥವಾ ಎಷ್ಟು ಮಟ್ಟಿಗೆ ಆ ವ್ಯಕ್ತಿಗಳು ಒಪ್ಕೊಳ್ತಾರೆ ನಮಗೆ ಗೊತ್ತಿಲ್ಲ. ಬಟ್ ಅಂಥ ಒಂದು ಪ್ರಸಿದ್ಧ ವ್ಯಕ್ತಿಗಳ ಬಗ್ಗೆ ಯಾವುದಾದ್ರು, ಅಂದರೆ ಇದು ಇನ್ಸ್ಪೈರೇಷನಲ್ ಆಗಿರಲಿ ಪೋಷಕರಿಗೆ, ಅಂಥ ಮಕ್ಕಳು ಮುಂದೆ ಜೀವನದಲ್ಲಿ ಯಶಸ್ಸನ್ನು ಸಾಧಿಸ್ತಾರೆ ಅನ್ನೋದು ನಮ್ಮ ಒಂದು ಅಭಿಪ್ರಾಯ, ಅಂಥವ್ರು ಇದ್ರೆ ಮೆನ್ಷನ್ ಮಾಡಿ. ಖಂಡಿತ ಹೇಳ್ತೀನಿ. ಒಂದು ಮಗು ಇತ್ತು ಜರ್ಮನಿನಲ್ಲಿ, ಒಂದು ಸಣ್ಣ ಮಗು. ಆ ಸಣ್ಣ ಮಗು ವಿಪರೀತ ತುಂಟ ಅಂದರೆ ಅಷ್ಟು ತುಂಟ ಆಗ್ತಿದ್ದ, ಶಾಲೆನಲ್ಲಿ ಎಲ್ಲ ಟೀಚರ್ಸಿಂದನೂ ಬೈಸ್ಕೊಳ್ತಾ ಇದ್ದ. ಒಂದು ಹಂತದಲ್ಲಿ ಏನು ಮಾಡಿದ್ರು, ಆ ಟೀಚರ್ ನಿನ್ನಿಂದ ಏನೂ ಮಾಡೋದಕ್ಕೆ ಸಾಧ್ಯ ಇಲ್ಲ, ನೀನು ಹಾಳಾಗೋದಲ್ಲದೆ ಬೇರೆಯವ್ರನ್ನು ಹಾಳು ಮಾಡ್ತೀಯ ಅಂತಂದ್ಬಿಟ್ಟು ಆ ಮಗುನ ಶಾಲೆಯಿಂದ ಆಚೆ ಹಾಕಿದ್ರು. ಸೊ ಅವ್ರ ಅಮ್ಮನೇ ವಿದ್ಯಾಭ್ಯಾಸ ಎಲ್ಲ ಕೊಟ್ಟು ಒಳ್ಳೆ ವ್ಯಕ್ತಿಯಾಗಿ ಮಾಡಿದ್ರು. ಆ ವ್ಯಕ್ತಿ ಬೇರೆ ಯಾರೂ ಅಲ್ಲ, ಆಲ್ಬರ್ಟ್ ಐನ್ಸ್ಟೈನ್. ಸೊ ಇವರು ಫೇಮಸ್ ಫಿಸಿಸ್ಟ್ ಆದರೂ ಮುಂದೆ ವಿಜ್ಞಾನದಲ್ಲಿ ಹೊಸ ಹೊಸ ಆವಿಷ್ಕಾರಗಳನ್ನ ಮಾಡಿದ್ರು, ಮತ್ತು ಈ ಥಿಯರಿ ಆಫ್ ರಿಲೇಟಿವಿಟಿನ ಕಂಡುಹಿಡಿದಿದ್ದೂ ಈ ಆಲ್ಬರ್ಟ್ ಐನ್ಸ್ಟೈನೇ. ಸೊ ಈ ರೀತಿಯಾದಂಥ ಅವನೇನಂತಂದರೆ ಟೀಚರ್ಗೆ ವಿಪರೀತ ಕ್ವಶನ್ಸ್ನ ಕೇಳ್ತಾ ಇದ್ರು, ಅದು ಟೀಚರ್ಗೆ ಆನ್ಸರ್ ಮಾಡದೇ ಇರುವಂತಹ ಒಂದು ಹಂತದಲ್ಲಿ ಅವನ ತಂದಿಟ್ಟಿದ್ರು. ಸೊ ಈ ಸಮಸ್ಯೆಯಿಂದ ಅವನ ಶಾಲೆಯಿಂದ ಆಚೆ ಹಾಕಿದ್ರು. ಸೊ ಮುಂದೆ ಅವನ ಆಚೆ ಹಾಕಿದ್ದೆ ಅವನಿಗೆ ವರ ಆಯಿತು. ಹೇಗೆ ಡಿಸ್ಲೆಕ್ಸಿಯಾ ವರವಾಗಿ ಪರಿಣಮಿಸತ್ತೆ ಅನ್ನೋದಕ್ಕೆ ಆಲ್ಬರ್ಟ್ ಐನ್ಸ್ಟೈನೇ ಕಾರಣ. ಯಾವುದೇ ಮಕ್ಕಳನ್ನೂ ನಾವು ಲೇಬಲ್ ಮಾಡಬಾರ್ದು. ಸೊ ಈ ರೀತಿ ಅವ್ರನ್ನ ನೆಗೆಟಿವ್ಸ್ ಕೂಡ ಅವರಲ್ಲಿ ನಾವು ತುಂಬ ಒಂದರಲ್ಲಿ
ನ್ಯೂನತೆ ಇದ್ರೆ ಇನ್ನೊಂದರಲ್ಲಿ ಅವರು ಹೆಚ್ಚಿನ ಒಂದು ಸಾಧನೆಯನ್ನ ಮಾಡ್ತಾರೆ ಅಂತ ಪ್ರತಿಭಾಶಾಲಿಗಳಾಗಿರ್ತಾರೆ ಅಂತದ್ದು ಮೇಡಮ್ ಅವರ ಅಭಿಪ್ರಾಯ. ಇನ್ಯಾವುದಾದ್ರು ಎಕ್ಸಾಂಪಲ್ ಇದೆಯಾ ಮೇಡಮ್? ಇನ್ನೊಬ್ಬ ಫೇಮಸ್ ಇವನು ಅವನೇನು ಮಾಡ್ತಾ ಇದ್ದ ಅಂತಂದ್ರೆ ಬರೀ ಪುಸ್ತಕ ಎಲ್ಲ ಗೀಚ್ತಾ ಇದ್ದ. ಎಲ್ಲೋದು ಡ್ರಾಯಿಂಗ್ ಬರೆಯೋದು ಗೀಚೋದು ಬೇರೆ ಏನು ಮಾಡ್ತಾ ಇರಲಿಲ್ಲ. ಮ್ಯಾಥ್ಸ್ ಬುಕ್ ಅಲ್ಲಾಗ್ಲಿ ಯಾವ ಬುಕ್ಕೂ ಹಂಗೆ ಇದಾಗ್ತಿರ್ಲಿಲ್ಲ. ಸೊ ಆತನನ್ನು ಕೂಡ ಶಾಲೆಯಿಂದ ಡಿಸ್ಮಿಸ್ ಮಾಡಿದ್ರು. ಅವನ ತಂದೆನೆ ಅವನಿಗೆ ಕಲರ್ಸ್ ಎಲ್ಲ ತಗೊಂಬಂದು ಕೊಟ್ಟರು, ಡ್ರಾಯಿಂಗ್ ಮಾಡು ಮನೆಯಲ್ಲೇ ಕೂತ್ಕೊಂಡು ಅಂತಂದ್ಬಿಟ್ಟು. ಮುಂದೆ ಅವನು ಕೂಡ ಒಬ್ಬ ಫೇಮಸ್ ಪಿಕಾಸೊ ಅಂತಂದ್ಬಿಟ್ಟು ಗುರುತಿಸ್ಕೊಳ್ತಾನೆ. ಸೊ ಈ ಅವನು ಕೂಡ ಒಳ್ಳೆ ಫೇಮಸ್ ಆರ್ಟಿಸ್ಟ್ ಅಂತ ಹೇಳ್ಬೋದು. ವೀಕ್ಷಕರೇ, ನಮ್ಮ ಒಂದು ಗೌರಿ ಮೇಡಮ್ ಅವರ ಮಾತುಗಳಿಂದ ಕಂಡುಬರೋದೇನೆಂದರೆ ನಮ್ಮ ಅಭಿಪ್ರಾಯ ಏನಂದರೆ, ಯಾವುದೇ ಒಂದು ಮಗುವಿನಲ್ಲಿ ನ್ಯೂನತೆ ಇದ್ದರೂ, ನಿಮಗೆ ಅನಿಸಿದ್ರು ಇಲ್ಲ ಕೌನ್ಸಿಲರ್ ಹತ್ರ ಹೋಗಿ ಅವರೇ ಸರ್ಟಿಫೈ ಮಾಡಿದ್ರು, ಖಂಡಿತ ಆ ಮಗುವನ್ನು ನೀವು ನೆಗ್ಲೆಕ್ಟ್ ಮಾಡೋದು ಬೇಡ. ಮಗುವಿಗೆ ಒಂದರಲ್ಲಿ ನ್ಯೂನತೆ ಇದ್ದರೆ ಇನ್ನೊಂದ್ರಲ್ಲಿ ಪ್ರತಿಭೆಯನ್ನು ಇದ್ದೇ ಇರುತ್ತೆ, ಆ ಮಗು ಹೊಂದಿರ್ತಾನೆ, ಅದನ್ನು ನೀವು ಆಚೆ ತೆಗೆದು ಎನ್ಕರೇಜ್ ಮಾಡಬೇಕು. ಇದು ಮೇಡಮ್ ಅವರ ಅಭಿಪ್ರಾಯ. ಮೇಡಮ್, ಇವಾಗ ಈ ಥರದ ಒಂದು ಸಮಸ್ಯೆಗಳನ್ನು ಯಾವ ರೀತಿ ಐಡೆಂಟಿಫೈ ಮಾಡೋದು? ಪೇರೆಂಟ್ಸ್ ಇವಾಗ ಗೊತ್ತಾಗತ್ತೆ, ಟೀಚರ್ ಹೇಳ್ತಾರೆ ನೋಡಿ ನಿಮ್ಮ ಮಗುಗೇನೋ ಇರ್ಬೋದು, ತೊಂದರೆ ಇರ್ಬೋದು, ಕೌನ್ಸಿಲಿಂಗ್ ಹತ್ರ ಹೋಗಿ. ಅದು ಎಂಥ ಕೌನ್ಸಿಲರ್ ಹತ್ರ ಹೋಗಬೇಕು, ಯಾವ ಥರ ಟೆಸ್ಟ್ಗಳು ಮಾಡ್ತಾರೆ, ಜನರಲ್ ಆಗಿ ಸ್ವಲ್ಪ ಮಾಹಿತಿ ನೀಡಿ. ಅದು ನಾವು ಚೈಲ್ಡ್ ಕೌನ್ಸಿಲರ್ ಹತ್ರನೇ ಈ ಇಂಥ ಮಕ್ಕಳನ್ನ ಕರ್ಕೊಂಡು ಹೋಗೋದು. ಇದನ್ನು ನಾವು ಸ್ಕೂಲ್ ಮ್ಯಾನೇಜ್ಮೆಂಟೇ ಒಳ್ಳೆ ರೀತಿ ಅಡ್ವೈಸ್ ಕೊಡ್ತಾರೆ. ಮೊದಲು ಗುರುತಿಸೋದೇ ಟೀಚರ್ಸ್ ಹೌದು ಇವರಲ್ಲಿ, ಯಾಕಂದ್ರೆ ದಿನದ ಮುಕ್ಕಾಲು ದಿನ ಅವರು ಸ್ಕೂಲಲ್ಲೇ ಕಳೆದಿರ್ತಾರೆ. ಸೊ ಮನೆಯಲ್ಲಿ ಸುಮಾರು ಹೊತ್ತು ಕಮ್ಮಿ ಸಮಯವನ್ನು ಸ್ಪೆಂಡ್ ಮಾಡೋದ್ರಿಂದ ಈ ಟೀಚರ್ಸ್ ಗುರುತಿಸಿದಾಗ ಅವ್ರೇನು ಮಾಡ್ತಾರೆ, ಚೈಲ್ಡ್ ಕೌನ್ಸಿಲರ್ಸ್ ಹತ್ರ ಕರ್ಕೊಂಡು ಹೋಗ್ತಾರೆ. ಸೊ ಸಮಸ್ಯೆ ಗುರುತಿಸಿದಾಗ ಅವ್ರಿಗೆ ಯಾವ ರೀತಿ ಸಮಸ್ಯೆ ಆಗಿದೆ, ಸೊ ಅವ್ರನ್ನ ಟ್ರೈನಪ್ ಮಾಡೋದಕ್ಕೆ ಸ್ಪೆಷಲ್ ಎಜುಕೇಟರ್ಸ್ ಅಂತಂದ್ಬಿಟ್ಟು ಇರ್ತಾರೆ. ಸ್ಪೆಷಲ್ ಎಜುಕೇಟರ್ಸು ಮತ್ತು ಸೈಕೋಥೆರಪಿಸ್ಟ್ ಇರ್ತಾರೆ ಬೈ ಚಾನ್ಸ್ ಬೇಕು ಅಂತ ಅವಶ್ಯಕತೆ ಇದ್ದಾಗ. ಇಂಥ ಮಕ್ಕಳಿಗೆ ಡ್ರಾಪ್ಔಟ್ ಸ್ಕೂಲ್ ಮಕ್ಕಳಿಗೆ ಓಪನ್ ಎಜುಕೇಷನ್ ಅಂತಂದ್ಬಿಟ್ಟು ಸರ್ಕಾರ ಕೂಡ ಪ್ರೊವೈಡ್ ಮಾಡಿದೆ. ಸೊ ಅವ್ರಿಗೆ ಯಾವುದ್ರಲ್ಲಿ ಆಸಕ್ತಿ ಇದೆಯೋ, ಯಾವ ಫೀಲ್ಡಲ್ಲಿ ಇದೆಯೋ, ಆ ರೀತಿ ಒಂದು ಎಜುಕೇಷನ್ ವಿದ್ಯಾಭ್ಯಾಸವನ್ನು ತಗೊಳ್ಬೋದು ಅಂತಲೂ ಕೂಡ ಇದು ಪಾಸಿಬಿಲಿಟಿನ ನಮ್ಮ ಸರ್ಕಾರ ನಮಗೆ ಪ್ರೊವೈಡ್ ಮಾಡಿದೆ. ಓಕೆ ವೀಕ್ಷಕರೇ, ವಿದ್ಯಾರ್ಥಿ ಮಿತ್ರ ಕಾರ್ಯಕ್ರಮದಲ್ಲಿ ಈಗ ಒಂದು ಸಣ್ಣ ವಿರಾಮ. ಬಸವ ಟಿವಿ ವೀಕ್ಷಕರಿಗೆಲ್ಲ ವಿದ್ಯಾರ್ಥಿ ಮಿತ್ರ ಕಾರ್ಯಕ್ರಮಕ್ಕೆ ಪುನಃ ಸ್ವಾಗತ. ಬನ್ನಿ, ಇವಾಗ ನಾವು ಗೌರಿ ಶಿವಕುಮಾರ್ ಅವರೊಂದಿಗೆ ಈ ಸಮಾಲೋಚನೆಯನ್ನು ಮುಂದುವರಿಸೋಣ. ಮೇಡಮ್ ಅವರೇ, ಇವಾಗ ನಾವು ಮಾತಾಡ್ತಾ ಇದ್ವಿ ಈ ಲರ್ನಿಂಗ್ ಡಿಸಬಿಲಿಟೀಸ್, ಕಲಿಕಾ ನ್ಯೂನತೆಗಳ ಬಗ್ಗೆ. ನನಗೆ ಕೆಲವು ಪೇರೆಂಟ್ಸು ಕೇಳೋರು ಅಂದರೆ ಕ್ವಶನ್ಸ್ ಅಂದರೆ, ನಾನು ಟೀಚಿಂಗ್ ಲೈನಲ್ಲಿ ಇದ್ದಿದ್ದೆ, ನಾನು ಒಬ್ಬಳು ಶಿಕ್ಷಕಿ ಆದ್ದರಿಂದ ಒಬ್ಬರು ಪೇರೆಂಟ್ ಕೇಳಿದ್ದಾರೆ ಏನಂದರೆ, ಅವರ ಮಕ್ಕಳು ಹ್ಯಾಂಡ್ ರೈಟಿಂಗು ಎಷ್ಟೇ ಪ್ರಯತ್ನ ಪಟ್ಟರು ನೀಟಾಗಿ ಬರೆಯಲ್ವಂತೆ. ಅಂದರೆ ಒಂದು ಲೈನಲ್ಲಿ ಇರಲ್ಲ, ಆ ಲೈನ್ ಎಲ್ಲೋ ಹೋಗ್ತಿರುತ್ತೆ, ಅದು ಲೈನ್ ಇರೋದಿಲ್ಲ, ಆದರೆ ಮೇಲಕ್ಕೆ ಹೋಗುತ್ತೆ ಇಲ್ಲ ಕೆಳಕ್ಕೆ ಹೋಗುತ್ತೆ ಆ ಮಕ್ಕಳು ಬರೆಯೋದು. ಆ ಥರದ ಒಂದು ನ್ಯೂನತೆಯನ್ನು ನೀವು ಏನಂತ ರೆಕ್ಟಿಫೈ ಮಾಡ್ತೀರಾ, ಏನಂತ ಐಡೆಂಟಿಫೈ ಮಾಡ್ತೀರಾ? ಮೊದಲು ಹೇಳ್ದಂಗೆ ಈ ರೀತಿ ಬರವಣಿಗೆ ಏನಲ್ಲಿ ಹೆಚ್ಚು ಕಮ್ಮಿ ಬರೆಯೋ ಅಂಥದ್ದು, ಸೊ ಎಲ್ಲೆಲ್ಲಿ ಕ್ಯಾಪಿಟಲ್ ಲೆಟರ್ಸು ಮತ್ತು ಸ್ಮಾಲ್ ಲೆಟರ್ಸ್ನ ಮಿಕ್ಸ್ ಮಾಡೋ ಅಂಥದ್ದು, ಸೊ ಇದನ್ನೆಲ್ಲ ನಾನು ಈ ಹಿಂದೆನೇ ಹೇಳಿದ್ದಂಗೆ ಇದು ಡಿಸ್ಗ್ರಾಫಿಯಾ ಅಂತ ಅಂದ್ಬಿಟ್ಟು ಕರೀತಾರೆ. ಸೊ ಇದರಲ್ಲಿ ನಾನು ನಿಮಗೆ ಒಂದು ಪಿಕ್ಚರ್ನ ತೋರಿಸ್ತೀನಿ, ಯಾವ ರೀತಿ ಸಣ್ಣ ಒಂದು ಮಗು ಬರೆಯತ್ತೆ ಅಂತಂದ್ಬಿಟ್ಟು ಅಂತ ಇದು ಮಾಡ್ಕೊಳತ್ತೆ ಅಂತಂದ್ಬಿಟ್ಟು ಅಂತ. ಸೊ ಇದು ಯು ಕೆ ಜಿ ಮಗು ಬರೆದಿರ್ತಕ್ಕಂಥ ಒಂದು ಲೈನ್ ಇದು. ಸೊ ಈ ಹೇಗೆ ಅಂತಂದರೆ ಲೈನ್ ಕಾನ್ಸೆಪ್ಟ್ ಇರೋದಿಲ್ಲ ಮಕ್ಕಳಿಗೆ. ಸೊ ಎಷ್ಟೇ ಪ್ರಯತ್ನ ಪಟ್ಟರು ಅವರು ಹಿಂದೆ ಮುಂದೆ ಇಲ್ಲ, ಮೇಲ್ಗಡೆ ಟ್ರೈನ್ ಥರ ಒಂದು ರೀತಿ ಹ್ಯಾಂಡ್ ರೈಟಿಂಗ್ನ ಬರ್ಕೊಂಡು ಹೋಗ್ತಾ ಇರ್ತಾರೆ. ಈ ಚಿತ್ರದಲ್ಲಿ ನೀವು ಗಮನಿಸ್ಬೋದು, ಇದು ಒಂದು ಯು ಕೆ ಜಿನಲ್ಲಿರುವಂಥ ಒಂದು ಮಗು ಬರೆದಂಥ ಒಂದು
ಚಿತ್ರ ಇದು. ಈ ಒಂದು ಸೆಂಟೆನ್ಸ್ ಅಲ್ಲಿ ನೀವು ಗಮನಿಸಬಹುದು ಯಾವುದೇ ರೀತಿ ಒಂದು ಕಾನ್ಸೆಪ್ಟ್ ಆಫ್ ಸ್ಪೇಸಿಂಗ್ ಅಂತ ಅಂದ್ಬಿಟ್ಟು ಏನು ಕರಿತೀರಿ, ವರ್ಡ್ ಟು ವರ್ಡ್ ಜಾಗ ಬಿಟ್ಟು ಬರೆಯುವಂಥದ್ದು. ಈ ಚಿಕ್ಕ ಮಕ್ಕಳಲ್ಲಿ ನಾವು ಏನು ಹೇಳ್ಕೊಡ್ತೀರಿ ಅಂದರೆ ಫಿಂಗರ್ ಗ್ಯಾಪ್ ಕೊಟ್ಟು ಮಾಡ್ತೀವಿ. ಟೀಚರ್ ಹೇಳ್ತಾ ಇರ್ತಾರೆ ಒನ್ ಫಿಂಗರ್ ಗ್ಯಾಪ್, ನೆಕ್ಸ್ಟ್ ಇನ್ನೊಂದಕ್ಕೆ ಹೋಗಿ ಅಂತ ಹೇಳ್ತಾ ಇರ್ತಾರೆ. ಸೊ ಸಾಮಾನ್ಯವಾಗಿ ಮಕ್ಕಳೇನು ಮಾಡ್ತಾರೆ, ಟೀಚರ್ ಬೋರ್ಡ್ ಮೇಲೆ ಬರೀತಾ ಇದ್ದಂಗೆ ಅವ್ರು ಹೇಳ್ಕೊಂಡು ಬರೀತಾ ಇರ್ತಾರೆ. ಸೊ ಇವುಗಳು ಕೂಡ ಬುಕ್ಕಲ್ಲಿ ಅದೇ ರೀತಿ ಬರ್ಕೊಂಡು ಹೋಗ್ತಾ ಇರ್ತಾರೆ. ಆದರೆ ಸ್ವಲ್ಪ ಕಲಿಕೆಯಲ್ಲಿ ಹಿಂದುಳ್ತಕ್ಕಂಥ ಮಕ್ಕಳಲ್ಲಾಗಲಿ ಇವ್ರೇನು ಮಾಡ್ತಾರೆ ಅಂತಂದರೆ ಇವ್ರಿಗೆ ಯಾವುದೇ ರೀತಿ ಲೈನ್ ಕಾನ್ಸೆಪ್ಟ್ ಅವರು ಫಾಲೋ ಮಾಡೋದಿಲ್ಲ. ಸೊ ಯಾವುದೇ ಒಂದು ಕೇಸ್ ಯೂಸೇಜ್ ಅಂದರೆ ಅಪ್ಪರ್ ಕೇಸ್ ಅಥವಾ ಲೋವರ್ ಕೇಸ್, ಆಲ್ಫಾಬೆಟ್ಸ್ ಆಗಲಿ ಮತ್ತು ಸ್ಮಾಲ್ ಲೆಟರ್ಸ್ ಆಗಲಿ ಎಲ್ಲ ಮಿಕ್ಸ್ ಮಾಡಿ ಮಾಡಿ ಬರೀತಾ ಇರ್ತಾರೆ. ಎಲ್ಲಿ ಬರೀಬೇಕು, ಎಲ್ಲಿ ಇದು ಮಾಡಬೇಕು, ಎಲ್ಲಿ ಫುಲ್ ಸ್ಟಾಪ್ ಕೊಡಬೇಕು, ಕ್ವಶನ್ ಮಾರ್ಕ್ ಎಲ್ಲಿ ಹಾಕಬೇಕು, ಈ ಪಂಕ್ಚುಯೇಷನ್ ಮಾರ್ಕ್ಸ್ ಇದು ಯಾವುದು ಅವ್ರಿಗೆ ಗೊತ್ತಾಗೋದಿಲ್ಲ. ಅವ್ರಿಗೇನಂದರೆ ಅವರು ಪೆನ್ನು ಮತ್ತು ಅಥವಾ ಪೆನ್ಸಿಲ್ ಹಿಡಿಯೋದ್ರಲ್ಲಿ ತುಂಬ ಸಮಸ್ಯೆಯನ್ನು ನೋಡ್ತಾ ಇರ್ತಾರೆ. ಸಾಮಾನ್ಯ ನಾವು ಮೂರು ಬೆರಳಲ್ಲಿ ಪೆನ್ಸಿಲ್ನ ಅಥವಾ ಇದನ್ನ ಹಿಡಿತೀವಿ ನಾವು, ಆದರೆ ಆ ಮಕ್ಕಳೇನು ಮಾಡ್ತಾರೆ ಅಷ್ಟು ಬೆರಳನ್ನು ಯೂಸ್ ಮಾಡ್ತಾರೆ. ದೇ ವಿಲ್ ರೈಟ್ ಲೈಕ್ ದಿಸ್, ಓಕೆ, ಈ ರೀತಿಯಾಗಿ ಬರೀತಾ ಇರ್ತಾರೆ. ಸೊ ಹಿಂಗೆ ಬರೆದಾಗ ಏನಾಗುತ್ತೆ ನಮಗೆ, ನಮಗೆ ಲೈನ್ ಸರಿಯಾಗಿ ಕಾಣಿಸೋದಿಲ್ಲ. ಸೊ ಈ ಥರ ಸಮಸ್ಯೆ ಇರೋ ಮಕ್ಕಳಲ್ಲಿ ಏನಾಗುತ್ತೆ, ನಮ್ಮಲ್ಲಿ ಕರ್ಕೊಂಡು ಬಂದಾಗ ಏನಾಗುತ್ತೆ, ಫಸ್ಟ್ ನಾವು ಅವ್ರಿಗೆ ಈ ನಾವು ಮಾಂಟೆಸರಿ ಮೆಥಡಲ್ಲಿ ಹೇಳ್ಕೊಡ್ತಾ ಇದ್ವಿ, ಮರಳಲ್ಲಿ ಬರೆಸ್ತಾ ಇದ್ವಿ ಹಿಂದಿನ ಕಾಲದಲ್ಲೆಲ್ಲ. ಸೊ ಆ ರೀ ನಾವು ಅದರಿಂದಾನೇ ಸ್ಟಾರ್ಟ್ ಮಾಡ್ತೀವಿ ಆ ಮಕ್ಕಳಿಗೆ ಬರೆಯುವಂಥ. ನೆಕ್ಸ್ಟ್ ಆಮೇಲೆ ಚಾಕ್ ಪೀಸ್ ಹಿಡ್ಕೊಳ್ಳೋದೆ, ಪೆನ್ಸಿಲ್ ಹಿಡ್ಕೊಳ್ಳೋದು ಹಿಡ್ಕೊಳ್ಬೇಕಾಗುತ್ತೆ. ಎಲ್ಲ ಟೀಚರ್ಸೂ ಎಲ್ಲ ಸ್ಕೂಲ್ಸಲ್ಲೂ ನಾನು ಕೇಳ್ಕೊಳ್ಳೋದೇನಂದರೆ ಡೈರೆಕ್ಟಾಗಿ ರೈಟಿಂಗ್ನಂತೂ ಸ್ಟಾರ್ಟ್ ಮಾಡಬೇಡಿ, ಮಕ್ಕಳಿಗೆ ಯಾವ ರೀತಿ ಪೆನ್ಸಿಲ್ನ ಅಥವಾ ಚಾಕ್ ಪೀಸ್ನ ಹಿಡ್ಕೊಳ್ಳೋದು ಹೇಳ್ಕೊಡ್ಬೇಕು ಅಂತಂದ್ಬಿಟ್ಟು ನಾನು ಕೇಳ್ತೀನಿ. ಓಕೆ, ಅಂದರೆ ಇಲ್ಲಿ ಒಂದು ಸ್ಲೇಟಲ್ಲಿ ಬಳಪದಲ್ಲಿ ಬರೆಯೋದು, ಚಾಕ್ ಪೀಸಲ್ಲಿ ಬರೆಯೋದು ಹಿಂದೆ ಒಂದಿತ್ತು, ಅದನ್ನು ಬಹುಶಃ ಮುಂದೆ ಇವಾಗಲೂ ಪ್ರಾಕ್ಟೀಸ್ ಮಾಡಿದ್ರೆ ತೊಂದರೆ ಏನಾಗಲ್ಲ ಅನ್ನೋದು ಒಂದು ನಿಮ್ಮ ಅಭಿಪ್ರಾಯ. ಅದೇ ರೀತಿ ಇನ್ನೊಂದು ಕ್ವಶನ್ ಮೇಡಮ್, ಆ ಮಗು ಬರೆಯುತ್ತಂತೆ ಅಂದರೆ ಮಧ್ಯೆ ಮಧ್ಯೆ ಎಲ್ಲಿ ಕ್ಯಾಪಿಟಲ್ ಲೆಟರ್, ಅದೇ ಪಂಕ್ಚುಯೇಷನ್ ಕ್ಯಾಪಿಟಲ್ ಲೆಟ್ರಲ್ಲಿ ಬರಿಬೇಕು ಲೈನ್ ಸ್ಟಾರ್ಟಿಂಗಲ್ಲಿ, ಆಮೇಲೆ ಮಧ್ಯೆ ಮಧ್ಯೆ ಕ್ಯಾಪಿಟಲ್ ಲೆಟ್ರ್ ಬರೋದು ಬಿಡುತ್ತೆ, ಆಮೇಲೆ ಈ ಪಂಕ್ಚುಯೇಷನ್ ಮಾರ್ಕ್ಸ್ ಇರೋಲ್ಲ, ಈ ಥರ ಇದ್ದಾಗ ನೀವು ಯಾವ ರೀತಿ ರೆಕ್ಟಿಫೈ ಮಾಡ್ತೀರ ಅಂದರೆ ಸಜೆಷನ್ಸ್ ಏನು ಹೇಗೆ ಸರಿ ಮಾಡ್ಬೋದು ಅಂತ? ಅವ್ರಿಗೆ ಬೇಸಿಕ್ ನಾವು ಫಸ್ಟು ಆಲ್ಫಾಬೆಟ್ಸಿಂದ ಹೇಳ್ಕೊಡ್ಬೇಕಾಗತ್ತೆ, ವರ್ಡ್ಸ್ನ ಫಸ್ಟು ಇಂಟ್ರೊಡ್ಯೂಸ್ ಮಾಡಿಕೊಡ್ಬೇಕಾಗತ್ತೆ. ವರ್ಡ್ಸ್ ಆದಮೇಲೆ ಸೆಂಟೆನ್ಸ್ ಯಾವ ರೀತಿ, ಇದು ದೊಡ್ಡ ಮಕ್ಕಳಲ್ಲೂ ಸಾಮಾನ್ಯ ನಾವು ಕಂಡುಬರುತ್ತೆ, ಇದು ಐದನೇ ಕ್ಲಾಸ್ ಆರನೇ ಕ್ಲಾಸ್ ಮಕ್ಕಳಲ್ಲಾದ್ರೂ ಈ ರೀತಿ ಸಮಸ್ಯೆ ಬರುತ್ತೆ. ಸೊ ಅಂಥವ್ರಿಗೆ ಒನ್ ಟು ಒನ್ ಕೋಚಿಂಗ್ನ ಕೊಡಬೇಕಾಗತ್ತೆ. ಎಲ್ಲಿ ಒಂದು ಪಂಕ್ಚುಯೇಷನ್ ಅಂದರೆ ಯಾಕೆ ಹಾಕಬೇಕು, ಎಲ್ಲಿ ಒಂದು ವರ್ಡ್ ಟು ವರ್ಡ್ ಎಲ್ಲಿ ಗ್ಯಾಪ್ ಕೊಡಬೇಕಾಗತ್ತೆ, ಆ ಮಕ್ಕಳಲ್ಲಿ ಅವ್ರನ್ನ ಅವ್ರನ್ನೇ ಹೇಳಿ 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 ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಮಾಡಿಸ್ಬೇಕು. ಕಂಟಿನ್ಯೂಸ್ ಪ್ರಾಕ್ಟೀಸ್ ಅಂತೂ ಈ ಮಕ್ಕಳಿಗೆ ಬೇಕಾಗುತ್ತೆ. ಖಂಡಿತ. ಸೊ ಈ ಥರ ಒಂದೆರಡು ಸಮಸ್ಯೆಗಳಿಗೆ ಪೇರೆಂಟ್ಸ್ ಪೋಷಕರಿಂದ ನಮಗೆ ಕ್ವಶನ್ಗಳನ್ನು ಕೇಳಿದ್ರು, ಅದನ್ನು ಮೇಡಮ್ ಅವರು ಅವರ ಒಂದು ಎಕ್ಸ್ಪೀರಿಯನ್ಸ್ ಮೇಲೆ ಹಾಗೂ ಅವರ ಒಂದು ಕೌನ್ಸಿಲಿಂಗ್ ಒಂದು ತಿಳುವಳಿಕೆ ಮೇಲೆ ಹೇಳಿದ್ದಾರೆ. ಇವಾಗ ನಮ್ಮ ಸಂಭಾಷಣೆನ ಮುಂದುವರಿಸೋದಾದರೆ ಮೇಡಮ್, ಇವಾಗ ನಾವು ಫಸ್ಟ್ ಸ್ಟಾರ್ಟಿಂಗಲ್ಲಿ ಹೇಳಿದ್ವಿ 3 to 5 years ಪ್ರೀ ಸ್ಕೂಲ್ನಲ್ಲಿ ಇರ್ತಾರೆ ಆವಾಗಿಂದ ಗುರುತಿಸ್ತೀವಿ ಅಂತ. ಆಫ್ಟರ್ 5 years ಅಥವಾ ಒಂದು 6 years ಅಂತ ತೊಗೊಂಡ್ರೆ ಒಂದು ಅಪ್ ಟು 12 years ಅಡೋಲೆಸೆನ್ಸ್ ಏಜ್ವರೆಗೂ ಒಂದು ಪ್ರಾಥಮಿಕ ಅಥವಾ ಹಿರಿಯ ಪ್ರಾಥಮಿಕ ಶಿಕ್ಷಣ ಇರುತ್ತೆ. ಆ ಪರ್ಟಿಕ್ಯುಲರ್ ಟೈಮ್ನಲ್ಲಿ ಯಾವ ರೀತಿಯ ಸಮಸ್ಯೆಗಳನ್ನು ನಾವು ಕಾಣ್ತೀವಿ ಕಾಮನ್ ಆಗಿ ಮಕ್ಕಳಲ್ಲಿ ಕಾಣೋದು? ಇನ್ನೊಂದು, ನೀವು ರೈಟಿಂಗ್ ಹೇಳಿದಾಗ ನಂಗೆ ನೆನಪಾಯಿತು, ಎಡಗೈಲಿ ಬರೆಯುವಂಥ ಒಂದು ಅಭ್ಯಾಸ ಕೆಲವು ಮಕ್ಕಳಿಗಿರುತ್ತೆ, ಅದು ಸರಿನಾ ತಪ್ಪ, ಸರಿಯಾದರೆ ಯಾಕೆ ತಪ್ಪಾದರೆ ಯಾಕೆ? ಇದು ಎಡಗೈನಲ್ಲಿ ಅಥವಾ ಬಲಗೈನಲ್ಲಿ ಬರೆಯೋದು ಸರಿನಾ ತಪ್ಪ ಎಷ್ಟು ಮಟ್ಟಿಗೆ ಅದು ನಿಜ ಅಂತ ಅಂದ್ಬಿಟ್ಟು ಇದು ಮಾಡಲ್ಲ. ಆದರೆ ಒಂದು ಸತಿ ಎಡಗೈನಲ್ಲಿ ಮಕ್ಕಳು ಬರೀತಾ ಇದ್ರೆ ಖಂಡಿತ ನೀವು ಚೇಂಜ್ ಮಾಡೋಕ್ಕೆ ಹೋಗ್ಬೇಡಿ. ಇದರಿಂದ ಏನಾಗುತ್ತೆ, ಅವರು ಮೆಮೊರಿ ಇದನ್ನು ಚೇಂಜಸ್ ಅಲ್ಲಿ ತುಂಬ ಕಂಡು ಬರುತ್ತೆ. ಕೆಲವು ಹೆರಿಡಿಟರಿ ಪ್ರಕಾರ ಹೋಗುತ್ತೆ, ತಂದೆ ಅಥವಾ ತಾತ ಯಾರೋ ಎಡಗೈ ಜಾಸ್ತಿ ಯೂಸ್ ಮಾಡ್ತಾ ಇರ್ಬೋದು. ಸೊ ಆ ಮಕ್ಕಳು ಅದರಲ್ಲಿ ಕಂಫರ್ಟಬಲ್ ಆಗಿದ್ರೆ ಸೊ ಆ ರೀತಿನೇ ಮುಂದುವರಿಸ್ಕೊಳ್ಬೇಕೆ ಹೊರತು ನಾವು ಯಾವುದೇ ರೀತಿ ಅವರಲ್ಲಿ ಚೇಂಜಸ್ನ ತರೋದಕ್ಕೆ ಪ್ರಯತ್ನ ಪಡಬಾರ್ದು. ಬಟ್ ಅದರಿಂದ ಅವರ ಒಂದು ಹ್ಯಾಂಡ್ ರೈಟಿಂಗ್ ಒಂದು ಸುಂದರವಾದ ಬರವಣಿಗೆ ಮೇಲೆ ಏನು ಎಫೆಕ್ಟ್ ಆಗಲ್ಲ ಅಂತೀರಾ? ಆಗೋದಿಲ್ಲ ಖಂಡಿತ. ನಾವೇನಾದರೂ ಅವ್ರನ್ನ ಇಂಟರಪ್ಟ್ ಮಾಡಿದ್ರೆ ಅವ್ರ ಫುಲ್ಲೂ ಅವ್ರದ್ದು ಅವ್ರ ಮನಸ್ಸಿನಲ್ಲಿ ಏನಿರುತ್ತೆ ಅದನ್ನು ನಾವು ಫುಲ್ಲು ಚೇಂಜ್ ಮಾಡ್ದಂಗೆ ಆಗುತ್ತೆ. ಸೊ ಕೆಲವು ಮಕ್ಕಳು ಇದರಲ್ಲಿ ಆಸಕ್ತಿ ಕಳ್ಕೊಳ್ಳೋ ಚಾನ್ಸಸ್ಸೂ ಇರುತ್ತೆ. ಸೊ ಅನ್ಲೆಸ್ ಅವ್ರ ಈಟಿಂಗ್ ಹ್ಯಾಬಿಟ್ ಆಗಲಿ ಅಥವಾ ಬೇರೆ ಇನ್ಯಾವುದನ್ನ ಹ್ಯಾಬಿಟ್ ಎಲ್ಲ ಬಲಗೈ ಯೂಸ್ ಮಾಡ್ತಾ ಇದ್ದು ಬೇರೆ ಬರೀ ಬರೆಯೋದಕ್ಕೆ ಮಾತ್ರ ಎಡಗೈ ಯೂಸ್ ಮಾಡ್ತಾ ಇದೆ, ಇದು ಏನು ಅಂಥ ಸಮಸ್ಯೆ ಆಗೋದಿಲ್ಲ.
ಖಂಡಿತ. ಇವಾಗ ಅದೇ ಒಂದು ಸಿಕ್ಸ್ ಇಯರ್ಸ್ ಇಂದ ಅಡೋಲೆಸೆನ್ಸ್ ಏಜ್ ಅಂದ್ರೆ ಒಂದು 12 ಇಯರ್ಸ್ ವರೆಗಿನ ಮಕ್ಕಳಲ್ಲಿ ಗಂಡು ಮಗು ಆಗಲಿ ಹೆಣ್ಣು ಮಗು ಆಗಲಿ ಕಾಣು ಬರುವಂತ ಒಂದು ಸಾಮಾನ್ಯವಾದ ಸಮಸ್ಯೆಗಳನ್ನ ಹೇಳಿ. ಒಂದನೇ ತರಗತಿಯಿಂದ ಐದನೇ ಕ್ಲಾಸ್ ತರಗತಿ ಮಕ್ಕಳವರೆಗೂ ಸಾಮಾನ್ಯವಾಗಿ ಕಂಡುಬರೋ ಸಮಸ್ಯೆಗಳು ಯಾವ್ಯಾವ್ದು ಅಂತಂದ್ರೆ, ಒಂದು ನಾನು ಇವಾಗಲೇ ಹೇಳ್ದಂಗೆ ಎ ಡಿ ಎಚ್ ಡಿ ಮಕ್ಕಳಿರ್ಬೋದು, ಹೈಪರ್ ಆಕ್ಟಿವ್ ಮಕ್ಕಳಿರ್ಬೋದು. ಅಂಥ ಮಕ್ಕಳೇನು ಮಾಡಿದ್ವಿ, ಇಡೀ ಕ್ಲಾಸ್ ರೂಮೇ ಓಡಾಡ್ತಾ ಇರುತ್ತೆ, ಟೀಚರ್ ಆಚೆ ಕಳಿಸ್ಲಿ ಅಂತಲೇ ಕಾಯ್ತಾ ಇರ್ತಾರೆ. ಅವರು ಯಾವುದೇ ಒಂದು ಎಕ್ಸ್ಕ್ಯೂಸ್ ಬೇಕಷ್ಟೇ ಅವ್ರಿಗೆ ಹೋಗೋದಕ್ಕೆ. ಸೊ ಒಂದ್ಸಲಿ ಹೋದರೆ ಆ ಪಿರಿಯಡ್ ಮುಗಿಯೋ ತನಕ ಬರೋದಿಲ್ಲ. ಏತಕ್ಕೆ ಅಂದರೆ ಅವ್ರಿಗೆ ಆ ಸಬ್ಜೆಕ್ಟಲ್ಲಿ ಆಸಕ್ತಿ ಇಲ್ಲದೆ ಇರಬಹುದು. ಯಾವಾಗ ಅವರು ಒಂದು ಪರ್ಟಿಕ್ಯುಲರ್ ಕೆಲವರು ಅವ್ರದ್ದೇ ಆದಂತಹ ಒಂದು ಆಸಕ್ತಿಕರ ಸಬ್ಜೆಕ್ಟು ಅಥವಾ ಫೇವ್ರೇಟ್ ಟೀಚರ್ಸ್ ಅಂತ ಅಂದ್ಬಿಟ್ಟು ಅವ್ರಿಗೆ ಇರ್ತಾರೆ. ಸೊ ಆ ಪಿರಿಯಡಲ್ಲಿ ಮಾತ್ರ ಅಟೆಂಟಿವ್ ಆಗಿರ್ತಾರೆ, ಬೇರೆ ಸಬ್ಜೆಕ್ಟ್ಸಲ್ಲಿ ಏನು ಮಾಡ್ತಾರೆ, ದೇ ಆಸ್ ಫಾರ್ ಎ ಪಾಸ್, ಆಚೆ ಹೋಗೋದಾಗಲಿ ಅಥವಾ ಬೇರೆ ಡಿಸ್ಟರ್ಬ್ ಮಾಡಿ. ಕೆಲವು ಸ್ಕೂಲ್ಸಲ್ಲಿ ಏನು ಮಾಡ್ತಾರೆ, ಗಲಾಟೆ ಮಾಡ್ತಿದ್ರೆ ಆಚೆ ಕಡೆ ಹೋಗಿ ನಿಂತ್ಕೊ ಅಂತ ಹೇಳ್ತಾರೆ. ಸೊ ಆ ಪಿರಿಯಡ್ ಆಗೋ ತನಕನೂ ದೇ ವಿಲ್ ಬಿ ಹ್ಯಾವಿಂಗ್ ದೇರ್ ಓನ್ ಪೇಸ್ ಆಫ್ ಎಂಜಾಯಿಂಗ್ ದ ಥಿಂಗ್ಸ್. ಓಕೆ, ಅಂದರೆ ವೀಕ್ಷಕರೇ, ಇಲ್ಲಿ ಬಹುಶಃ ಮಕ್ಕಳು ಇದು ಒಂದು ಮನಸ್ಸಿಗೆ ಸಂಬಂಧಪಟ್ಟಿದ್ದು, ಅವ್ರಿಗೆ ಫೇವ್ರೇಟ್ ಸಬ್ಜೆಕ್ಟ್ ಫೇವ್ರೇಟ್ ಟೀಚರೋ ಇದ್ದಾಗ ಅವ್ರೇನು ತೊಂದರೆ ಕೊಡೋದಿಲ್ಲ, ಕ್ಲಾಸ್ಮೇಟ್ಸ್ಗಾಗಲಿ ಅಥವಾ ಕ್ಲಾಸ್ ರೂಮ್ನಲ್ಲಾಗಲಿ ಏನು ತುಂಟಾಟಗಳನ್ನು ಮಾಡೋದಿಲ್ಲ. ಅವ್ರಿಗೆ ಯಾವಾಗ ಅವರಿಗೆ ಬೇಡವಾದ ವಿಷಯ ಬೇಡವಾದ ಶಿಕ್ಷಕರು ಬಂದಾಗ ಅವ್ರು ಯಾವುದೋ ಒಂದು ರೀತಿಯಲ್ಲಿ ತೊಂದರೆ ಮಾಡಿ ಆಚೆ ಹೋಗೋದನ್ನೇ ಕಾಯ್ತಾ ಇರ್ತಾರೆ. ಸೊ ಇಂಥ ಮನಸ್ಥಿತಿನ ಕೌನ್ಸಿಲಿಂಗಿಂದ ಸರಿ ಮಾಡ್ಬೋದು ಅನ್ನೋದು ಮೇಡಮ್ ಅವ್ರ ಅಭಿಪ್ರಾಯ. ಅಂದರೆ ಅವಾಗ ನೀವು ಯಾವ ಥರ ಸಜೆಷನ್ ಕೊಡ್ತೀರಾ ಮೇಡಮ್? ಅಲ್ಲಿ ಟೀಚರ್ಗೆ ಈಗ ಟೀಚರೇ ಇಷ್ಟ ಇಲ್ಲ ಅಂದರೆ, ಶಿಕ್ಷಕರೇ ಇಷ್ಟ ಇಲ್ಲ ಅಂದರೆ ಅವಾಗ ಏನು ಮಾಡಬೇಕು? ಅವಾಗ ಯಾವ ಥರ ಸಜೆಷನ್ ಟೀಚರಿಗೆ ಕೊಡ್ತೀರಾ ಇಲ್ಲ ಮಕ್ಕಳಿಗೆ ಕೊಡ್ತೀರಾ? ಇದು ಇಬ್ಬರಿಗೂ ಕೊಡಬೇಕಾಗಿರ್ತಕ್ಕಂಥ ಸಜೆಷನ್ನೇ. ಎಫೆಕ್ಟಿವ್ ಟೀಚಿಂಗ್ ಯಾವಾಗ ಬರುತ್ತೆ ಅಂತಂದರೆ, ನಾವು ಮಕ್ಕಳಲ್ಲಿ ಆಸಕ್ತಿಯನ್ನು ಹುಟ್ಟಿಸ್ಬೇಕು. ಸೊ ಆವಾಗ ಮಕ್ಕಳು ಯಾವುದೇ ರೀತಿ ಒಂದು ಕಾನ್ಸಂಟ್ರೇಷನ್ನ ಅಲ್ಲಿ ಇಲ್ಲಿ ಹೋಗಿ ಡಿಸ್ಟ್ರಾಕ್ಟ್ ಆಗೋದಾಗಲಿ ಆ ರೀತಿ ಮಾಡೋದಿಲ್ಲ. ಸೊ ಯಾವಾಗ್ಲೂ ಒಂದು ಪ್ರಾವರ್ಬ್ ಇದೆ, ಎ ಬ್ಯಾಡ್ ಟೀಚರ್ ಕಂಪ್ಲೇಂಟ್ಸ್ ಅಂತ ಅಂದ್ಬಿಟ್ಟು. ಸೊ ಯಾವಾಗ್ಲೂ ಕಂಪ್ಲೇಂಟ್ ಹೇಳೋ ಟೀಚರ್ ಟೀಚರೇ ಅಲ್ಲ, ಯಾರಿಗೆ ಆ ಒಂದು ಪ್ರೊಫೆಷನಲ್ಲಿ ಲವ್ ಇರುತ್ತೆ. ಸೊ ಎಲ್ಲ ಮಕ್ಕಳನ್ನೂ ಒಂದೇ ಥರ ಮಾಡಿದಾಗ ಆ ಟೀಚರ್ ಆ ಮಗುನ ಆಚೆ ಕಳಿಸೋದಿಲ್ಲ. ಹೈಪರ್ ಇರೋ ಮಕ್ಕಳಲ್ಲಿ ಜಾಸ್ತಿ ಆಕ್ಟಿವಿಟೀಸ್ ಕೊಡಬೇಕು ಅವ್ರಿಗೆ. ಹೆಚ್ಚಿನ ಆಕ್ಟಿವಿಟೀಸ್ ಕೊಟ್ಟಾಗ ಅವ್ರು ಸುಮ್ಮನೆ ಇರ್ತಾರೆ. ಸೊ ಇವಾಗ ಒಂದು ಸತಿ ಇವ್ರಿಗೆ ಬರೆಯೋಕ್ಕೆ ಹೇಳಿದ್ರೆ, ಸಾಮಾನ್ಯ ಮಕ್ಕಳಿಗೆ ಇಂಥ ಮಕ್ಕಳಿಗೆ 10 ಸತಿ ಬರಿ ಅಂತ ಹೇಳ್ಬೇಕು. ಇವ್ರು ತುಂಬ ಹೈಪರ್ ಆಗೂ ಇರ್ತಾರೆ, ಬೇಗ ಕೆಲಸನೂ ಮಾಡ್ತಾರೆ, ಹೇಳಿದ ಕೆಲಸನ ಕೆಲವ್ರು ಬೇಗ ಮುಗಿಸ್ಬಿಟ್ಟು ತುಂಬಾ ಎನರ್ಜಿ ಇರುತ್ತೆ, ಎನರ್ಜಿ ಜಾಸ್ತಿ ಇರುತ್ತೆ. ಸೊ ಆ ಎನರ್ಜಿನ ನಾವು ಪಾಸಿಟಿವ್ ಆಗಿ ಉಪಯೋಗಿಸ್ಕೋಬೇಕಾಗತ್ತೆ ಆ ಟೈಮಲ್ಲಿ. ಸೊ ಈ ಒಂದು ನಿಟ್ಟಿನಲ್ಲಿ ನಾವು ಈವನ್ ಟೀಚರ್ಸ್ ಹತ್ರ ಕೂಡ ಈ ವಿಷಯದಲ್ಲಿ ಮಾತಾಡಬೇಕಾಗುತ್ತೆ. ಖಂಡಿತ. ಆಮೇಲೆ ಇನ್ನೊಂದು ನನಗನ್ಸೋ ಪ್ರಕಾರ, ಈ ತುಂಬ ಎನರ್ಜಿ ಇದ್ದಾಗ ಮಕ್ಕಳಿಗೆ ಅವ್ರನ್ನ ಯಾವುದಾದ್ರೂ ಬೇರೆ ಕ್ಲಾಸಸ್ಗಳಿಗೆ ಹಾಕೋದು, ಫಾರ್ ಎಕ್ಸಾಂಪಲ್ ಒಂದು ಸ್ಪೋರ್ಟ್ಸ್ ಕ್ಲಾಸಲ್ಲೋ ಇಲ್ಲ ಯಾವುದಾದ್ರೂ ಒಂದು ಡ್ಯಾನ್ಸ್ ಕ್ಲಾಸಲ್ಲೋ ಹಾಕಿದ್ರೆ ಸ್ವಲ್ಪ ಅದು ಈಕ್ವಲ್ ಆಗುತ್ತೆ, ಸ್ವಲ್ಪ ಸಮತೋಲನ ಕಾಯ್ಕೊಡುತ್ತೆ ಅಂತ ಅನಿಸುತ್ತೆ. ಮೇಡಮ್, ಇವಾಗ ಎ ಡಿ ಎಚ್ ಡಿ ಒಂದೇನಾ ಅಪ್ ಟು ಅಡೋಲೆಸೆನ್ಸ್ ಕಾಮನ್ ಆಗಿ ಕಾಣುವಂಥದ್ದು? ಒಂದು ಎ ಡಿ ಎಚ್ ಡಿ ಇರ್ಬೋದು, ಇನ್ನೊಂದು ಯಾವುದೇ ರೀತಿಯ ಒಂದು ಇದರಲ್ಲೂ ಆಸಕ್ತಿ ತೋರಿಸದೇ ಇರ್ಬೋದು. ಯಾವ ಒಂದು ಸಬ್ಜೆಕ್ಟ್ ಅವ್ರಿಗೆ ಇಷ್ಟ ಇಲ್ವೋ ಅದನ್ನು ಅವರು ಓದೋದೇ ಇಲ್ಲ ಮಕ್ಕಳು. ಕೆಲವು ಇದಾಗಲಿ ಇಂಗ್ಲೀಷ್ ಆಗಲಿ ಹಿಂದಿ ಆಗಲಿ, ಅವ್ರಿಗೆ ಅದು ಕಷ್ಟ ಅನ್ಸಿದ್ರೆ ಅವರು ಅದು ಪ್ರಯತ್ನನೇ ಪಡೋದಿಲ್ಲ ಮಕ್ಕಳು. ಸೊ ಈ ಒಂದು ಇದರಲ್ಲಿ ಅವ್ರಿಗೆ ಆಸಕ್ತಿ ಬರೋ ಥರ ವಾತಾವರಣನ ಸ್ಕೂಲಲ್ಲಿ ಅವ್ರಿಗೆ ಕ್ರಿಯೇಟ್ ಮಾಡ್ಕೊಡ್ಬೇಕಾಗುತ್ತೆ. ಸೊ ಇಂಥ ಟೈಮ್ನಲ್ಲಿ ನೀವೇನು ಮಾಡ್ತೀರಾ, ಸ್ಕೂಲ್ನಲ್ಲಿ ಕ್ರಿಯೇಟ್ ಮಾಡಬೇಕಂದ್ರೆ ಇದು ಇಟ್ ಈಸ್ ರಿಲೇಟೆಡ್ ಟು ಮ್ಯಾನೇಜ್ಮೆಂಟ್. ಸೊ ಆವಾಗ ಪೇರೆಂಟ್ಸ್ ಯಾವ ರೀತಿ ಮುಂದುವರಿಬೇಕಾಗತ್ತೆ? ಈಗ ಕೌನ್ಸಿಲರ್ ಹತ್ರ ಹೋದರೂ ಕೌನ್ಸಿಲಿಂಗ್ ಮಾಡಿದ್ರು ತೊಂದರೆ ಏನು ಅಂತ ಗೊತ್ತಾಯಿತು. ಆವಾಗ ಅವರಿಗೆ ಯಾವ ರೀತಿ ತೊಂದರೆ ಪರಿಹಾರ ಕಾಣ್ಕೊಳ್ಳೋದ್ರಲ್ಲಿ ತಮ್ಮ ಒಂದು ಸಲಹೆ ಏನು ಮೇಡಮ್? ಈ ಇದರಲ್ಲಿ ನಾವು ಪೇರೆಂಟ್ಸ್ನ ಕೂಡ ಎಜುಕೇಟ್ ಮಾಡಬೇಕಾಗತ್ತೆ. ಯಾಕೆ ಮಕ್ಕಳನ್ನ ಸುಮ್ಮನೆ ಬೈಬಾರ್ದು, ನೀನ್ ದಡ್ಡ, ನಿನ್ಗೇನು ಓದೋಕ್ಕಾಗೋದಿಲ್ಲ, ನೆಗೆಟಿವ್ಸ್ನ ಯಾವತ್ತೂ ದಯವಿಟ್ಟು ಯಾವ ಪೇರೆಂಟ್ಸನ್ನು ಕೂಡ ತುಂಬೇಡಿ. ಸಾಧ್ಯ ಆಗೋದಷ್ಟು ಅವರಲ್ಲಿ ಆಸಕ್ತಿ ಯಾವುದ್ರಲ್ಲಿದೆ ಅದನ್ನು ಗುರುತಿಸ್ಬೇಕಾಗತ್ತೆ. ಕೆಲವಕ್ಕೆ ಹಾಡಲ್ಲಿರ್ಬೋದು, ಡ್ರಾಯಿಂಗಲ್ಲಿರ್ಬೋದು, ಅಥವಾ ಬೇರೆ ಇನ್ಯಾವುದ್ರಲ್ಲೂ ಇರ್ಬೋದು. ಸೊ ಅದರಲ್ಲಿ ಹೆಚ್ಚು ಒತ್ತು ಕೊಟ್ಟು ಈ ಅಕಾಡೆಮಿಕ್ಸ್ನ ಬೇಕಾದರೆ ಅಕಾಡೆಮಿಕ್ಸ್ ಬೇಕು ಜೀವನದಲ್ಲಿ ಮುಂದುವರಿಯೋದಕ್ಕೆ, ನಾವು ಎಜುಕೇಷನ್ ಈಸ್ ವೆರಿ ಇಂಪಾರ್ಟೆಂಟ್. ಅದ್ರ ಜೊತೆಗೆ ಈ ಮಕ್ಕಳ ಮಾನಸಿಕ ಬೆಳವಣಿಗೆನೂ ತುಂಬ ಗಮನ ಹರಿಸ್ಬೇಕಾಗುತ್ತೆ. ಸೊ ಅದ್ರ ಬಗ್ಗೆ ಫೋಕಸ್ ಮಾಡಿಕೊಂಡು ಅವ್ರು ಅದರಲ್ಲೇ ಮುಂದುವರಿಯೋ ಚಾನ್ಸಸ್ ತುಂಬ ಇರುತ್ತೆ. ಸೊ ಆ ಇದನ್ನು ಗಮನಿಸೋದು ಪೋಷಕರು, ಪೋಷಕರ ಪಾತ್ರ ಇದರಲ್ಲಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾವ್ದು ಆಸಕ್ತಿ ಇದೆ, ಹೇಗೆ ಅವ್ರನ್ನ ಮುಂದುವರಿಸ್ಬೋದು, ಯಾವ ರೀತಿ ಯಾರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಓಕೆ,
ಇವಾಗ ಮತ್ತೆ ಮೊದಲಿನ ಹಾಗೆ ಕೆಲವು ಪೇರೆಂಟ್ಸ್ ನನಗೆ ಕೆಲವು ಮ್ಯಾಥಮೆಟಿಕ್ಸ್ ರಿಲೇಟೆಡ್ ನೀವು ಹೇಳಿದ್ರೆ ಡಿಸ್ಕ್ಯಾಲ್ಕುಲಿಯಾ ಅನ್ನೋದು ಒಂದು ತೊಂದರೆ ಇದೆ ಅಂತ. ಅದ್ರಲ್ಲಿ ಏನಂತಂದ್ರೆ ಒಂದು ಮಗು ಬರೆಯುತ್ತೆ 1+1 = 2 ಗೊತ್ತಿದೆ ಮಗುಗೆ ಆನ್ಸರ್ ಅಡಿಷನ್, ಬಟ್ ಅದು 2 ಬರೆಯುವಾಗ ಉಲ್ಟಾ ಬರೆಯುತ್ತೆ, 10 ಬರೆಯುವಾಗ 10 ಬರೆಯೋಕ್ಕೆ 01 ಅಂತ ಬರೆಯುತ್ತೆ. ಸೊ ಇದೆಲ್ಲ ಮ್ಯಾಥಮೆಟಿಕ್ಸ್ ರಿಲೇಟೆಡ್ ಪ್ರಾಬ್ಲಮ್ಸ್. ಸೊ ಇದ್ರ ಬಗ್ಗೆ ತಾವು ಯಾವ ರೀತಿ ಇದು ನೀವು ಹೇಳಿದಾಗ ಡಿಸ್ಕ್ಯಾಲ್ಕುಲಿಯಾ ಅನ್ನೋದು ಐಡೆಂಟಿಫೈ ಆಯಿತು, ಅದಕ್ಕೆ ಪರಿಹಾರ ಏನು, ಯಾವುದಾದ್ರೂ ಒಂದು ಉದಾಹರಣೆ ಸಮೇತ ನಿಮ್ಮ ಮಕ್ಕಳಲ್ಲಿ ಯಾರಿಗಾದ್ರೂ ಇತ್ತ ಅವಾಗ ನೀವೇನು ಸಜೆಸ್ಟ್ ಮಾಡಿದ್ರಿ, ಆ ಥರ ಒಂದು ಮಾಹಿತಿ ಕೊಡಿ. ಈ ಒಂದು ಡಿಸ್ಕ್ಯಾಲ್ಕುಲಿಯಾ ಅಂತ ಅಂದ್ಬಿಟ್ಟು ಹೇಳಿದ್ರೆ ಇದು ಮ್ಯಾಥಮೆಟಿಕ್ಸಲ್ಲಿ ಬರುವಂತಹ ಸಾಮಾನ್ಯ ಗಮನಿಸೋ ಅಂತಹ ಒಂದು ಪ್ರಾಬ್ಲಮ್ ಆಗಿರುತ್ತೆ. ಹೇ ಇದು ತುಂಬಾನೇ ಐಡೆಂಟಿಫೈ ಮಾಡೋದು ತುಂಬ ಸುಲಭನೇ, ಯಾಕಂದರೆ ನನ್ನ ಮಗ ಒಂದೊಂದು ಸತಿ ತಮಾಷೆಗೆ ಹೇಳ್ತಾ ಇರ್ತಾರೆ 7 ಉಲ್ಟಾ ಬರೀತಾನೆ ನನ್ನ ಮಗ, ಅಥವಾ 6 9 9 6 ಕನ್ಫ್ಯೂಸ್ ಮಾಡ್ಕೊಳ್ತಾನೆ ಅಂತಂದ್ಬಿಟ್ಟು ಅಂತ. ನೀವು ಈ ಚಿತ್ರದಲ್ಲಿ ನೋಡ್ತಾ ಇರ್ಬೋದು ಮಗು ಬರೀತಾ ಇದೆ 3+3 ಯಾವುದನ್ನೋ ಉಲ್ಟಾ ಬರೆದಿದೆ. ಓಕೆ, ಇದು 2 5 ಏನು ಅಂತಂದ್ಬಿಟ್ಟು ಆ ಮಗುಗೆ ಗೊತ್ತಿರೋದಿಲ್ಲ. ಸೊ ಆ ಮಗುಗೆ ಅಡಿಷನ್ ಮಾಡೋ ಒಂದು ಎಷ್ಟು ಆ್ಯಡ್ ಮಾಡಿದ್ರೆ ಯಾವ ನಂಬರ್ ಬರುತ್ತೆ, ಆ ರೀತಿ ಒಂದು ಸಮಸ್ಯೆಯನ್ನು ಈ ಮಕ್ಕಳು ಫೇಸ್ ಮಾಡ್ತಾ ಇರ್ತಾರೆ. ಸೊ ಈ ರೀತಿಯಾದ ಸಮಸ್ಯೆಗಳೇನಾದರೂ ಕಂಡು ಬಂದಲ್ಲಿ ಅವುಗಳಿಗೆ ಪ್ರಾಪ್ಸ್ ಮುಖಾಂತರ ಹೇಳ್ಕೊಡ್ಬೇಕಾಗುತ್ತೆ. ಪ್ರಾಪ್ಸ್ ಅಂದರೆ ಪ್ರಾಪ್ಸ್ ಅಂತಂದರೆ ಯಾವುದೇ ಒಂದು ಮನೆಯಲ್ಲಿ ಸಿಗುವಂತಹ ಐಟಮ್ಸು, ಒಂದು ತರಕಾರಿ ಆಗಲಿ, ಒಂದು ಹಣ್ಣುಗಳಾಗಲಿ, ಕಲರ್ಸ್ ಆಗಲಿ, ಒಂದು 3+3 ಅಂತಂದರೆ ಯಾವುದು 1 2 3 ಅದಕ್ಕೆ ಎಣ್ಸಕ್ಕೆ ಬರುತ್ತೆ. 3+3 ಎಷ್ಟಾಯ್ತಪ್ಪ, ಒಟ್ಟು ಎಷ್ಟಾಯ್ತದೆ, ಇದು 5 ಅಲ್ಲ ಇದು 6 ಆಗುತ್ತೆ. ತಪ್ಪ ಆನ್ಸರ್ ಕೊಟ್ಟಾಗ ನೀನು ಬರ್ದಿರೋದು ಇದು ತಪ್ಪು, ಇದು ಸರಿಯಾದ ಉತ್ತರ, ಹೀಗೆ ಬರೀಬೇಕಮ್ಮ ನೀನು ಅಂತಂದ್ಬಿಟ್ಟು ಹೇಳಬೇಕು. ಯಾವುದನ್ನು ರಾಂಗ್ ಆಗಲಿ, ನೀನು ಯಾಕೆ ಇಷ್ಟು ತಪ್ಪು ಮಾಡಿದ್ಯಾ, ಸಾಮಾನ್ಯ ಟೀಚರ್ಸ್ಗೆ ಕೋಪ ಬರುತ್ತೆ, ತಾವು ಹೇಳ್ಕೊಟ್ಟಿರೋದನ್ನ ಮಕ್ಕಳು ಸರಿಯಾಗಿ ತಗೊಳ್ತಾ ಇಲ್ಲ ಅಂತಂದು ಯಾಕೆ ತಗೊಳ್ತಾ ಇಲ್ಲ ಅಂತಂದ್ಬಿಟ್ಟು ಟೀಚರ್ಸ್ ತುಂಬ ಜನ ಅನಲೈಸ್ ಮಾಡ್ಕೊಳ್ಳೋದು ತಪ್ಪಾಗುತ್ತೆ. ಸೊ ಆ ಒಂದು ಟೈಮಲ್ಲಿ ಮಕ್ಕಳಲ್ಲೇ ಕೇಳಬೇಕು, ಮಕ್ಕಳನ್ನು ಕೂರಿಸ್ಕೊಂಡು ಪ್ರೀತಿಯಿಂದ ಯಾಕೆ ಈ ಥರ ತಪ್ಪು ಮಾಡಿದೀಯಾ ಅಂತಂದ್ಬಿಟ್ಟು ಕೇಳಬೇಕು. ಅವರಲ್ಲಿ ಆನ್ಸರ್ ಗೊತ್ತಿರುತ್ತೆ ಮಕ್ಕಳಲ್ಲಿ. ಸೊ ಬರೆಯೋವಾಗ ಏನಾಗುತ್ತೆ, ಪ್ರೆಸೆಂಟೇಷನ್ ಮಾಡೋವಾಗ ಈ ರೀತಿಯಾದಂಥ ಸಮಸ್ಯೆಗಳನ್ನ ಎದುರಿಸ್ತಾರೆ. ಓಕೆ, ಆಮೇಲೆ ಇನ್ನೊಂದು ಮೇಡಮ್, ಇವಾಗ ಅಪ್ ಟು ನಾವು ಅಡೋಲೆಸೆನ್ಸ್ ಒಂದು 5th ಸ್ಟ್ಯಾಂಡರ್ಡ್ವರೆಗೂ ತೊಗೊಂಡ್ರೆ ಹೆಚ್ಚು ಕಡಿಮೆ 4th ಆರ್ 5th ಈಗ ಮಾಮೂಲಿ ಅಡಿಷನ್ ಸಬ್ಟ್ರಾಕ್ಷನ್ ಅದೆಲ್ಲ ಬಿಟ್ಟು ಕೆಲವು ಆಲ್ಜಿಬ್ರಾ ಐಸಿಎಸ್ಸಿ ಸಿಲಬಸ್ ಅವ್ರಿಗೆಲ್ಲ ಇರುತ್ತೆ, ಸಮ್ ಫಾರ್ಮುಲೆ ಇರುತ್ತೆ, ಒಂದು a+b² a-b² ಈ ಥರದ್ದು. ಸೊ ಈ ಥರದ್ದು ಫಾರ್ಮುಲಾಗಳನ್ನು ಅವರು ಬರೆಯೋ ಓದಿರ್ತಾರೆ ಬರೀತಾರೆ, ಬಟ್ ಏನಂದರೆ ಅದಕ್ಕೆ ಸಬ್ಸ್ಟಿಟ್ಯೂಟ್ ಮಾಡೋದಾಗಲಿ ಮುಂದೆ ಅದನ್ನು ಸಾಲ್ವ್ ಮಾಡೋದಾಗಲಿ ಮಕ್ಕಳಿಗೆ ಗೊತ್ತಾಗಲ್ಲ. ಇದು ಕಲಿಕಾ ನ್ಯೂನ್ಯತೆನ ಅಥವಾ ಅವ್ರಿಗೆ ಯಾವ ರೀತಿ ಹೇಗೆ ಐಡೆಂಟಿಫೈ ಮಾಡ್ತಾರೆ ಈ ಥರದ ಪ್ರಾಬ್ಲಮ್ಸ್ನ? ಇದು ಸಾಮಾನ್ಯ ಎಲ್ಲ ಮಕ್ಕಳಲ್ಲೂ ಕಾಣಿಸುತ್ತೆ. ಸ್ಟಾರ್ಟಿಂಗ್ ಹೇಳ್ಕೊಟ್ಟಿದ ತಕ್ಷಣ ಯಾರಿಗೂ ಬರೋದಿಲ್ಲ, ಕಂಟಿನ್ಯೂಸ್ ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ. ಕೆಲವು ಆ ಮಕ್ಕಳಲ್ಲಿ ಕಲ್ತೂ ಕಲಿತಾರೆ, ಆದರೆ ಈ ಮಕ್ಕಳು ತುಂಬ ದಿನ ಹೆಚ್ಚಿಗೆ ಟೈಮ್ ತೊಗೊಂಡ್ರೆ, ಇವಾಗ ನೀವು ಹೇಳಿದ್ರಿ a² + b² ಫಾರ್ಮುಲಾ ನೀವು ಏನು ಹೇಳಿದ್ರಿ ಅದನ್ನು ನಾನು ಹೆಚ್ಚಿನ ಸಮಯ ತಗೊಂಡ್ರೆ, ಸೊ ಒಂದು ಶಾರ್ಟಲ್ಲಿ 2 ಶಾರ್ಟಲ್ಲಿ ಅಥವಾ 10 ಸತಿ ಕಲ್ತ್ರೂ ನನಗೆ ಬರದೇ ಇದ್ರೆ ಆವಾಗ ಮಾತ್ರ ಈ ಒಂದು ಸಮಸ್ಯೆ ಡಿಸ್ಕ್ಯಾಲ್ಕುಲಿಯಾ ಅಂತ ಹೇಳ್ಬೋದು. ಒಂದೇ ಇದರಲ್ಲಿ ನಾವು ಜಡ್ಜ್ ಮಾಡ್ಲಿಕ್ಕೆ ಬರೋದಿಲ್ಲ. ಓಕೆ, ಇದನ್ನು ಯಾವ ರೀತಿ ಸರಿಪಡಿಸಬಹುದು ಅಂದ್ರೆ ಪರಿಹಾರ ಏನು ಮೇಡಮ್? ಇದಕ್ಕೆ ಇದು ಆ ಸಬ್ಜೆಕ್ಟ್ ರಿಲೇಟೆಡ್ ಟೀಚರ್ಸ್ನೇ ಭೇಟಿ ಮಾಡಿ ಯಾವ ರೀತಿ ಒಂದು ಆಸಕ್ತಿಕರವಾಗಿ ಟೀಚಿಂಗ್ ಮೆಥಡ್ಸ್ ತುಂಬಾನೇ ಇರುತ್ತೆ. ಒಂದು ಮ್ಯಾಥಮೆಟಿಕ್ಸ್ ಟೀಚಿಂಗ್ ಮೆಥಡ್ ಒಂದು ಇದ್ರಲ್ಲಿ ಅರ್ಥ ಆಗಲಿಲ್ಲ ಅಂದ್ರೂ ಇನ್ನೊಂದು ಇದರಲ್ಲಿ HCF ಆಗಲಿ LCM ಆಗಲಿ 2-3 ವೆರೈಟಿನಲ್ಲಿ ಮಕ್ಕಳಿಗೆ ಹೇಳ್ಕೊಡ್ತಾರೆ. ಸೊ ಆ ರೀತಿಯಾದಂಥ ಒಂದು ಇದನ್ನು ನಾವು ಬೈ ಚಾನ್ಸ್ ಮಕ್ಕಳಲ್ಲಿ ಮಕ್ಕಳು ಕಲಿಯೋಕ್ಕೆ ಆಗದೆ ಇದ್ರೆ, ಸೊ ಬೇರೆ ಒಂದು ಥೆರಪಿನ ಅಥವಾ ಕೌನ್ಸಿಲರ್ಸ್ ಹತ್ರ ಬಂದರೆ ಅವರು ನೀಟಾಗಿ ಇದನ್ನು ಹೇಳ್ಕೊಡ್ತಾರೆ. ಮೇಡಮ್, ಇಲ್ಲಿ ಥೆರಪಿ ಅನ್ನೋ ವರ್ಡ್ ಯೂಸ್ ಮಾಡಿದ್ರಿ ಅಂದರೆ ಇಲ್ಲಿ ಥೆರಪಿ ಅನ್ನೋದನ್ನ ಈ ಒಂದು ಕಲಿಕಾ ನ್ಯೂನತೆ ಇರೋ ಮಕ್ಕಳಿಗೆ ಯಾವ ರೀತಿಲಿ ನೀವು ಹೇಳ್ತೀರಾ, ಅಂದರೆ ಥೆರಪಿ ಅಂದರೆ ಏನು ಆ್ಯಕ್ಚುಲಿ? ಎಲ್ಲಿ ನಮ್ಮ ಕೌನ್ಸಿಲಿಂಗ್ ಫೀಲ್ಡಲ್ಲಿ ನಾವು ಎಂಡ್ ಮಾಡ್ತಿರೋ ಅಲ್ಲಿ ಥೆರಪಿ ಸ್ಟಾರ್ಟ್ ಆಗುತ್ತೆ. ಪ್ರಾಕ್ಟಿಕಲ್ ಬೇಸ್ಡ್ ನಮ್ಮ ಕೌನ್ಸಿಲಿಂಗ್ ಎಂಡ್ ಆಗಿ ನಮ್ಮಿಂದ ಸಾಧ್ಯ ಆಗದೆ ಇದ್ರೆ ನಾವು ಅದನ್ನ ಸೈಕೋಥೆರಪಿಸ್ಟ್ ಹತ್ರ ಕಳಿಸ್ತೀವಿ. ಸೊ ಅಲ್ಲಿ ತನಕನೂ ಈ ಮಕ್ಕಳು ಬರಲ್ಲ, ಆ ತರ ಇರೋ ಮಕ್ಕಳು ಬರೀ 10% ಇರ್ತಾರಷ್ಟೇ.
ಸಾಮಾನ್ಯ ಈ ಕೌನ್ಸಿಲಿಂಗಲ್ಲೇ ಆ ಮಕ್ಕಳು ಸರಿ ಹೋಗ್ತಾರೆ. ಓಕೆ ಮೇಡಮ್, ಇವಾಗ ಒಂದು ಅಪ್ ಟು ಒಂದು 12 ಇಯರ್ಸ್ ಒಳಗಿನ ಮಕ್ಕಳಿಗೆ ಯಾವ ರೀತಿ ತೊಂದರೆಗಳು ಕಾಮನ್ ಆಗಿ ಕಾಣುತ್ತೆ ಅಂತ ಆಯಿತು. ಇನ್ನು ಆಫ್ಟರ್ 12 ಇಯರ್ಸ್ ಅಂದರೆ ಒಂದು ಪ್ರೀ ಟೀನ್ ಅಥವಾ ಟೀನೇಜಲ್ಲಿ 10th standard ವರೆಗೂ ತೊಗೊಂಡ್ಬಿಟ್ರೆ ಸಾಮಾನ್ಯವಾಗಿ ಕಾಣಬರುವಂಥ ಸಮಸ್ಯೆಗಳು ಯಾವ್ಯಾವುದು, ಅದಕ್ಕೆ ಪರಿಹಾರಗಳನ್ನು ತಿಳಿಸಿ ವೀಕ್ಷಕರೇ. ಇಲ್ಲಿ ನಾವು ಕೊಡ್ತಾ ಇರೋವಂಥ ಎಲ್ಲ ಸಮಸ್ಯೆಗಳು ಕಾಮನ್ ಆಗಿ ಕಾಣುವಂಥದ್ದು, ಇದು ಯಾವುದೋ ಒಂದು ಎರಡು ನ್ಯೂನ್ಯತೆಗಳು ಇದೆ ಅಂತ ಈಗ ನಾವು ಹೇಳಿರೋ ಪಾಯಿಂಟ್ಸ್ ಒಂದು ಎರಡು ಇದೆ ಅಂತ ಮಾತ್ರಕ್ಕೆ ದಯವಿಟ್ಟು ಯಾರೂ ಮಕ್ಕಳನ್ನ ಜಡ್ಜ್ ಮಾಡಬೇಡಿ. ನೀವು ನಿಧಾನಕ್ಕೆ ಶಿಕ್ಷಕರ ಒಂದು ಮಾರ್ಗದರ್ಶನದಲ್ಲಿ ಒಳ್ಳೆ ಕೌನ್ಸಿಲರ್ ಹತ್ರ ಹೋಗಿ ಮುಂದುವರಿರಿ. ನಿಮಗೆ ನಿಮ್ಮ ಮಗುವಿನ ಬಗ್ಗೆ ಅನುಮಾನ ಇದ್ದರೆ, ಬಟ್ ಏನಂತ ಹೇಳಿ ನಮ್ಮ ಉದ್ದೇಶ ಮಾಹಿತಿಯನ್ನು ನೀಡುವುದು. ಈ ಕಲಿಕಾ ನ್ಯೂನತೆಗಳ ಬಗ್ಗೆ ಜಾಸ್ತಿ ಜನ ಗೊತ್ತಿಲ್ಲದಲ್ಲೇ ಇರೋದ್ರಿಂದ ಆ ಮಾಹಿತಿ ನೀಡೋದು ನಮ್ಮ ಇವತ್ತಿನ ಒಂದು ಕಾರ್ಯಕ್ರಮದ ಉದ್ದೇಶ. ಮೇಡಮ್, ಇವಾಗ ನೀವು ಒಂದು 10th standard ವರೆಗೂ ಮಕ್ಕಳಿಗೆ ಏನು ತೊಂದರೆಗಳು ಕಾಣ್ಬೋದು ಹೇಳಿ. ಹೈಸ್ಕೂಲ್ ಸಮಸ್ಯೆ ಮಕ್ಕಳಲ್ಲಿ ಏನಂತಂದ್ರೆ ಮೈಂಡ್ ಡಿಸ್ಟ್ರಾಕ್ಷನ್ ತುಂಬಾ ಇದೆ. ಯಾಕಂದ್ರೆ ಅಡೋಲೆಸೆನ್ಸ್ ಇಂದ ಟೀನೇಜ್ ಗೆ ಮಕ್ಕಳು ಎಂಟರ್ ಆಗಿರ್ತಾರೆ. ಸೊ ಅವಾಗ ಅವ್ರ ಪ್ರಪಂಚನೇ ಬೇರೆ ಆಗಿರುತ್ತೆ. ಸೊ ಅವರ ಒಂದು ಕನಸುಗಳಾಗಲಿ ಪ್ರಪಂಚ ಆಗಲಿ, ಸೊ ಈ ಇದರಲ್ಲಿ ಏನಾಗುತ್ತೆ, ಮಕ್ಕಳು ಡಿಫ್ರೆನ್ಸಿಯೇಷನ್ನ ಶುರು ಮಾಡಿಬಿಟ್ಟಿರ್ತಾರೆ. ಅಲ್ಲಿ ತನಕ ಹುಡುಗ ಹುಡುಗಿ ಒಂದೇ ಅಂತ ಭಾವನೆ ಇರುತ್ತೆ. ಸೊ ಹೈಸ್ಕೂಲ್ಗೆ ಹೋದ ತಕ್ಷಣ ಅವರ ಭಾವನೆಗಳೇ ಚೇಂಜ್ ಆಗ್ತಾ ಹೋಗುತ್ತೆ. ಮೈಂಡ್ ಡಿಸ್ಟ್ರಾಕ್ಷನ್ ಆದಾಗ ಏನಾಗುತ್ತೆ, ಸೊ ಶಾಲೆಯಲ್ಲಿ ಅವ್ರು ಬಿಹೇವ್ ಮಾಡೋ ರೀತಿನೂ ಚೇಂಜ್ ಆಗ್ತಾ ಹೋಗುತ್ತೆ. ಸೊ ಈ ಇದರಲ್ಲಿ ಕಲಿಕೆಯಲ್ಲಿ ಹಿಂದುಳಿಬೋದು ಅಥವಾ ಕಾಂಪಿಟೇಟಿವ್ ನೇಚರ್ ಬರ್ಬೋದು. ಇಲ್ಲಾಂತಂದರೆ ಮಕ್ಕಳು ಈ ಶೇಮ್ನ ಅನುಭವಿಸೋ ಸ್ಥಿತಿನಲ್ಲಿ ಇರೋದಿಲ್ಲ. ಯಾವುದೇ ರೀತಿ ಅವ್ರ ಈಗೋಯಿಸಮ್ ಜಾಸ್ತಿ ಆಗುತ್ತೆ, ಆ್ಯಟಿಟ್ಯೂಡ್ ಬೆಳೆಸ್ಕೊಳ್ತಾರೆ, ತಮ್ಮದೇ ಆದಂಥ ಒಂದು ಫ್ರೆಂಡ್ ಗ್ರೂಪಿಸಮ್ ಸ್ಟಾರ್ಟ್ ಆಗುತ್ತೆ, ಎಸ್ಪೆಷಲಿ ನಾವು ಹೈಸ್ಕೂಲಿಗೆ ಬಂದಾಗ. ಸೊ ಈ ರೀತಿ ಒಂದು ಸಮಸ್ಯೆಗಳು ಬಂದಾಗ ಏನಾಗುತ್ತೆ, ಎಗೋಯಿಸಮು ಆ್ಯಟಿಟ್ಯೂಡ್ ಯಾವಾಗ ಜಾಸ್ತಿ ಆಗುತ್ತೆ, ಅವ್ರವ್ರ ಲೈಕಿಂಗ್ ಗ್ರೂಪ್ನ ಮಾಡ್ಕೊಳ್ಳೋಕೆ ಶುರು ಮಾಡ್ತಾರೆ. ಓದೋದ್ರಲ್ಲಾಗಲಿ, ಓದೋ ಮಕ್ಕಳೇ ಒಂದು ಗ್ರೂಪ್ ಆಗೋಗ್ಬಿಡ್ತಾರೆ. ಸೊ ಯಾವುದು ಆಸಕ್ತಿ ಇಲ್ವೋ ಅಂಥವ್ರನ್ನ ಗುರುತಿಸ್ಕೊಂಡು ತಮ್ಮದೇ ಆದಂಥ ಒಂದು ಗ್ರೂಪ್ನ ಫಾರ್ಮೇಷನ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಸೊ ಈ ನಿಟ್ಟಿನಲ್ಲಿ ಟೀಚರ್ಸ್ ಏನು ಮಾಡ್ಬೋದು ಅಂತಂದರೆ, ಇಬ್ಬರನ್ನೂ ಮಿಕ್ಸ್ ಮಾಡಿ ಕೂರಿಸ್ಬೋದು, ಒಟ್ಟಿಗೆ ಕೂರಿಸ್ಬೋದು. ಒಟ್ಟಿಗೆ ಕೂರಿಸಿದಾಗ ಏನಾಗುತ್ತೆ, ಶಾಲೆಯಲ್ಲಿ ಗಲಾಟೆ ಜಾಸ್ತಿ ಆಗುತ್ತೆ ತರಗತಿನಲ್ಲಿ. ಈವನ್ ಅವರು ಕೂಡ ಏನು ಹೇಳಬೇಕು ಅಂತ ಬಂದಿರ್ತಾರೆ. ಸೊ ಆ ಒಂದು ವಿಷಯವನ್ನು ಪೂರ್ತಿಯಾಗಿ ಮಕ್ಕಳಿಗೆ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಇದು ನಾನು ಅನುಭವಿಸಿ ನಾನು ಮಾಡ್ತಾ ಇರತಕ್ಕಂಥ ಒಂದು ಇದು ಹೇಗೆ ಗ್ರೂಪಿಸಮ್ ಇದಾಗುತ್ತೆ, ಅವ್ರ ಗ್ರೂಪಿಸಮ್ನ ಬೆಳೆಯಕ್ಕೆ ಬಿಟ್ಟರೆ ಮುಂದೆ ಏನಾಗ್ಬೋದು ಅಂತ. ಇವಾಗ ಇನ್ನೂ ಒಂದೆರಡು ಸಮಸ್ಯೆಗಳನ್ನು ನಮಗೆ ಪೇರೆಂಟ್ಸ್ ಹೇಳಿದ್ದಾರೆ. ಅಂದರೆ ಅವರು ಏನು ಹೇಳಿದ್ದಾರೆ ಅಂತಂದರೆ, ಈ ಕೆಲವು ಮಕ್ಕಳು ಅಂದರೆ ಹೈಸ್ಕೂಲಿಗೆ ಬಂದಮೇಲೆ ಪರ್ಟಿಕ್ಯುಲರಾಗಿ ಇಷ್ಟು ದಿನ ನನ್ನ ಮಗ ಚೆನ್ನಾಗಿ ಓದ್ತಾ ಇದ್ದ, ಇವಾಗ ಏನೋ ಆಗಿಬಿಟ್ಟಿದೆ, ಒಬ್ಬನೇ ಇರ್ತಾನೆ, ಇಲ್ಲ ಮಗಳಾಗಲಿ ಇಷ್ಟು ದಿನ ಚೆನ್ನಾಗಿ ಓದ್ತಿದ್ಲು, ಇವಾಗ ಏನೋ ಆಗಿದೆ ಓದ್ತಾ ಇಲ್ಲ, ಇದು ಕಲಿಕಾ ನ್ಯೂನತೆಗೆ ಬರುತ್ತಾ ಅಥವಾ ಸೈಕಾಲಜಿಗೆ ಬರುತ್ತಾ ಮೇಡಮ್? ಇದು ಅವ್ರ ಮನಸ್ಥಿತಿಗೆ ಸಂಬಂಧಪಟ್ಟಂಗಿರತ್ತೆ. ಮಕ್ಕಳು ಒಂದೇ ಇದರಲ್ಲೇ ಓದ್ತಿರ್ತಾರೆ, ಈ ಡೈಮೆನ್ಷನ್ಸ್ ಯಾವತ್ತೂ ಚೇಂಜ್ ಆಗೋದೇ ಇಲ್ಲ. ಅವರು ಒಂದು ಐ ಕ್ಯೂ ಲೆವೆಲ್ ಏನಿರುತ್ತೆ ಆ ಮಕ್ಕಳಲ್ಲಿ, ಒಬ್ಬ ಎಲ್ಲರಿಗೂ ಒಂದೇ ರೀತಿ ಐ ಕ್ಯೂ ಲೆವೆಲ್ ಇರೋದಿಲ್ಲ. ಸೊ ಅದನ್ನ ಪೇರೆಂಟ್ಸ್ ಮೊದಲು ಅರ್ಥ ಮಾಡ್ಕೋಬೇಕು, ಹೇಗೆ ನಾವು 5 ಬೆರಳು ಒಂದೇ ತರ ಇರಲ್ವೋ, ಸೊ ಆ ರೀತಿ ಎಲ್ಲ ಮಕ್ಕಳೂ ಒಂದೇ ತರ. ಅವನು ಫಸ್ಟ್ ರ್ಯಾಂಕ್, ಅವನ ಟೀಚರು ನಿನ್ಗೆ ಪಾಠ ಮಾಡ್ತಾರೆ, ಅವ್ನು ಫಸ್ಟ್ ರ್ಯಾಂಕ್ ಬರ್ತಾನೆ, ನಿನ್ಗೆ ಕಮ್ಮಿ ಮಾರ್ಕ್ಸ್ ಬರ್ತಾರೆ, ಯಾಕೆ ನಿಂಗೆ ಈ ಕಾರಣ ಬಂದು. ಸೊ ಈ ರೀತಿ ಮಕ್ಕಳಲ್ಲಿ ನಾವು, ನಾ ಹೇಳಿದ್ನಲ್ಲ 5 ಬೆರಳು ಒಂದೇ ಥರ ಇರಲ್ಲ ಅಂತಂದ್ಬಿಟ್ಟು ಆ ರೀತಿ ಗೇಜ್ ಮಾಡೋಕ್ಕಾಗೋದಿಲ್ಲ. ತಮ್ಮ ಇಂಟೇಕ್ ಏನಿರುತ್ತೆ ಅಷ್ಟರ ಮಟ್ಟಿಗೆ ಮಾತ್ರ ಬ್ರೈನು ತನ್ನ ಒಂದು ಇದನ್ನು ಇನ್ಫಾರ್ಮೇಶನ್ನ ಸ್ವೀಕರಿಸೋದಕ್ಕೆ ಸಾಧ್ಯ ಆಗಿದೆ. ಓಕೆ, ಇವಾಗ ಇನ್ನೊಂದು ರೀತಿಯಲ್ಲಿ ಹೇಳ್ಬೋದು, ಇಷ್ಟು ದಿನ ಅಂದರೆ 1st standard ಇಂದ 8th standard ವರೆಗೂ ಓದ್ದಲೇ ಇರೋ ಮಗು ಸಡನ್ನಾಗಿ ಹೈಸ್ಕೂಲಿಗೆ ಬಂದು ಇಂಟ್ರೆಸ್ಟ್ ತೊಗೊಂಡು ಓದ್ಬೋದು. ಇವಾಗ ಇದು ಕಾನ್ಸಂಟ್ರೇಷನ್ ರಿಲೇಟೆಡ್ ಅಥವಾ ಕಲಿಕಾ ನ್ಯೂನ್ಯತೆನ ಹೇಗೆ ಅಂದರೆ ಇಂಪ್ರೂವ್ ಆಗಿದೆ, ಅದು ಯಾವ ರೀತಿಯಲ್ಲಿ ಆಗಿರ್ಬೋದು ಅಂದರೆ, ಇದು ಬೇರೆ ಮಕ್ಕಳಿಗೆ ಮಾರ್ಗದರ್ಶನವಾಗಿರಲಿ ಅಂತ ಇದನ್ನು ನಾವು ಕೇಳ್ತಾ ಇರೋದು ಮಾಹಿತಿನ. ಆದರೂ ಆ ಮಗುವಿನ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಈ ಕಾನ್ಸಂಟ್ರೇಷನ್ ಲೆವೆಲ್ ಮೊದಲು ಏನು ಓದದೆ ಇರೋ ಮಗು ಅಲ್ಲ, ಒಂದೇ ಚೆನ್ನಾಗಿ ಓದ್ಬು, ನೀವು ಹೇಳ್ತಾ ಇದ್ದೀರಾ, ಏನು ಓದಲೇ ಅಂದ್ರೆ ನಿಜ. ಸ್ಟಾರ್ಟಿಂಗ್ ಪ್ರಾರಂಭಿಕ ಹಂತದಲ್ಲಿ ಏನು ಸಾಮಾನ್ಯ ಸ್ಥಿತಿನಲ್ಲಿ ಇರತ್ತೆ ಅಥವಾ ಏನು ಕಲಿದೇನು ಇರ್ಬೋದು, ಮುಂದೆ ಹೆಚ್ಚಿನ ಆಸಕ್ತಿಯನ್ನ ತೋರಿಸೋ ಇದೆ. ಇದು ಬ್ರೈನ್ ಡೆವಲಪ್ಮೆಂಟ್ ಅವಾಗ ಅವಾಗ ಚೇಂಜ್ ಆಗ್ತಾ ಇರುತ್ತೆ, ಹಾರ್ಮೋನಲ್ ವೇರಿಯೇಷನ್ಸ್ ಆಗ್ತಾ ಇರುತ್ತೆ ನಮ್ಮ ಒಂದು ಬಾಡಿನಲ್ಲಿ. ಸೊ ಈ ಹಾರ್ಮೋನ್ ವೇರಿಯೇಷನ್ಸ್ ಆದಾಗ ಏನಾಗುತ್ತೆ, ನಮ್ಮ ಒಂದು ಮೆಟಬಾಲಿಸಮ್ ಅಥವಾ ನಮ್ಮಲ್ಲಿ ಡೋಪಮೈನ್ ಏನು ಥಿಂಕಿಂಗ್ ಇದು ಜಲ್ ರಿಲೀಸ್ ಆಗ್ತಾ ಇರುತ್ತೆ. ಸೊ ಅದೆಲ್ಲನೂ ಚೇಂಜಸ್ ಆಗ್ತಾ ಇರುತ್ತೆ.
ಹೆಚ್ಚಿನ ಪ್ರಮಾಣದಲ್ಲಿ ಇದಾದ ಹಾರ್ಮೋನಲ್ ವೇರಿಯೇಷನ್ಸ್ ಆದಾಗ ಓದದೇ ಇರೋ ಮಕ್ಕಳು ಮುಂದೆ ಚೆನ್ನಾಗಿ ಓದೋ ಸಾಧ್ಯತೆಯೂ ಇರುತ್ತೆ. ಮೇಡಮ್, ಇವಾಗ ಇನ್ನೊಂದು ಈ ಥರದ ಒಂದು ಸಮಸ್ಯೆಗಳಿಗೆ ಕೌನ್ಸಿಲರ್ ಹತ್ರನೇ ಹೋಗಬೇಕು ಅಂತ ಹೇಳಿದ್ರೆ, ಇವಾಗ ನಾವು ಸಾಧ್ಯವಾದಷ್ಟು ಮಾಹಿತಿ ನೀಡಿದಿರೋ ತಾವು, ಅಂದರೆ ಮಗು ಹುಟ್ಟಿದಾಗ ಯಾವ ಥರ ಇರುತ್ತೆ, ಮತ್ತು 3 ಇಯರ್ಸಿಂದ ಸ್ಕೂಲ್ ಒಂದು ಶಾಲಾ ಶಿಕ್ಷಣ ಅನ್ನೋದು ಶುರುವಾದಾಗಲಿಂದ ಅಪ್ ಟು 10th ವರೆಗೂ ಬಹುಶಃ ತುಂಬ ಪ್ರಮುಖವಾಗಿದೆ, ಇಂಪಾರ್ಟೆಂಟ್ ಅಂತ ಅನಿಸಿರೋದನ್ನೆಲ್ಲ ನೀವು ಶೇರ್ ಮಾಡಿದ್ದೀರಾ. ಇವಾಗ ಈ ಥರದ್ದೆಲ್ಲ ಮಾಡಬೇಕಂದ್ರೆ ಕೌನ್ಸಿಲರ್ ಹತ್ರ ಹೋಗಬೇಕು, ಅಂದರೆ ಅವಾಗ ಟೆಸ್ಟ್ಗಳು ಯಾವ ಥರ ಮಾಡ್ತಾರೆ ಅಂತಲೂ ಹೇಳಿದರೆ, ಇದನ್ನು ಎಲ್ಲಿ ಮಾಡ್ತಾರೆ, ಸಾಮಾನ್ಯಕ್ಕೆ ಎಲ್ಲೆಲ್ಲಿ ಮಾಡ್ತಾರೆ ಈ ಥರ ಟೆಸ್ಟ್ಗಳು, ಮತ್ತು ಸರ್ಟಿಫಿಕೇಟ್ ಏನಾದರೂ ಕೊಡ್ತಾರಾ, ಅದ್ರ ಬಗ್ಗೆ ವಿಷಯ ಕೊಡಿ. ಖಂಡಿತ ಹೇಳ್ತೀನಿ, ಇದು ಒಳ್ಳೆಯ ಪ್ರಶ್ನೆಯನ್ನು ಕೇಳಿದ್ರಿ ನೀವು. ಸಾಮಾನ್ಯ ಕೌನ್ಸಿಲರ್ ಹತ್ರ ಬರೋದಕ್ಕೆ ಪೇರೆಂಟ್ಸ್ ಆಗಿ ಹೆದರ್ಕೊಳ್ತಾರೆ, ನಮ್ಮ ಮಕ್ಕಳಿಗೆ ಏನು ಮಾನಸಿಕ ಸಮಸ್ಯೆ ಆಗಿಬಿಟ್ಟಿದೆ ಅಥವಾ ನನ್ನ ಮಗ ಏನು ಮೆಂಟ್ಲಲ್ಲ, ಅವನೇನು ಕೌನ್ಸಿಲರ್ ಹತ್ರ ಕರ್ಕೊಂಡು ಹೋಗೋದಕ್ಕೆ. ಇದರಿಂದ ಹಿಂದೇಟ್ ಹಾಕೋ ಪೇರೆಂಟ್ಸೇ ತುಂಬ ಜಾಸ್ತಿ ಇರ್ತಾರೆ. ಸೊ ಜನಗಳಲ್ಲಿ ಏನು ಮನವರಿಕೆ ಮಾಡಿಕೊಡ್ಬೇಕು ಅಂತಂದರೆ, ಎಲ್ಲ ಮಕ್ಕಳು ಯಾರು ಕೌನ್ಸಿಲರ್ಸ್ ಹತ್ರ ಹೋಗ್ತಾರೆ ಅವ್ರು ಯಾರು ಮೆಂಟಲಿ ರಿಟಾರ್ಡೆಡ್ ಅಲ್ಲ, ಅವರು ಕೂಡ ಸಾಮಾನ್ಯ ಮಕ್ಕಳೇ. ಸೊ ಯಾವುದೋ ಒಂದು ಸಣ್ಣ ಸಮಸ್ಯೆಯಿಂದ ಬಂದಿರ್ತಾರೆ, ಅವ್ರಿಗೊಂದು ಹೆಲ್ಪ್ ಬೇಕಾಗಿರುತ್ತಷ್ಟೇ. ಥೆರಪಿ ಅಥವಾ ಬೇರೆ ಏನು ಟ್ರೀಟ್ಮೆಂಟ್ ಅಲ್ಲ, ಮೆಡಿಕಲ್ ಟ್ರೀಟ್ಮೆಂಟ್ ಅಲ್ಲ, ಒಂದು ಚಿಕ್ಕ ಹೆಲ್ಪ್ ಅವ್ರನ್ನ ಮೇಲಕ್ಕೆ ತಗೊಂಡು ಹೋಗೋದಕ್ಕೆ ಸಾಧ್ಯ ಆಗುತ್ತೆ. ಈ ಥರ ಟೆಸ್ಟ್ಗಳು ಎಲ್ಲೆಲ್ಲಿ ಮಾಡ್ತಾರೆ ಮೇಡಮ್? ಈ ರೀತಿಯಾದಂಥ ಟೆಸ್ಟ್ಗಳನ್ನ ನಿಮ್ಮ ಹ್ಯಾಂಡ್ಸಲ್ಲಿ ಫ್ರೀಯಾಗಿ ಮಾಡ್ತಾರೆ. ಅದು ಬಿಟ್ಟರೆ ಸುಮಾರು ಕೌನ್ಸಿಲಿಂಗ್ ಸೆಂಟರ್ಸ್ ಇರುತ್ತೆ. ಸೊ ಅಲ್ಲಿ ಕೌನ್ಸಿಲಿಂಗ್ ರಿಜಿಸ್ಟರ್ಡ್ ಕೌನ್ಸಿಲಿಂಗ್ ಸೆಂಟರ್ಸ್ ಅಲ್ಲಿ ಏನಾಗುತ್ತೆ, ನೀವು ಹೆಚ್ಚಿನ ಅಮೌಂಟನ್ನು ಕೊಡಬೇಕಾಗುತ್ತೆ. ಸೊ ಇದರಿಂದ ದುಡ್ಡು ಜಾಸ್ತಿ ಖರ್ಚಾಗುತ್ತೆ. ಅದೇ ರೀತಿ ಟ್ರೀಟ್ಮೆಂಟನ್ನೇ ನಿಮ್ಮ ಹ್ಯಾಂಡ್ಸಲ್ಲೂ ಕೂಡ ಕೊಡ್ತಾರೆ. ಸೊ ನಿಮ್ಮ ಹ್ಯಾಂಡ್ಸಲ್ಲಿ 3 ಥರ ಟೆಸ್ಟ್ಗಳನ್ನ ಮಾಡ್ತಾರೆ, ಟೆಸ್ಟ್ ಆಫ್ ರೀಸನ್ ಅಂತ ಕರಿತೀವಿ. ಸೊ ನಾ ಹೇಳಿದೆ ನಿಮ್ಮ ಆಕೃತಿಗಳನ್ನ ಜೋಡಿಸುವಂಥದ್ದು, ಈ ಬ್ಯಾಂಕಿಂಗ್ ಎಕ್ಸಾಮಲ್ಲೆಲ್ಲ ನೀವು ನೋಡಿರ್ತೀರ, ಒಂದು ಸ್ಟ್ರೈಟ್ ಲೈನು, ಟ್ರಯಾಂಗಲು, ಇನ್ನೇನೋ ಕೊಟ್ಟಿರ್ತಾರೆ. ನೆಕ್ಸ್ಟ್ ಇನ್ನು ರೀಸನಿಂಗ್, ಆಪ್ಟಿಟ್ಯೂಡ್ ರೀಸನಿಂಗ್, ಈ ರೀತಿಯಾದಂಥ ಒಂದು ಇದನ್ನು ಕೊಡ್ತಾರೆ. ಆ ಮಕ್ಕಳಿಗೆ ಲ್ಯಾಂಗ್ವೇಜ್ ಸಮಸ್ಯೆ ಇದ್ದರೆ ಆ ಏಜಿಗೆ ತಕ್ಕಂಗೆ ಡಿಕ್ಟೇಷನ್ ಕೊಡ್ತಾರೆ, ರೀಡಿಂಗ್ ಟೆಸ್ಟ್ನ ಕೊಡ್ತಾರೆ. ಸೊ ಮತ್ತು ಇನ್ನೊಂದು ಹೆಚ್ಚಿನ ಒಂದಿದು IQ ಟೆಸ್ಟ್ನ ಕೊಡ್ತಾರೆ. ಇದನ್ನೆಲ್ಲನೂ ಮಕ್ಕಳೇ ಮಾಡಬೇಕಾಗತ್ತೆ. ಅದಲ್ಲದೆ ಕೆಲವು ಟೆಸ್ಟ್ನ ಪೇರೆಂಟ್ಸಿಗೆ ಕೊಡ್ತಾರೆ, ಅದಾದಮೇಲೆ ಅವರು ಒಂದು ಸರ್ಟಿಫಿಕೇಟ್ ಅಂತ ಕೊಡ್ತಾರೆ. ಈ ಸರ್ಟಿಫಿಕೇಟಿಂದ ಏನು ಪ್ರಯೋಜನ ಅಂತಂದರೆ, ಕೆಲವು ಲ್ಯಾಂಗ್ವೇಜಸ್ನ ಎಕ್ಸೆಪ್ಷನ್ ತಗೋಬೋದು. ನನಗೆ ಕನ್ನಡ ಕಲಿಯೋದಕ್ಕೆ ಕಷ್ಟ ಅಥವಾ ಇಂಗ್ಲೀಷ್ ಬೇರೆ ಹಿಂದಿ ಇನ್ಯಾವುದನ್ನ ಲ್ಯಾಂಗ್ವೇಜ್ ಕಷ್ಟ ಅಂತಂದರೆ, ಅಂಥ ಒಂದು ಸಬ್ಜೆಕ್ಟ್ಸ್ ಎಕ್ಸೆಪ್ಷನ್ನ ನಾವು ಈ ಸರ್ಟಿಫಿಕೇಟಿಂದ ತಗೋಬೋದು. ಅಂದರೆ ಯಾವ ರೀತಿಯಲ್ಲಿ ಎಕ್ಸಾಮ್ನಲ್ಲಿ ಏನಾದರೂ ಎಕ್ಸೆಪ್ಷನ್ ಇರುತ್ತೆ? ಖಂಡಿತ ಸಿಗುತ್ತೆ. ಲ್ಯಾಂಗ್ವೇಜ್ ಎಕ್ಸೆಪ್ಷನ್ ಕೊಡ್ತಾರೆ, ಅವ್ರು ಬರೀ 4 ಸಬ್ಜೆಕ್ಟ್ನ ಬರೆಯುವಂಥದ್ದಾಗುತ್ತೆ. ಸೊ ಇದು ಅವರು SLC ಮಾರ್ಕ್ಸ್ ಕಾರ್ಡ್ ಆಗಲಿ, PUC ಮಾರ್ಕ್ಸ್ ಕಾರ್ಡ್ ಆಗಲಿ, ಸೊ ಅವರು ಲ್ಯಾಂಗ್ವೇಜಸ್ನ ಬರೆಯೋ ಥರ ಇರೋದಿಲ್ಲ. ಅದು ಬಿಟ್ಟು ಬೇರೆ ಯಾವ ರೀತಿಯ ಒಂದು ಅನುಕೂಲಗಳಾಗುತ್ತೆ ಈ ಥರ ಸರ್ಟಿಫಿಕೇಟ್ ತಗೊಳ್ಳೋದ್ರಿಂದ? ಇದು ಒಂದು ರೋಗ ಅಲ್ಲ ಅನ್ನೋದು ನಾವು ಮೊದಲೇ ಮಾಡಿದ್ದೀವಿ, ನಿಮ್ಮಾನ್ಸಲ್ಲೇ ತೊಗೊಂಡ್ರೆ ಇದೊಂದು ರೋಗ ಅಲ್ಲ ಅನ್ನೋದು ನಾವು ಕಾರ್ಯಕ್ರಮದ ಪ್ರಾರಂಭದಲ್ಲೇ ಸೂಚಿಸಿಬಿಟ್ಟಿದ್ದೀವಿ. ಸೊ ಇವಾಗ ಕೌನ್ಸಿಲಿಂಗಾಗಿ ಸರ್ಟಿಫಿಕೇಟು ಬಂತು, ಮಗುಗೆ ADHD ಇದೆ ಅಂತನೋ, ಡಿಸ್ಲೆಕ್ಸಿಯಾ ಇದೆ ಅಂತನೋ, ಆ ಸರ್ಟಿಫಿಕೇಟಿಂದ ಬೇರೆ ಯಾವ್ಯಾವ ರೀತಿ ಬೆನಿಫಿಟ್ಟು ಮಗುಗೆ ಎಕ್ಸಾಮ್ ಇದರಲ್ಲಿ ಆಗುತ್ತೆ ಇನ್ಫಾರ್ಮೇಷನ್ ಕೊಡಿ ಮೇಡಮ್. ಎಕ್ಸಾಮಲ್ಲಿ ನಾನು ನಿಮಗೆ ಹೇಳಿದೆ, ಒಂದು ಎಕ್ಸೆಂಪ್ಷನ್ ಸಿಗತ್ತೆ. ಇನ್ನೊಂದು ಏನಾದರೂ ಬೈ ಚಾನ್ಸ್ ಅವ್ರಿಗೆ ಏನಾದರೂ ಬರೆಯೋದ್ರಲ್ಲಿ ಪ್ರಾಬ್ಲಮ್ ಇದ್ರೆ ಅವ್ರಿಗೆ ಸ್ಕ್ರೈಬ್ನ ಪ್ರೊವೈಡ್ ಮಾಡುವಂತಹ ಅವಕಾಶ. ಸ್ಕ್ರೈಬ್ ಅಂದ್ರೆ ಮೇಡಮ್? ಸ್ಕ್ರೈಬ್ ಅಂದ್ರೆ ಬರಹಗಾರರು ಬರ್ತಾರೆ, ಅವ್ರ ಪರವಾಗಿ ಇವ್ರು ಏನ್ ಹೇಳ್ತಿರ್ತಾರೆ ಅವ್ರು ಅದನ್ನ ಬರ್ಕೊಂಡು ಹೋಗ್ತಾರೆ. ಈ ರೀತಿಯಾದಂತ ಒಂದು ವ್ಯವಸ್ಥೆ ಗವರ್ನಮೆಂಟ್ ಅಲ್ಲಿ ನಮ್ಗೆ ಪ್ರೊವೈಡ್ ಮಾಡಿದ್ದಾರೆ. ಸೊ ಎಸ್ಪೆಷಲಿ ಅದಕ್ಕೂ ಮುಂಚೆ, ಸ್ಕ್ರೈಬ್ ತಗೊಳಕ್ ಮುಂಚೆ ನಾವು ಈ ರೀತಿ ಸರ್ಟಿಫಿಕೇಟ್ ನ ತಗೊಂಡ್ಬೇಕಾಗಿದೆ. ಆಮೇಲೆ ಕ್ಯಾಲ್ಕುಲೇಟರ್ ಕೊಡೋದು? ಕ್ಯಾಲ್ಕುಲೇಟರ್ ಕೊಡಲ್ಲ ಮೇಡಮ್, SLC ವರೆಗೂ ಕ್ಯಾಲ್ಕುಲೇಟರ್ ಕೊಡೋದಿಲ್ಲ. ಅದೇನಿದ್ರು ಅವರು ಒಂದು ಮಕ್ಕಳು ಏನ್ ಹೇಳ್ತಾರೆ ಸ್ಕ್ರೈಬ್ ಅದನ್ನ ಬರ್ಕೊಡ್ತಾರೆ. ಟೈಮ್ ಜಾಸ್ತಿ ಕೊಡೋದು ಆ ತರ ಏನಾದ್ರು? ಟೈಮ್ ಕೊಡ್ತಾರೆ. ಎಷ್ಟು ನಿಮಿಷ ಅವ್ರಿಗೆ? ಅರ್ಧ ಗಂಟೆ ಹೆಚ್ಚು, ಇವ್ರಿಗಿಂತ ಅರ್ಧ ಗಂಟೆ ಹೆಚ್ಚಿನ ಸಮಯವನ್ನ ಕೊಡ್ತಾರೆ. ಜೊತೆಗೆ ಅವರು ಏನ್ ಹೇಳ್ತಾರೆ, ಈ ಸ್ಕ್ರೈಬ್ ಬರ್ಕೊಂಡು ಹೋಗ್ತಿರ್ತಾರಲ್ಲ, ಅವರು ಅವ್ರಿಗಿಂತ ಜಾಸ್ತಿ ಓದಿದ್ಬಾರ್ದು. 10th ಸ್ಟ್ಯಾಂಡರ್ಡ್ ಮಕ್ಕಳು ಬರೀತಾ ಇದ್ರೆ 9th ಅವರು ಸ್ಕ್ರೈಬ್ ಆಗಿ ಬಂದಿರ್ತಾರೆ. ವೀಕ್ಷಕರೇ, ಇವತ್ತು ಗೌರಿ ಶಿವಕುಮಾರ್ ಅವರು ನಮ್ಮ ಬಸವ ವಾಹಿನಿಗೆ ಬಂದು ಲರ್ನಿಂಗ್ ಡಿಸಬಿಲಿಟೀಸ್ ಅಥವಾ ಕಲಿಕಾ ನ್ಯೂನತೆಗಳ ಬಗ್ಗೆ ಸಾಕಷ್ಟು ಮಾಹಿತಿ ನೀಡಿದ್ದಾರೆ. ಅದು ಯಾವ ಏಜಲ್ಲಿ ಶುರುವಾಗುತ್ತೆ ಅಪ್ ಟು 10th ವರೆಗೂ, ಜೊತೆಗೆ ಕೆಲವು ವಿಧಗಳನ್ನು ಅಂದರೆ ಸಮಸ್ಯೆಗಳ ವಿಧಗಳನ್ನು ಹೇಳ್ತಾ, ಮತ್ತು ಅದರ ಆ ಸಮಸ್ಯೆಗಳಿದ್ದು ತುಂಬ ಪ್ರಸಿದ್ಧರಾಗಿರೋ ವಿಷಯಗಳು, ಒಟ್ಟಿನಲ್ಲಿ
ಟೋಟಲಿ ಒಂದು ರೀತಿ ಒಂದು ಇನ್ಸ್ಪಿರೇಷನಲ್ ಮೋಟಿವೇಷನಲ್ ಆಗಿ ಒಂದು ಅವರು ನಮಗೆ ಇವತ್ತು ಮಾಹಿತಿ ನೀಡಿದ್ದಾರೆ ಕಡೆಯದಾಗಿ ಮೇಡಂ ನೀವು ನಮ್ಮ ವೀಕ್ಷಕರಿಗೆ ಬಸವ ಚಾನೆಲ್ ವೀಕ್ಷಕರಿಗೆ ಈ ಕಲಿಕಾ ನ್ಯೂನ್ಯತೆ ವಿಷಯವಾಗಿ ತಾವೇನಾದರೂ ಒಂದು ಟಿಪ್ಸ್ ಅಥವಾ ಒಂದು ನಿಮ್ಮ ಸಲಹೆ ಕೊಡೋದಿದೆಯಾ ಖಂಡಿತ ವೀಕ್ಷಕರಿಗೆಲ್ಲ ಮತ್ತೊಮ್ಮೆ ನಮಸ್ಕಾರಗಳನ್ನ ಹೇಳ್ತೀನಿ ಸೊ ಒಂದು ಏನು ಹೇಳ್ತೀನಿ ಅಂತಂದ್ರೆ ಯಾವ ಮಕ್ಕಳನ್ನೂ ಕೂಡ ಲೇಬಲ್ ಖಂಡಿತ ಮಾಡಬೇಡಿ ಯಾವುದೇ ಟೀಚರ್ ಆಗಲಿ ಏನೇ ಕಂಪ್ಲೇಂಟ್ ಹೇಳಿದ್ರು ಅದನ್ನು ಪಾಸಿಟಿವ್ ಆಗಿ ತಗೊಳ್ಳಿ ಸೊ ಅದನ್ನು ಕೌನ್ಸಿಲರ್ಸ್ ಹತ್ರ ಬಂದು ಭೇಟಿ ಮಾಡಿ ತುಂಬ ಡಿಲೇ ಮಾಡ್ಕೊಳ್ಬೇಡಿ ಯಾವಾಗ ಒಂದು 6 ತಿಂಗಳಿಗಿಂತ ಹೆಚ್ಚು ಅವರ ಒಂದು ಈ ಸಮಸ್ಯೆ ಇದ ಕಂಟಿನ್ಯೂ ಆಗ್ತಾ ಇದೆ ದಯವಿಟ್ಟು ಅವರನ್ನ ಕೌನ್ಸಿಲರ್ಸ್ ಹತ್ರ ಕರ್ಕೊಂಡು ಬನ್ನಿ ನಾವು ಖಂಡಿತ ಅವರು ಮಿತ್ರರೇ ಹೊರತು ನಾವು ಯಾವುದೇ ರೀತಿ ಡಾಕ್ಟರ್ಸ್ ಆಗಲಿ ಅಥವಾ ನಿಮ್ಮಲ್ಲಿರೋ ತಪ್ಪು ಕಲ್ಪನೆಯಂತೆ ಮಕ್ಕಳನ್ನ ಮೆಂಟಲಿ ರಿಟಾರ್ಡೆಡ್ ಅಂತ ಲೇಬಲ್ ಮಾಡೋದಾಗಲಿ ಖಂಡಿತ ಮಾಡುವುದಿಲ್ಲ ವಿದ್ಯಾರ್ಥಿ ಮಿತ್ರರ ತರನೇ ಇರ್ತೀರಾ ಖಂಡಿತ ಹೌದು ವೀಕ್ಷಕರೇ ಇವತ್ತು ನಮ್ಮ ಬಸವ ಚಾನೆಲ್ಗೆ ಬಂದು ಶ್ರೀಮತಿ ಗೌರಿ ಶಿವಕುಮಾರ್ ಅವರು ತುಂಬ ಮಾಹಿತಿಯನ್ನು ನೀಡಿದ್ದಾರೆ ಹಾಗೂ ಸಲಹೆಗಳನ್ನು ಕೊಟ್ಟಿದ್ದಾರೆ ಪ್ರತಿಯೊಂದು ಸಮಸ್ಯೆ ಬಗ್ಗೆ ಸ್ವಲ್ಪ ಸ್ವಲ್ಪ ಇನ್ಫಾರ್ಮೇಷನ್ ಜೊತೆಗೆ ಅದನ್ನು ಹೇಗೆ ಸರಿಪಡಿಸ್ಬೋದು ಅನ್ನೋ ಒಂದು ಸಲಹೆಗಳನ್ನು ಸಹಿತ ನೀಡಿದ್ದಾರೆ ಇವರು ಬಸವ ಚಾನೆಲ್ಗೆ ಬಂದು ಇಷ್ಟು ಮಾಹಿತಿಯನ್ನು ನಮ್ಮ ವೀಕ್ಷಕರಿಗೆ ನೀಡಿದ್ದಕ್ಕಾಗಿ ನಮ್ಮ ತಂಡದ ಪರವಾಗಿ ಧನ್ಯವಾದಗಳು ಪೋಷಕರೇ ವಿದ್ಯಾರ್ಥಿಗಳೇ ಹಾಗೂ ಶಿಕ್ಷಕರೇ ನಮ್ಮ ಇವತ್ತಿನ ಒಂದು ವಿಷಯದಿಂದ ಈ ವಿದ್ಯಾರ್ಥಿ ಮಿತ್ರ ಪ್ರೋಗ್ರಾಮಿಂದ ತಮಗೆಲ್ಲ ತುಂಬ ಉಪಯುಕ್ತವಾದ ವಿಷಯಗಳನ್ನು ನೀವು ತಿಳ್ಕೊಂಡಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ ಮತ್ತೊಂದು ಹೊಸ ವಿಷಯದೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಬರ್ತೀವಿ ಅಲ್ಲಿವರೆಗೂ ನಿರಂತರವಾಗಿ ನೋಡುತ್ತೀರಿ ಬಸವ ಟಿವಿ ಇದು ಸಂಸ್ಕಾರದ ಬೆಳಕು ಶರಣು ಶರಣಾರ್ಥಿ ಬಸವಲಿಂಗ.